ಅಂತ ಯೇಸು ಕ್ರಿಸ್ತನಂದಲೋ ವಂದನೆಗಳ ಸಲ್ಲಿಸಲಾಗಿದ್ದೇವೆ ತಂದೆ. ದೇವರು ಮಹಾ ಪ್ರೀತಿಯಿಂದ ಆತನ ಒಂದು ಕೃಪೆಯಿಂದ ಈ ಒಂದು ದಿನದಲ್ಲಿ ಕೂಡ ದೇವ್ರ ಮಕ್ಕಳಾಗಿ ನಾವು ಒಟ್ಟಿಗೆ ಸೇರಿ ಆತನ ಒಂದು ಕೆಲವೊಂದು ವಾಕ್ಯಗಳನ್ನ ಧ್ಯಾನ ಮಾಡೋಕೆ ದೇವ್ರು ಕೊಟ್ಟಂತ ಒಂದು ಕೃಪೆಗಾಗಿ ಧನ್ಯವಾದ ಸಲ್ಲಿಸ್ತೇವೆ ಚಂದ. ಈ ಒಂದು ಕೂಟ ನಾವು ಆರಂಭ ಮಾಡೋಕೆ ನಾವು ಒಂದು ಪ್ರಾರ್ಥನೆ ಮಾಡಿ ನಾವು ಕೂಟ ಆರಂಭ ಮಾಡೋಣ. ನಮ್ಮ ಮಧ್ಯದಲ್ಲಿಂತ ಯೋಗೇಶ್ ಪುದರು ಪ್ರಾರ್ಥನೆ ಮಾಡ್ಬೇಕು ಅಂತ ಕೇಳ್ಕೊಂತೀನಿ. ಯೋಗೇಶ್ ಪುದರ್ ನೆಟ್ವರ್ಕ್ ಇದೆಯಾ, ಮಾಡ್ಬೋದಾ ಪ್ರೇಯರ್ ಮಾಡೋದಾಗ್ತದ? ಇಲ್ಲ ಬ್ರದರ್. ಆಯ್ತು ಮಾಡ್ತೀನಿ ಬ್ರದರ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಭೂಪರಲೋಕಗಳ ಒಡೆಯನಾದ ನಮ್ಮ ತಂದೆಯಾದ ದೇವರೇ, ಸ್ವಾಮಿ, ಒಂದು ಸಮಯದಲ್ಲಪ್ಪ ನಿನ್ನ ವಾಕ್ಯಗಳನ್ನು ಕೇಳುವಂತೆ ನಮಗೆ ನಮ್ಮ ಜೀವನದಲ್ಲಿ ಮುಂತಾದ ಅವಕಾಶವನ್ನು ಕರುಣಿಸಬೇಕು. ನಮ್ಮ ತಂದೆಯಾದ ದೇವರೇ, ಈವರೆಗೂ ನಮ್ಮನ್ನ ಎಲ್ಲ ಕೇಳಿ ತಪ್ಪಿಸಿ ಕಾದು ಕಾಪಾಡಿ ಸ್ವಾಮಿ, ನಮ್ಮನ್ನು ತಾಯಿಯಿಂದ ಸಂದೇಶ ತಂದೆಯಿಂದ ಹೊತ್ತುಕೊಂಡು ಸುರಕ್ಷಿತವಾಗಿ ನಡೆಸಿ ನಮ್ಮ ಮನೆಯಲ್ಲಿ ಆಹಾರವನ್ನು ನಮಗೆ ಬೇಕಾಗಿರುವುದು ಎಲ್ಲಾ ಸಹಾಯವನ್ನು ಒದಗಿಸಿಕೊಟ್ಟು ನಮ್ಮನ್ನು ಕಾದು ಕಾಪಾಡಿ ನಡೆಸ್ತಾ ಬಂದಿದ್ದಾಗಿ ತಂದೆಯೇ. ನನ್ನ ದೇವರೇ, ಒಂದು ಸಮಯದಲ್ಲಪ್ಪ ನಿನ್ನ ವಾಕ್ಯಗಳನ್ನು ಕೇಳುವುದಕ್ಕಾಗಿ ಮತ್ತು ನಿನ್ನ ಸತ್ಯವನ್ನು ತಿಳಿಯುವುದಕ್ಕಾಗಿ ನಮಗೆ ಕೊಟ್ಟಿರುವಂತಹ ಒಂದು ಮಹಾ ಸೌಭಾಗ್ಯಕ್ಕಾಗಿ ಸ್ತೋತ್ರಗಳು ಸಲ್ಲಿಸುತ್ತಾ ತಂದೆಯಾದ ದೇವರೇ, ಇದನ್ನೆಲ್ಲಪ್ಪ ಕೇಳುವಂತಹ ವಾಕ್ಯವನ್ನು ನಾವು ಅರ್ಥ ಮಾಡ್ಕೊಳ್ಳುವುದಕ್ಕಾಗಿಯೂ ಅದನ್ನು ಗ್ರಹಿಸಿಕೊಂಡು ಕೈಗೊಂಡು ನಡೆಯುವುದಕ್ಕಾಗಿಯೂ ನಮಗೆ ಸಹಾಯ ಮಾಡಿ ತಂದೆಯೇ. ವಾಕ್ಯವನ್ನು ಈ ಲೋಕದಲ್ಲಿ ನಾವು ಜೀವಿಸುವಾಗ ವಾಕ್ಯಕ್ಕೆ ವಿಧೇಯರಾಗಿ ವಾಕ್ಯದಂತೆ ನಡೆಯುವುದಕ್ಕಾಗಿ ಸಹ ಸಹಾಯ ಮಾಡೋದು ನಮ್ಮ ಬಿಡುತ್ತೇವಪ್ಪ. ವಾಕ್ಯವನ್ನು ಬೋಧನೆ ಮಾಡುವಂತಹ ಸಹೋದರನ ಆಶೀರ್ವಸ್ಯ ಪವಿತ್ರಾತ್ಮನಿಂದ ಅವರನ್ನು ತುಂಬಿಸವರು. ಓಕೆ, ಎಲ್ಲರೂ ತಮ್ಮ ಮೊಬೈಲ್ ಫೋನ್ ಓಕೆ. ನಾವು ಕಳೆದ ಸತಿ ನೋಡ್ಬೇಕಂದ್ರೆ ಬ್ರದರ್ ರಸಲ್ ಬರೆದಂತ ಆರನೇ ವಾಲ್ಯೂಮ್ ನಲ್ಲಿ ನಾವು ಚಾಪ್ಟರ್ ನಂಬರ್ 16 ನಾವು ಓದಿದ್ರಿ. ಸೊ ಆ ಒಂದು ಚಾಪ್ಟರ್ ನಲ್ಲಿ ನಾವು ಎಂತ ಮಾಡಿ ಇವತ್ತು ನಾವು ಅಧ್ಯಯನ ಕಂಟಿನ್ಯೂ ಮಾಡೋಣ. ಸರಿ ನೋಡ್ಬೇಕ್ರೆ ಚಾಪ್ಟರ್ ನಂಬರ್ 16 ಕನ್ನಡದಲ್ಲಿ ಪೇಜ್ ನಂಬರ್ 687 ಲಾಸ್ಟ್ ಪ್ಯಾರಾಗ್ರಾಫ್, ಸಾರಿ ಕನ್ನಡದಲ್ಲಿ 376 ಲಾಸ್ಟ್ ಪ್ಯಾರಾಗ್ರಾಫ್, ಆಮೇಲೆ ಅದೇ ತರ ಇಂಗ್ಲಿಷ್ ಅಲ್ಲಿ ಪೇಜ್ ನಂಬರ್ 687 ಲಾಸ್ಟ್ ಪ್ಯಾರಾಗ್ರಾಫ್ ಅದರ. ಸೊ ನಾವು ಓದ್ತಾ ಇರ್ಬೇಕ್ರೆ ನಾವು ಏನಪ್ಪ ಓದಿದ್ರಿ ಅಂತ ನೋಡ್ದಂತಂದ್ರೆ ನಾವು ಈ ಪ್ರಾರ್ಥನೆ ಬಗ್ಗೆ ಏನ್ ಮಾಡಿದ್ರಿ ಒಂದು ಓದಿದ್ರಿ. ಅದರ ನೂತನ ಸೃಷ್ಟಿಗಿರುವಂತಹ ಒಂದು ಸಂತೋಷಗಳು, ಅವ್ರಿಗಿರುವಂತ ಒಂದು ಆಶೀರ್ವಾದಗಳು ದೇವರ ಏನಪ್ಪ ಕೊಟ್ಟಿದ್ರೆ ಅಂತ ನೋಡ್ಬೇಕಾದ್ರೆ ಏನ್ರಿ ನಾವು ದೇವರಿಗೆ ಮಾಡಂತ ಒಂದು ಪ್ರಾರ್ಥನೆ ವಿಜ್ಞಾಪನೆಗಳು ಅದರ. ಸೊ ನಮ್ಮ ಒಂದು ಎಲ್ಲಾ ಒಂದು ಮನಸ್ಸಲ್ಲಿರುವಂತ ಎಲ್ಲಾ ಒಂದು ವಿಚಾರಗಳನ್ನ ದೇವ್ರ ಪ್ರಾರ್ಥನೆ ಮುಖಾಂತರ ನಾವೇನ್ ಮಾಡ್ದು ಸಲ್ಸದ್ ಏನಾಗಿದೆ ಅಂದ್ರೆ ದೇವ್ರ ನಮ್ಗೆ ಒಂದು ಕೊಟ್ಟಿರಂತ ಒಂದು ಗ್ರೇಸ್ ಅಂತ ನಾವೇನ್ ಮಾಡಿದ್ರಿ ನಾವು ನೋಡಿದ್ರಿ ಅದರ. ಸೊ ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ ಆ ಒಂದು ಇದನ್ನ ನಾವು ಕಂಟಿನ್ಯೂ ಮಾಡ್ತಾ ನೋಡ್ಕೊಂತ ಬಂದಿದ್ರಿ. ಸೊ ನಮ್ಮ ಒಂದು ಸಿಂಗಲ್ ಆಗಿರ್ಬೇಕಾದ್ರೆ ಒಂಟಿ ಆಗಿರ್ಬೇಕಾದ್ರೆ ಪ್ರಾರ್ಥನೆ ಆ ತರ ಇರ್ಬೇಕು ಅಂದ್ರೆ ಪ್ರತಿ ಸತಿಗೂ ನಮ್ಮ ಮೊಂಡ್ಕಾಲ್ ಮೂರಿ ನಾವು ಪ್ರಾರ್ಥನೆ ಮಾಡಂತ ಎಂತ ಅವಶ್ಯಕತೆ ಇಲ್ಲ. ನಮ್ಮ ಮನಸ್ಸಿನ ಒಂದು ಭಾವನೆಯಲ್ಲಿ ಮನಸ್ಸಲ್ಲಿ ಒಂದು ಪ್ರಾರ್ಥನೆ ಮಾಡೋದ್ರಿ ದೇವ್ರ ಮಾಡ್ತಾರೆ ಅದನ್ನ ಕೇಳ್ತದ ಕೂಡ ನಾವು ನೋಡಿದ್ರಿ. ಅದೇ ತರ ನೋಡ್ಬೇಕಾದ್ರೆ ನಮ್ಮ ಒಂದು ಫ್ಯಾಮಿಲಿ ಪ್ರೇಯರ್ ಹೇಗಿರ್ಬೇಕು ಅಂತ ಕೂಡ ನಾವೇನ್ ಮಾಡಿದ್ರಿ ನಾವು ಗಮನಿಸಿದ್ರಿ ಅಲ್ಲ. ಸೊ ಒಂದು ಕುಟುಂಬದಲ್ಲಿ ಏನ್ರಿ ಒಟ್ಟಾಗಿದ್ದು ನಾವು ಯಾವ ತರ ನಾವು ಒಂದು ಪ್ರೇಯರ್ ಮಾಡ್ಬೇಕು
ಅಂತ ನೋಡ್ಬೇಕು. ಒಂದು ವಿಧವೆಯ ಒಂದು ಸ್ತ್ರೀ ಅದರ ಎಲಿಯನ್ ಒಂದು ಕಾಲದಲ್ಲಿ ಅಂದ್ರೆ ಒಂದು ವಿಧವೆ ಸ್ತ್ರೀಗೆ ಏನ್ ಮಾಡ್ತಾರೆ ಅಲ್ಲಿ ಎಲಿಶನ ಕಾಲದಲ್ಲಿ ಅಂದ್ರೆ ಸೊ ವಿಧವೆ ಸ್ತ್ರೀಗೆ ಬಂದ್ಬಿಟ್ಟು ಏನ್ ಮಾಡ್ತಾರೆ ಆ ಒಂದು ಪಾತ್ರೆ ತಂದ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಎಣ್ಣೆ ಏನ್ ಮಾಡೋದು ತುಂಬಿಸದ್ ಮಾಡ್ತಿದ್ರು. ಸೊ ಅಲ್ಲಿ ನೋಡ್ಬೇಕಾದ್ರೆ ಅವರು ಕೂಡ ಒಂದು ಒಟ್ಟಿಗಿದ್ದು ಏನ್ ಮಾಡೋದು ಒಂದು ಪ್ರೇಯರ್ ಮಾಡೋದು ಅಂತ ಏನ್ ಮಾಡ್ತಾರೆ ಒಂದು ಫ್ಯಾಮಿಲಿ ಪ್ರೇಯರ್ ನ ನೋಡ್ತಾರೆ ಅದರ. ಸೊ ಅದಕ್ಕೆ ಈ ವಾರ ಏನ್ ಮಾಡೋದ್ರೆ ಇದೇ ಒಂದು ಪ್ರೇಯರ್ ವಿಚಾರದಲ್ಲಿ ನೆಕ್ಸ್ಟ್ ಅದರ ನಮ್ಮ ಒಂದು ಬೇರೆ ಬೇರೆ ರೀತಿಯಲ್ಲಿ ಪ್ರಾರ್ಥನೆಗಳು ಹೆಂಗಿರ್ಬೇಕು ಅಂತಂದ್ಬಿಟ್ಟು ನಾವು ಅದನ್ನ ಓದೋಣ. ಅದನ್ನ ನಾವು ಇಲ್ಲಿ ಅಂತಂದ್ರೆ ಪೇಜ್ ನಂಬರ್ 687 ಕನ್ನಡದಲ್ಲಿ ಹಂಗೆ ನಾವು ಕಂಟಿನ್ಯೂ ಮಾಡೋಣ. ಕುಟುಂಬ ವಲಯದಲ್ಲಿ ಪ್ರಾರ್ಥಿಸುವುದೆಂದರೆ ಈ ಲೋಕದಿಂದ ದೂರವಾಗಿ ದೇವರ ಸನ್ನಿಧಿಗೆ ರಹಸ್ಯವಾದ ಏಕಾಂತ ಕಿರುಕೋಣೆಯಲ್ಲಿ ಹೋಗುವುದು. ಇದು ಯಾವಾಗಲೂ ಸಾಧ್ಯವಾಗಲಾರದು, ಆದರೆ ಅವಕಾಶವಿರುವಲ್ಲಿ ಇದನ್ನು ಕಡೆಗಾಣಿಸಬಾರದು. ಹೀಗಿದ್ದಾಗ್ಯೂ ಅನುಕೂಲಕರ ಸಂದರ್ಭಗಳಲ್ಲಿ ಒದಗಿ ಬಾರದೇ ಇರುವಾಗ ನಿಸ್ಸಂದೇಹವಾಗಿ ದೇವರು ಕಾರ್ಯಾಚರಣೆಗಿಂತ ಹೆಚ್ಚಾಗಿ ನಮ್ಮ ಚಿತ್ತವನ್ನು ಗಣನೆಗೆ ತೆಗೆದುಕೊಳ್ಳುತ್ತಾನೆ ಮತ್ತು ಅದೇ ರೀತಿಯಲ್ಲಿ ಆಶೀರ್ವಾದಗಳನ್ನು ದಯಪಾಲಿಸುತ್ತಾನೆ. ಕುಟುಂಬ ವೇದಿಯ ಮತ್ತು ಪ್ರಾರ್ಥನೆಯ ಪ್ರಭಾವವು ಧೂಪ ಧೂಪಾದಿಯಲ್ಲಿ ಏರಿ ಅಲ್ಲಿಂದ ಪರಲೋಕದ ತಂದೆಯಿಂದ ಅಂಗೀಕಾರವಾಗಿ ಆತನ ಕೃಪೆ ಕರುಣೆ ಶಕ್ತಿ ಮತ್ತು ಆಶೀರ್ವಾದಗಳ ಸ್ವೀಕೃತಿ ದೊರೆಯುತ್ತದೆ ಮತ್ತು ಇವುಗಳು ಆತನ ಕುಟುಂಬ ಸೇವೆ ಮಾಡುವ ರಾಜವಂಶಸ್ಥ ಯಾಜಕನಿಗೆ ಮಾತ್ರವಲ್ಲ ಕುಟುಂಬದ ಎಲ್ಲಾ ಸದಸ್ಯರುಗಳಿಗೂ ಹೆಚ್ಚುವರಿ ಆಶೀರ್ವಾದಗಳನ್ನು ತರುವುದು ಖಚಿತ. ದೇವರಲ್ಲಿ ಪೂಜ್ಯ ಭಾವನೆ, ಆತನೆಡೆಗೆ ಜವಾಬ್ದಾರಿ ಮತ್ತು ಆತನ ಪ್ರೀತಿಯ ಸಂರಕ್ಷಣಾ ಪಾಲನೆಯ ಗ್ರಹಿಕೆ ಇವುಗಳು ಆ ಕುಟುಂಬದೊಡನೆ ದಿನವೆಲ್ಲ ಸಾಗುತ್ತವೆ. ಸಾಯಂಕಾಲದಲ್ಲಿ ಮತ್ತೊಮ್ಮೆ ಕುಟುಂಬವಾಗಿ ಕೂಡಿಕೊಂಡು ಆತನ ದೈವಿಕ ಕೃಪೆ ಕರುಣೆಗಳನ್ನು ನೆನಪು ಮಾಡಿಕೊಂಡು ವಂದನೆಗಳನ್ನು ಅರ್ಪಿಸುವುದಾದರೆ ಆ ವಿಧವೆಯ ಪಾತ್ರೆಯಲ್ಲಿ ಎಣ್ಣೆಯು ಬತ್ತದೆ ತುಂಬಿ ಹರಿದಂತೆ ಆಶೀರ್ವಾದಗಳು ಹರಿಯುತ್ತಿರುತ್ತವೆ. ಸಂಧ್ಯಾ ಕರ್ತನಲ್ಲಿ ಪ್ರೀತಿ ಅಂತ ಸೋದರ ಸೋದರಿಗೆ ನೋಡ್ಬೇಕಾದ್ರೆ ಏನ್ ಮಾಡ್ತಾರೆ ಇಲ್ಲಿ ಒಂದು ಫ್ಯಾಮಿಲಿ ಪ್ರೇಯರ್ ಬಗ್ಗೆ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ. ಸೊ ಒಂದು ಫ್ಯಾಮಿಲಿಯಾಗಿ ಏನ್ರಿ ನಾವು ಒಂದು ಪ್ರೇಯರ್ ಮಾಡೋದು ಯಾವತ್ತು ಏನ್ ಮಾಡಕ್ ಹೋಗ್ಬಾರ್ದು, ನಾವು ಬಿಡಕ್ ಹೋಗ್ಬಾರ್ದು, ನಮ್ಮ ಲೈಫ್ ಏನಾಗಿರ್ಬೇಕು ಒಂದು ಫ್ಯಾಮಿಲಿ ಪ್ರೇಯರ್ ಅಂತ ಏನಾಗಿರ್ಬೇಕು ಇರ್ಬೇಕು ಅಂತ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ ಅದರ. ಸತ್ಯ ನೋಡ್ಬೇಕಾರೆ ಒಟ್ಟಾಗಿ ಒಂದು ಕುಟುಂಬವಾಗಿ ಏನ್ರಿ ದೇವರ ಒಂದು ಕೃಪಾ ಸಿಂಹಾಸನ ಓದಾವಾಗ ನಮ್ಗೆ ಏನಾಗಿರ್ತಾರೆ ಒಂದು ಆಶೀರ್ವಾದ ಖಂಡಿತವಾಗ ನಮ್ಗೆ ಏನ್ ಮಾಡೋದು ದೇವ್ರು ದಯಪಾಲಿಸ್ತಾರೆ ಅಂತ ನೋಡಿದ್ವಿ ಅಲ್ವರ. ಸೊ ದೇವ್ರ ಒಂದು ಕೃಪೆ ಯಾವ ತರ ನಮ್ಗೆ ದೇವ್ರು ನಡೆಸ್ತಾರೆ ಅಂತ ನೋಡ್ಬೇಕಾರೆ ಅಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತಾರಲ್ಲ ಎಲಿಶನ್ ಕಾಲದಲ್ಲಿ ಆ ಒಂದು ವಿಧವೆ ಸ್ತ್ರೀ ಅದರ. ಸೊ ಅವ್ರ ಕುಟುಂಬದಲ್ಲಿ ಏನ್ ಮಾಡಿದ್ರು ದೇವರು ಒಂದು ಕೊರತೆ ಏನ್ ಮಾಡಿದ್ರು ನೀಗಿಸಿದ್ರು. ಅದೇ ರೀತಿ ನೋಡ್ಬೇಕಾರೆ ನಮ್ಮ ಒಂದು ಏನ್ರಿ ಒಂದು ಫ್ಯಾಮಿಲಿ ಪ್ರೇಯರ್ ಇರ್ಬೇಕಾದ್ರೆ ಏನ್ ಮಾಡ್ತಾರೆ ದೇವ್ರನ್ನ ಖಂಡಿತವಾಗ ನಮ್ಗೆ ಏನ್ ಮಾಡ್ತಾರೆ ಆಶೀರ್ವಾದಗಳನ್ನ ಕೊಡ್ತಾರೆ ಅಂತ ನೋಡ್ತಿದ್ರು. ಅದಕ್ಕೆ ನೋಡ್ಬೇಕಾರೆ ಬೈಬಲ್ ನಲ್ಲಿ ಹಳೆ ಕಾಲಂತ ಅನೇಕ ಭಕ್ತರುಗಳು ಅವರು ಒಂದು ಪ್ರಾರ್ಥನೆಗಳನ್ನ ನೋಡ್ಬೇಕಾರೆ ಹೆಂಗಪ್ಪ ಆಯ್ತು ಅಂದ್ರೆ ಏನ್ರಿ ಎಲ್ಲ ಒಂದು ಕುಟುಂಬವಾಗಿ ದೇವ್ರಿಗೆ ಸಲ್ಸಿದಂತ ಒಂದು ಪ್ರಾರ್ಥನೆ ವಿಜ್ಞಾಪನೆಗಳು ಏನಾಗಿತ್ತು ಅದಾಗಿತ್ತು ಅಂತ ನೋಡ್ತಿದ್ರು. ಅದಕ್ಕೆ ಅಬ್ರಾಹಮು, ಇಸಾಕು, ನೆಕ್ಸ್ಟ್ ಜೇಕಬ್ ಅದರ, ಅದಕ್ಕೆ ನೋಡ್ಬೇಕಾದ್ರೆ ಜೋಸಫು ಅದರ, ಅದು ನೋಡ್ಬೇಕಾದ್ರೆ ಐಗುಪ್ತ ದೇಶದಲ್ಲಿ ಇರ್ಬೇಕು ಕೂಡ ಏನ್ ಮಾಡ್ತಾರೆ ದೇವರಿಗೆ ಪ್ರಾರ್ಥನೆ ವಿಜ್ಞಾಪನೆಗಳನ್ನ ಸಲ್ಲಿಸ್ತಾ ಇರ್ತಾನೆ. ಅವ್ರ ಮಕ್ಕಳುಗಳನ್ನ ಕೂಡ ಏನ್ ಮಾಡ್ತಾರೆ ಅಂದ್ರೆ ನಿಜವಾದ ದೇವರ ಒಂದು ಮಾರ್ಗದಲ್ಲಿ ಏನ್ ಮಾಡ್ತಾರೆ ಅವರು ಬೆಳೆಸ್ತಾ ಬರ್ತಾರೆ. ಅದೇ ತರ ನೋಡ್ಬೇಕಾದ್ರೆ ಯೋಬು ಅದರ. ಸೊ ಇವರೆಲ್ಲ ಏನ್ ನೋಡ್ತಾ ಇದ್ದ ಎಕ್ಸಾಂಪಲ್ಸ್ ಒಂದು ಡೆಡಿಕೇಟ್ ಆಗಿ ಒಂದು ಫ್ಯಾಮಿಲಿ ಏನ್ ಮಾಡ್ತಂತೆ ದೇವ್ರಿಗೆ ಸಹ ಒಂದು ಪ್ರಾರ್ಥನೆಗಳನ್ನ ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದಾರೆ. ಸೊ ಅದೇ ನೋಡ್ಬೇಕಾರೆ ಒಂದು ಫ್ಯಾಮಿಲಿ ಅದರ ಒಂದು ಮಾತು ಹೇಳ್ತಾರಲ್ಲ ಫ್ಯಾಮಿಲಿ ದಟ್ ಪ್ರೇಸ್ ಟುಗೆದರ್ ಸ್ಟೇಸ್ ಟುಗೆದರ್ ಅಂತಬಿಟ್ಟು. ಸೊ ಆ ರೀತಿ ನೋಡ್ಬೇಕಾರೆ ಒಟ್ಟಾಗಿ ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗಿ ಏನಾಗಿರ್ತಾರೆ ದೇವರ ಆಶೀರ್ವಾದಗಳು ಇರ್ತಾರೆ ಅದರ. ಸೊ ದೇವ್ರ ಮಕ್ಳು ಯಾವತ್ತೇನ್ ಮಾಡ್ಬೇಕು ಅಂದ್ರೆ ಬೈ ಎಂಡ್ ಆಫ್ ದ ಡೇ ಅಟ್ಲೀಸ್ಟ್ ಏನ್ ಮಾಡಕ್ ಒಂದು ಕುಟುಂಬವಾಗಿ ಸೇರ್ಬಿಟ್ಟು ಏನ್ ಮಾಡಕ್ ಅಂತ ಪ್ರಾರ್ಥನೆಗಳನ್ನ ದೇವರಿಗೆ ಸಲ್ಸರಾಗಿರ್ಬೇಕು ಅಂತ ನೋಡ್ತಾ ಇದ್ರ. ಸೊ ಇವಾಗ ನೆಕ್ಸ್ಟ್ ಇನ್ನೊಂದು ಕಾನ್ಸೆಪ್ಟ್ ಏನ್ ಬಗ್ಗೆ ಪ್ರೇಯರ್ ಬಗ್ಗೆ ನಾವು ನೋಡೋಣ ಅಂದ್ರೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಹೇಳ್ತಾರೆ. ವಿಜಯ ಸಿಸ್ಟರ್ ಓದ್ತೀರಾ? ಇದೆಯಾ ನಿಮ್ಮ ಹತ್ರ ವಾಲ್ಯೂಮು? ಇದೆ ಬ್ರದರ್, ಓದ್ತೀನಿ. ಥ್ಯಾಂಕ್ ಯು. ಕ್ರೈಸ್ತ ಸಭೆಯಲ್ಲಿ ಮಾಡುವ ಪ್ರಾರ್ಥನೆಯು ಕರ್ತನ ಕುಟುಂಬವು ಈ ಲೋಕದಿಂದ ದೂರವಾಗಿ ರಹಸ್ಯವಾದ ಏಕಾಂತ ಕಿರುಕೋಣೆಯೊಳಗೆ ದೇವರ ಸನ್ನಿಧಿಗೆ ಹೋದಂತೆ ಇದು ಅದರ ಪ್ರಗತಿಗೆ, ಅದರ ಆರೋಗ್ಯಕ್ಕೆ, ಅದರ ಆಧ್ಯಾತ್ಮಿಕ ಬೆಳವಣಿಗೆಗೆ ಬಹಳ ಮಹತ್ವವಾದ ಅಗತ್ಯವಾಗಿದೆ. ಇದನ್ನು ನಿರ್ಲಕ್ಷಿಸಿದಲ್ಲಿ ಶಕ್ತಿಯ ನಷ್ಟ, ಸೌಕರ್ಯ ಮತ್ತು ಸೇವೆಯ ನಷ್ಟ ಮತ್ತು ಅವಕ್ಕೆ ಅನುರೂಪವಾದ ಸಂತೋಷದ ನಷ್ಟ ಇವುಗಳು ಉಂಟಾಗುತ್ತವೆ. ಬಾಸ್ಟನ್ ದಿನಪತ್ರಿಕೆಯೊಂದರಲ್ಲಿ ಒಂದು ಧಾರ್ಮಿಕ ಕೂಟದ ಬಗ್ಗೆ ಡಾಕ್ಟರ್ ಎಂಬುವವರು ಈವರೆಗೆ ಬಾಸ್ಟನ್ ಶೋತೃಗಳಿಗೆ ಯಾರು ಮಾಡದ ರೀತಿಯಲ್ಲಿ ಅತ್ಯಂತ ಸುಂದರವಾದ ವಾಕ್ಚಾತುರ್ಯದಿಂದ ಕೂಡಿದ ಪ್ರಾರ್ಥನೆಯೊಂದನ್ನು ಮಾಡಿದರು ಎಂಬ ವರದಿಯ ಬಗ್ಗೆ ನಾವು ಸಂಪೂರ್ಣವಾಗಿ ಅನುಕಂಪಕ್ಕೆ ಹೊರತಾಗಿದ್ದೇವೆ. ಇದರಲ್ಲಿ ದೇವರಿಗೆ ಮಾಡಿದ ಪ್ರಾರ್ಥನೆಗಿಂತ ಹೆಚ್ಚಾಗಿ
ಆ ಶ್ರೋತೃಗಳಿಗೆ ಮಾಡಿದ ಪ್ರಾರ್ಥನೆಯೇ ಬಹಳ ಹೆಚ್ಚಾಗಿತ್ತು. ದೈವಿಕ ಗ್ರಂಥಗಳು ಕರ್ತನ ಜನರ ನಡುವೆ ಸಾರ್ವಜನಿಕವಾದ ಎಲ್ಲರೂ ಕೇಳಬಹುದಾದ ಪ್ರಾರ್ಥನೆಗಳನ್ನು ಪ್ರೋತ್ಸಾಹಿಸುವುದು ಮಾತ್ರವಲ್ಲ, ಆದರೆ ಅದೇ ಸಮಯದಲ್ಲಿ ಪ್ರಾರ್ಥನೆ ಮಾಡುವವನು ತನ್ನ ಸೇವೆಯ ಸಂಬಂಧದಲ್ಲಿ ಶ್ರೋತೃಗಳನ್ನು ನೆನಪು ಮಾಡಬೇಕು ಮತ್ತು ಆರಾಧನೆಯನ್ನು ನೆರವೇರಿಸುವಾಗ ಅದನ್ನು ಕೇಳಿಸಿಕೊಳ್ಳುವವರು ಸಹ ಎಲ್ಲರಿಗೆ ಕೇಳುವಂತಾಗಲಿ ಅಥವಾ ತನ್ನ ಮನದಲ್ಲಿ ಆಮೇನ್ ಹೇಳತಕ್ಕದ್ದಾಗಲಿ. ಫಸ್ಟ್ ಕೊರಿಂಥಿ 14:13-17. ಓಕೆ, ಥ್ಯಾಂಕ್ ಯು ಸರ್. ಸೊ ಅದು ನೋಡ್ಬೇಕ್ರೆ ಇಲ್ಲಿ ಸಭೆಯ ಒಂದು ಪ್ರೇಯರ್ ಬಗ್ಗೆ ಏನ್ ಮಾಡ್ತಾರೆ ಹೇಳ್ತಾ ಇದ್ದಾರೆ. ಸೊ ಸಭೆಯಲ್ಲಿ ಪ್ರಾರ್ಥನೆ ಮಾಡ್ಬೇಕ್ರೆ ಹೆಂಗಪ್ಪ ಇರ್ಬೇಕು ನಮ್ಮ ಪ್ರಾರ್ಥನೆ ಅಂತ ಮಾಡ್ತಾರೆ ಹೇಳ್ತಾ ಇದ್ರು. ಸದ್ಗೆ ಸಭೆಯ ಪ್ರೇಯರ್ ಅಂತಂದ್ರೆ ಒಂದು ಡಿವೈನ್ ಫ್ಯಾಮಿಲಿ, ಅಂದ್ರೆ ಆಸ್ ಎ ಎಕ್ಲೀಶಿಯಾ ಒಟ್ಟಾಗಿ ಸೇರಿ ದೇವತರ ಮಾಡೋಂತ ಒಂದು ಪ್ರಾರ್ಥನೆ. ಸೊ ಆ ಪ್ರಾರ್ಥನೆ ಹೆಂಗಪ್ಪ ಇರ್ಬೇಕು ಅಂತಂತಂದ್ರೆ ಏನ್ರಿ, ನಮ್ಮ ಒಂದು ಪ್ರಾರ್ಥನೆ ಕೇಳಿ ಮಿಗ್ದೋರೆಲ್ಲ ಏನ್ ಮಾಡ್ತಾರೆ ಆಮೇನ್ ಅಂತ ಕೊನೆಯಲ್ಲಿ ಹೇಳ್ತಾರಲ್ಲ, ಅದ ಅರ್ಥ ಏನಪ್ಪಾ ಅಂತಂದ್ರೆ ಹಾಗೆಯೇ ಆಗಲಿ. ಸೊ ಎಲ್ಲರೂ ಪರವಾಗಿ ನಮ್ಮ ಒಂದು ಪ್ರಾರ್ಥನೆ ಆಗಿರ್ಬೇಕು ಇರ್ಬೇಕು ಅಂತಂದ್ರೆ, ಸೊ ಎಲ್ಲರೂ ಆ ಪ್ರಾರ್ಥನೆ ಕೇಳಿ ಹೌದು ಆಮೇನ್ ಅದೇ ತರ ಆಗಲಿ ಅಂತಂದ್ಬಿಟ್ಟು ನಾ ಅನ್ನಂಗೆ ಇರ್ಬೇಕು ಹೊರತು ಅದನ್ನ ತುಂಬಾ ಡೆಕೋರೇಟಿವ್ ಆಗಿ ಎಲ್ಲರಿಗೂ ಅಂದ ಚಂದವಾಗಿರೋ ರೀತಿಲಿ ನಮ್ಮ ಪ್ರಾರ್ಥನೆ ಆಗಿರ್ಬಾರ್ದು ಇರಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಬರ್ದ ರಸಲ್ ಏನ್ ಮಾಡ್ತಾರೆ ಒಂದು ಉದಾಹರಣೆ ಕೊಡ್ತಾರೆ. ಅದರ ಆಗ ಅವ್ರ ಕಾಲದಲ್ಲಿ ಒಂದು ಪೇಪರ್ ಅಲ್ಲಿ ಅಂತ ಒಂದು ಒಂದು ಪ್ರೇಯರ್ ಬಗ್ಗೆ ಒಂದು ಬಂದಿತ್ತು ಆರ್ಟಿಕಲ್ ಅಂದ್ರ. ಸೊ ಸೊ ಅದಕ್ಕೆ ಆ ಒಂದು ಆರ್ಟಿಕಲ್ ಅಲ್ಲಿ ನಾವು ಏನಪ್ಪ ನೋಡ್ತೀರಿ ಅಂತ ನೋಡಿದ್ರೆ ಏನ್ರಿ, ಅವ್ರು ಮಾಡಿರಂತ ಒಂದು ಲೋಕದಲ್ಲಿ ಅಂತ ಒಂದು ಪಾಸ್ಟರ್ ಮಾಡಿರಂತ ಒಂದು ಬ್ಯೂಟಿಫುಲ್ ಆಗಿರಂತ ಪ್ರೇಯರ್ ಬಗ್ಗೆ ಏನ್ ಮಾಡ್ತಾರೆ ಅಲ್ಲಿ ಎಕ್ಸಾಂಪಲ್ ಕೊಡ್ತಾರೆ ಅದರ. ಸೊ ಅವ್ರು ಮಾಡಿರಂತ ಪ್ರೇಯರ್ ಹೆಂಗಿತ್ತು ಅಂದ್ರೆ ತುಂಬಾ ಎಲೋಕೆಂಟ್ ಆಗಿ ತುಂಬಾ ಸುಂದರವಾಗಿ ಏನಾಗಿತ್ತು ಅಂತ ತುಂಬಾ ಜನಗಳಿಗೆ ಅಟ್ರಾಕ್ಟಿವ್ ಆಗಿತ್ತು ಅಂತ ಹೇಳ್ತಾರೆ. ಆದ್ರೆ ಅದರಲ್ಲಿ ದೇವ್ರ ವಿಚಾರಗಳಿಗಿಂತ ಹೆಚ್ಚಾಗಿ ಇವ್ರ ವಿಚಾರಗಳು ಏನಾಗಿತ್ತು ಅಂತ ಅಲ್ಲಿ ತುಂಬಿತ್ತು ಅಂತ ನೋಡ್ತಾ ಇದ್ರೆ. ಸದ್ಗೆ ಇದಕ್ಕೆ ಸರಿಯಾಗಿ ನಮ್ಮ ಯೇಸು ಕ್ರಿಸ್ತ ಕೂಡ ಬೈಬಲ್ ಏನ್ ಮಾಡ್ತಾರೆ ಮತ್ತೆ 23ನೇ ಅಧ್ಯಾಯದಲ್ಲಿ ಕೂಡ ಹೇಳ್ತಾರೆ ಅಲ್ರ, ನಿಮ್ಮ ಒಂದು ಪ್ರಾರ್ಥನೆಗಳು ಹೆಂಗಿರ್ಬಾರ್ದು, ಫರಿಸೇರ ಸದಿಸೇರ ಪ್ರಾರ್ಥನೆಗಳ ತರ ಇರ್ಬಾರ್ದು ಅಂತ ಮಾಡ್ತಾರೆ ಅಲ್ಲಿ ಹೇಳ್ತಾರೆ. ಆದ್ರೆ ಅದಕ್ಕೆ ಅವರು ದೊಡ್ಡದಾಗಿ ಉದ್ದಕ್ಕಾಗಿ ಏನ್ ಮಾಡ್ತಾರೆ ಪ್ರಾರ್ಥನೆ ಮಾಡ್ತಾರೆ. ಏನಕ್ಕೆ ಅಂತಂದ್ರೆ ಏನು ಸುಮ್ಮನೆ ತೋರಿಸ್ಕೊಳೋದಕ್ಕೋಸ್ಕರ ಏನ್ ಮಾಡ್ತಾರಂತೆ ಅಂದ ಚಂದವಾಗಿ ಪ್ರಾರ್ಥನೆಗಳನ್ನ ಮಾಡ್ತಾರೆ. ಇದು ಮಾಡೋದ್ರಲ್ಲಿ ಏನ್ ಪ್ರಯೋಜನ, ಯಾಕೆ ಮನ್ಸು ಬಿಚ್ಚಿ ದೇವ್ರ ಹತ್ರ ವಿಚಾರಗಳನ್ನ ಹೇಳ್ದಿರಾ ನಾವು ಅಂದ ಚಂದವಾಗಿ ಪ್ರಾರ್ಥನೆ ಮಾಡೋದ್ರಲ್ಲಿ ಏನಿಲ್ಲ, ಏನೋ ಒಂದು ಎಂತ ಒಂದು ಒಂದು ಬೆನಿಫಿಟ್ ಏನು ಇಲ್ಲ ಅಂತ ಹೇಳ್ತಾರೆ. ನೋಡಿ ಬೇಕಾದ್ರೆ ವಚನ ಓದನ, ಮತ್ತೆ 23ನೇ ಅಧ್ಯಾಯ ಮತ್ತೆ 23ನೇ ಅಧ್ಯಾಯದಲ್ಲಿ 14ನೇ ವಚನ, ಮತ್ತೆ 23:14. ಪೂರ್ಣಿಮ ಅಷ್ಟು ಓದ್ತೀರಾ? ಅಯ್ಯೋ ಕಪಟಿಗಳಾದ ಶಾಸ್ತ್ರಿಗಳೇ, ಪರಿಸಾಯರೇ, ಪರಲೋಕ ರಾಜ್ಯದ ಬಾಗಿಲನ್ನು ಮನುಷ್ಯರ ಎದುರಿಗೆ ಮುಚ್ಚಿಬಿಡುತ್ತೀರಿ, ನೀವಂತೂ ಒಳಕ್ಕೆ ಹೋಗುವುದಿಲ್ಲ, ಒಳಕ್ಕೆ ಹೋಗಬೇಕೆಂದಿರುವವರನ್ನೂ ಹೋಗಗೊಳಿಸುವುದಿಲ್ಲ. ಅಯ್ಯೋ ಕಪಟಿಗಳಾದ ಶಾಸ್ತ್ರಿಗಳೇ, ಪರಿಸಾಯರೇ, ನೀವು ಒಬ್ಬನನ್ನು ನಿಮ್ಮ ಮಠದಲ್ಲಿ ಸೇರಿಸಿಕೊಳ್ಳುವುದಕ್ಕಾಗಿ ಭೂಮಿಯನ್ನು ಸಮುದ್ರವನ್ನು ಸುತ್ತುಕೊಂಡು ಬರುತ್ತೀರಿ. ಅವನು ಸೇರಿದ ಮೇಲೆ ಅವನನ್ನು ನಿಮಗಿಂತ 2ರಷ್ಟಾಗಿ ನರಕಪಾತ್ರರನ್ನಾಗಿ ಮಾಡುತ್ತೀರಿ. ಓಕೆ, ಅಲ್ವರ ಸೇನೆ ನೋಡ್ಬೇಕ್ರೆ ಆ ಒಂದು ಸ್ಕ್ರಿಪ್ಚರ್ಸ್ ಏನಂತಾರೆ ಇದ್ರಲ್ಲಿ ಕನ್ನಡದಲ್ಲಿ ಇಲ್ಲ, ಇಂಗ್ಲಿಷ್ ಬೈಬಲ್ ಏನಾಗಿದೆ ಅಲ್ಲಿ ಇದೆ. ಅದರ ಆದ್ರೂ ಕೂಡ ಏನ್ರಿ ನಮ್ಗೆ ಯೇಸು ಕ್ರಿಸ್ತು ಒಂದು ಪ್ರೇಯರ್ ಎಕ್ಸಾಂಪಲ್ಸ್ ಹೇಳಿರಂತ ಎಷ್ಟೋ ವಿಚಾರಗಳೇನಿದೆ ನಮ್ಗೆ ಅಲ್ಲಿದೆ. ಅದರ ಒಬ್ಬ ಫರಿಸೇಯ ಸದಸ್ಯನು ಏನ್ರಿ ಪ್ರಾರ್ಥನೆ ಮಾಡಿದ್ದು, ಮತ್ತೆ ಸುಂಕದವನು ಪ್ರಾರ್ಥನೆ ಮಾಡಿದ ಬಗ್ಗೆ ಏನ್ ಮಾಡ್ತಾರೆ ಯೇಸು ಕ್ರಿಸ್ತಲ್ಲಿ ನಮ್ಗೆ ಎಕ್ಸಾಂಪಲ್ ಕೂಡ ಕೊಟ್ಟಿದ್ ನೋಡ್ತೀರಿ. ಅದರ ಆಮೇಲೆ ಯೇಸು ಕ್ರಿಸ್ತ ಹೇಳ್ತಾರೆ ನೀವು ಪ್ರಾರ್ಥನೆ ಮಾಡ್ಬೇಕಾದ್ರೆ ಏನ್ ಮಾಡ್ಕೋಬಿಡಿ, ಅನ್ಯಾನಿಗೆ ಹೇಳ್ತಾರ ವೀಣಾದ ವಾರ್ತೆಗಳನ್ನ ಏನ್ ಮಾಡಿದೆ ಹೇಳಿದ್ನೆ ಮಾಡ್ಕೋಬಿಡಿ, ನೀವು ಹೇಳಕ್ ಹೋಗ್ಬಿಡಿ. ಯಾಕಂದ್ರೆ ಹೇಳಿದ್ನೆ ಹೇಳ್ತಾ ಇದ್ರೆ ದೇವ್ರು ಅಧಿಕವಾಗಿ ಕೇಳ್ತಾರೆ ಅಂತ ಒಂದು ಭಾವನೆಯಲ್ಲಿ ಏನ್ ಮಾಡ್ತಾರೆ ಎಷ್ಟೋ ಜನಗಳು ಇರ್ತಾರೆ. ಆ ತರ ನೀವು ಇರಬಾರ್ದು ಅಂತ ಕೂಡ ಏನ್ ಮಾಡ್ತಾರೆ ಯೇಸು ಕ್ರಿಸ್ತು ನಮ್ಗೆ ಏನ್ರಿ ಅನೇಕ ವಿಚಾರದಲ್ಲಿ ಹೇಳಿರೋದು ನೋಡ್ತೀರಿ. ಅದರ ಸದ್ಗೆ ಏನಪ್ಪಾ ಅಲ್ಲಿ ಹೇಳ್ತಾರೆ ಅಂತಂದ್ರೆ ನಮ್ಮ ಪ್ರೇಯರ್ ಏನಾಗಿರ್ಬೇಕಂದ್ರೆ ದೇವ್ರಿಗೆ ಹೆಚ್ಚಾಗಿ ಏನಂತಾರೆ ಒಂದು ಮಹಿಮೆ, ಒಂದು ಗೌರವ, ಒಂದು ಘನತೆ, ಅದು ದೇವ್ರನ್ನ ಮಾಡಿದಂತ ಉಪಕಾರಗಳನ್ನ ನೆನ್ಸ್ಕೊಂಡ ರೀತಿಲಿ ಏನಾಗಿರ್ಬೇಕು ಅದು ಇರಬೇಕು. ಅದು ಮಾತ್ರ ಅಲ್ಲ, ಇದು ಏನ್ರಿ ಇಡೀ ಒಂದು ಸಭೆಯ ಒಂದು ಮನೋಭಾವವನ್ನ ವ್ಯಕ್ತಪಡಿಸುವಂತ ರೀತಿಲಿ ಏನಾಗಿರ್ಬೇಕು ಅದು ಇರಬೇಕು ಅಂತ ಹೇಳ್ತಾರಲ್ಲ. ಮುಖ್ಯವಾಗಿ ನಾವು ಏನಂತಾರೆ ಕಳೆದ ಸತಿ ಹೋದಂತ ರೀತಿಲಿ ನಮ್ಗೆ ದೇವ್ರು ಮಾಡಿದಂತ ಅನೇಕ ಸ್ಪಿರಿಚುವಲ್ ಬ್ಲೆಸ್ಸಿಂಗ್ಸ್ ದೇವ್ರಿಗೆ ಮಾಡ್ಬೇಕಂತೆ ಅಲ್ಲಿ ಕೊಂಡಾಡೋ ರೀತಿಲಿ ಏನ್ ಪ್ರೇಯರು ಇರಬೇಕು ಅಂತ ನೋಡ್ತೀರಿ. ಅಲ್ಲ ಅದಕ್ಕೆ ನೋಡ್ಬೇಕಾದ್ರೆ 1 Corinthians 14:13-17 ಕೂಡ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ ಅದರ. ಸೊ ಅದಕ್ಕೆ ಅದ್ರಲ್ಲಿ ನೋಡ್ಬೇಕಾದ್ರೆ ಏನ್ ಮಾಡ್ತಾರೆ ನಮ್ಮ ಪ್ರಾರ್ಥನೆ ಬೇರೆಯವರಿಗೆ ಪ್ರಯೋಜನವಾಗಿಲ್ಲ ಅಂತಂದ್ರೆ ಕೇಳೋವಂಥವ್ರು ಹೆಂಗೆ ಆಮೇನೆ ಅಂತ ಹೇಳಕ್ಕೆ ಸಾಧ್ಯ ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳೋದನ್ನ ನೋಡ್ತೀರಿ ಅದರ. ಸೊ ಅದಕ್ಕೆ ನಮ್ಮ ಪ್ರೇಯರು ಬೇರೆಯವ್ರಿಗೆ ಏನಾಗಿರ್ಬೇಕಂದ್ರೆ
ಒಂದು ಬೆನಿಫಿಟ್ ತರ ರೀತಿಲಿ ಇರ್ಬೇಕು, ಪ್ರಯೋಜನ ಆಗೋ ರೀತಿಲಿ ಏನಾಗಿರ್ಬೇಕು ಇರ್ಬೇಕು ಅಂತ ಹೇಳ್ತಾರೆ. ಅದರ ಅದಕ್ಕೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದೋಣ. ಪೂರ್ಣಿಮಾ ಸಿಸ್ಟರ್ ನಿಮ್ಮ ಹತ್ರ ಇದೆಯಾ ವಾಲ್ಯೂಮ್, ಓದ್ತೀರಾ? ನೆಟ್ವರ್ಕ್ ಇದೆಯಾ ಬ್ರದರ್? ಮಾತಾಡೋದು ಏನು ಹೇಳಿಸ್ತಾ ಇಲ್ಲ ನನಗೆ. ಓಕೆ, ಹಲೋ, ಸರಿ, ಓಕೆ, ಥ್ಯಾಂಕ್ ಯು. ಸುಗಣ ಸಿಸ್ಟರ್ ನಿಮ್ಮ ಹತ್ರ ಇದೆಯಾ ವಾಲ್ಯೂಮ್? ಸುಗಣ ಸಿಸ್ಟರ್ ನಿಮ್ಮ ಹತ್ರ ವಾಲ್ಯೂಮ್ ಇದೆಯಾ? ಇಲ್ಲ ಬ್ರದರ್. ಸರಿ ಸರಿ, ಓಕೆ, ಎಲ್ಲರಿಗೂ ನಮ್ಮ ಆಡಿಯೋ ಕೇಳಿಸ್ತಾ ಇದೆಯಾ? ನಾನು ಮಾತಾಡೋದು ಎಲ್ಲರಿಗೂ ಕ್ಲಿಯರ್ ಇದೆಯಾ? ಓಕೆ ಸರಿ. ಪೂರ್ಣಿಮಾ ಸಿಸ್ಟರ್ ನಿಮ್ ನೆಟ್ವರ್ಕ್ ಚೆಕ್ ಮಾಡಿ, ಮೋಸ್ಟ್ಲಿ ನೆಟ್ವರ್ಕ್ ಇಶ್ಯೂಸ್ ಇರಬೇಕು. ಓಕೆ, ಪ್ರಭಾ ಸಿಸ್ಟರ್ ನಿಮ್ಮ ಹತ್ರ ಇದೆಯಾ ವಾಲ್ಯೂಮ್, ಓದಕ್ಕಾಗ್ತದ? ನಾನು ಇವಾಗ ಬಂದಿದ್ದೀನಿ, ಸ್ವಲ್ಪ ಪೇಜ್ ನಂಬರ್ ಹೇಳಿ ಬ್ರದರ್. ಆಂಟಿ, ಪೇಜ್ ನಂಬರ್ 377 ಆಂಟಿ, ಕನ್ನಡದಲ್ಲಿ ಪೇಜ್ ನಂಬರ್ 377 ಲಾಸ್ಟ್ ಪ್ಯಾರಾಗ್ರಾಫ್ ಲೆಫ್ಟ್ ಹ್ಯಾಂಡ್ ಸೈಡ್ ಪೌಲನು ನೂತನ ಅಂತ ಇದೆ ನೋಡಿ. ಓದ್ತೀನಿ ಬ್ರದರ್. ಪೌಲನು ನೂತನ ನಗರ ಒಂದಕ್ಕೆ ತನ್ನ ಸುವಾರ್ತೆಯೊಂದಿಗೆ ಪ್ರಾರ್ಥನೆ ಮಾಡುವ ಸ್ಥಳವನ್ನು ಹುಡುಕಿಕೊಂಡು ಹೋಗುವಂತೆ ಮೇಲಿಂದ ಬಂದ ಜ್ಞಾನವೇ ಆತನಿಗೆ ಮಾರ್ಗದರ್ಶನ ಮಾಡಿತು. ಅಪೋಸ್ತಲ ಕೃತ್ಯ 16:13. ಪ್ರಾರ್ಥನೆ ಮತ್ತು ದೇವರ ಪ್ರೀತಿ ಇವೆರಡೂ ಆತನ ಜನರಲ್ಲಿ ಹೆಚ್ಚಾಗಿ ಅವರ ಸಂತೋಷವು ಪರಿಪೂರ್ಣವಾಗುವಂತೆ ಅವರಲ್ಲಿ ಒಬ್ಬರು ಮತ್ತೊಬ್ಬರಿಗಾಗಿ ಒಬ್ಬರು ಮತ್ತೊಬ್ಬರೊಡನೆ ಪ್ರಾರ್ಥಿಸುವುದಾದರೆ ಹೀಗಿದ್ದಾಗ್ಯೂ ಅನೇಕ ಕೂಟಗಳನ್ನು ಕರ್ತನ ಜನರು ದೇವರ ವಾಕ್ಯ ಧ್ಯಾನಕ್ಕಾಗಿ ಮತ್ತು ಪ್ರತಿಯೊಬ್ಬರ ಭಕ್ತಿ ವರ್ಧನೆಗಾಗಿ ನಡೆಸಬಹುದು. ಆದರೂ ಧ್ಯಾನದ ಮೇಲೆ ದೈವಾಶೀರ್ವಾದವನ್ನು ಬೇಡಿಕೊಳ್ಳದೆ ಯಾವುದೇ ಆರಾಧನೆಯು ಯೋಗ್ಯವಾದ ರೀತಿಯಲ್ಲಿ ಪ್ರಾರಂಭವಾಗಿದೆ ಎಂದು ಪರಿಗಣಿಸಬಾರದು ಮತ್ತು ದೇವರನ್ನು ಆತನ ಸೌಭಾಗ್ಯ ಮತ್ತು ಆಶೀರ್ವಾದಗಳಿಗಾಗಿ ವಂದಿಸದ ಹೊರತು ಯಾವುದೇ ಕೂಟವು ಸರಿಯಾಗಿ ಮುಕ್ತಾಯಗೊಂಡಿದೆ ಎಂದು ಹೇಳಲಾಗದು. ಆತನ ವಾಕ್ಯದ ಕೃಪೆಯು ಶ್ರದ್ಧಾಪೂರ್ವಕವಾದ ಬಯಕೆಯಿಂದ ಕೇಳಿಸಿಕೊಂಡು ಆತನ ಚಿತ್ತಕ್ಕೆ ವಿಧೇಯರಾಗಿ ಅದರಂತೆ ನಡೆಯ ಬಯಸುವವರಿಗೆ ನಿಜವಾಗಿಯೂ ಆತ್ಮಿಕ ಆಹಾರವಾಗಿದೆ. ಓಕೆ, ಥ್ಯಾಂಕ್ ಯು ಆಂಟಿ. ಸತ್ಯ ನೋಡ್ಬೇಕಾದ್ರೆ ಏನ್ ಮಾಡ್ತಾರೆ, ಇಲ್ಲಿ ಒಂದು ಸಭೆಯಲ್ಲಿ ಒಂದು ಪ್ರಾರ್ಥನೆ ಮಾಡಂತ ಒಂದು ಆರ್ಡರ್ ಏನ್ ಮಾಡ್ತಾರೆ ಕೊಡ್ತಾರೆ. ಅದರ ಹಂಗಾದ್ರೆ ಒಂದು ಸಭೆನ ಆರಂಭ ಮಾಡೋದಕ್ಕಿಂತ ಮುಂಚೆ ಏನಾಗಿರ್ಬೇಕು, ಮೊದಲು ಒಂದು ಪ್ರಾರ್ಥನೆ ಇರಬೇಕು, ಸಭೆಯ ಅಂತ್ಯದಲ್ಲಿ ಕೂಡ ಏನಿರ್ಬೇಕು ಒಂದು ಪ್ರಾರ್ಥನೆ ಇರಬೇಕು ಅಂತ ಏನ್ ಮಾಡ್ತಾರೆ. ಒಂದು ಬ್ಯೂಟಿಫುಲ್ ಎಕ್ಸಾಂಪಲ್ ಕೊಡ್ತಾರೆ, ಅದರ ಅಪೋಸ್ತಲ ಕೃತ್ಯಗಳು 16:13 ಓದೋದಾದ್ರೆ ಏನಂತ ಕೊಟ್ಟಿದ್ದಾರೆ ಅಂದ್ರೆ, ಸಬಾತ್ ದಿನ ಏನ್ ಮಾಡ್ತಾರೆ ಇವರೆಲ್ಲ ಬಂದ್ಬಿಟ್ಟು ಏನ್ ಮಾಡ್ತಾರೆ, ಆಲಯಕ್ಕೆ ಏನ್ ಮಾಡ್ತಾರೆ ಅಲ್ಲಿ ಹೋಗ್ತಾರೆ ಅಲ್ರ. ಸರಿ ನೋಡ್ಬೇಕಾದ್ರೆ ಏನ್ರಿ, ಒಂದು ನದಿ ಪಕ್ಕದಲ್ಲಿ ಏನ್ ಮಾಡ್ತಾರೆ ಹೋಗ್ತಾರೆ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಓದಿದ್ರೆ ಏನಂತ ಕೊಟ್ಟಿದ್ರೆ ಅಲ್ಲಿ ಒಂದು ಪ್ರೇಯರ್ ಮಾಡೋಂತ ಒಂದು ಎಂತ ಸೀಕ್ವೆನ್ಸ್ ನ ಕೊಡ್ತಾರೆ. ಬೇಕಾದ್ರೆ ಓದನ ಅಪೋಸ್ತಲ ಕೃತ್ಯಗಳು 16:13. ನದಿಯಲ್ಲಿ ದೇವರ ಪ್ರಾರ್ಥನೆ ನಡೆಯುವ ಸ್ಥಳ ಯಾವುದೆಂದು ನೆನೆ ಸಬ್ಬತ್ ದಿನದಲ್ಲಿ ಊರ ಬಾಗಿಲಿನ ಹೊರಗೆ ಹೋಗಿ ಅಲ್ಲಿ ಕೂಡಿ ಬಂದಿದ್ದ ಸ್ತ್ರೀಯರ ಸಂಗಡ ಕೂತುಕೊಂಡು ಮಾತಾಡಿದೆವು. ಓಕೆ, ಸೊ ಅದೇ ನೋಡ್ಬೇಕಾದ್ರೆ ಏನಂತಾರೆ, ಅಂಡ್ ಆನ್ ಸಬ್ಬಾತ್ ವಿ ವೆಂಟ್ ಔಟ್ ಆಫ್ ದ ಸಿಟಿ ಬೈ ದ ರಿವರ್ ಸೈಡ್ ವೇರ್ ಪ್ರೇಯರ್ ವಾಸ್ ಅಕಸ್ಟಮ್ ಟು ಬಿ ಮೇಡ್. ಅಂದ್ರೆ ಪ್ರಾರ್ಥನೆ ಮಾಡೋದಕ್ಕೋಸ್ಕರ ಮಾಡ್ತಾರೆ ಇವರೆಲ್ಲ ಕೂಡ್ತಾ ಇದ್ರಂತೆ. ಅಂದ್ರೆ ಅದಕ್ಕೆ ನೋಡ್ಬೇಕಾದ್ರೆ ಅದೇ ಸಮಯದಲ್ಲಿ ಅಪೋಸ್ತಲ ಪೌಲು ಹೋಗಿ ಏನ್ ಮಾಡ್ತಾರಂತೆ ಅಲ್ಲಿ ಅಲ್ಲಿ ಕೂತ್ಕೊಂತಾರಂತೆ. ಅಂದ್ರೆ ಆಮೇಲೆ ಇದಾದ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಏನೇ ಒಂದು ಸ್ತ್ರೀ ಹತ್ರ ಅವಕಾಶ ತಗೊಂಡು ಏನ್ ಮಾಡ್ತಾರಂತೆ ಅದನ್ನ ಆ ಸತ್ಯನ ಮಾತಾಡಕ್ಕೆ ಶುರು ಮಾಡ್ತಾರಂತೆ. ಅಲ್ವರ ಸೊ ಇದನ್ನ ಉದಾಹರಣೆ ತಗೊಂಡು ಏನ್ ಹೇಳ್ತಾರೆ ಬರ್ತಾರೆ, ಅಸಲ ನಾವೇನೋ ಒಂದು ಪ್ರಾರ್ಥನೆ ಕೊಟ್ಟು ಆರಂಭ ಮಾಡ್ಬೇಕಾದ್ರೆ ಮೊದಲು ಏನಾಗಿರ್ಬೇಕು, ಅದ್ರಲ್ಲಿ ಫಸ್ಟ್ ಬಂದ್ಬಿಟ್ಟು ಒಂದು ಸ್ಟಡಿ ಮೀಟಿಂಗ್ ಆಗಲಿ ಅಥವಾ ಏನೇ ಒಂದು ಮೀಟಿಂಗ್ ಆಗಲಿ ಅದ್ರಲ್ಲಿ ಫಸ್ಟ್ ಏನಾಗಿರ್ಬೇಕು, ದೇವರು ಒಂದು ಬ್ಲೆಸ್ಸಿಂಗ್ಸ್ ಎಂತಾರೆ ಕೇಳೋ ರೀತಿಯಲ್ಲಿ ಏನ್ಬೇಕು ಫಸ್ಟ್ ಒಂದು ಪ್ರೇಯರ್ ಇರಬೇಕು ಅಂತ ಏನ್ ಮಾಡ್ತಾರೆ ಹೇಳ್ತಾರೆ ಅದ್ರ. ಸದ್ಯ ನೋಡ್ಬೇಕಾದ್ರೆ ಎಂಡಲ್ ಕೂಡ ಏನಾಗಿರ್ಬೇಕು ಒಂದು ಪ್ರೇಯರ್ ಏನಾಗಿರ್ಬೇಕು ಅಲ್ಲಿ ಇರ್ಬೇಕು ಅಂತ ನೋಡ್ತಿಲ್ಲ. ಅದಕ್ಕೆ ನೋಡ್ಬೇಕಾದ್ರೆ ಏನ್ತಾರೆ ಸಭೆಯ ಒಂದು ಕೂಟಗಳಲ್ಲಿ ಏನ್ರಿ ಅಪೋಸ್ತಲ ಪೀಟರ್ ಕೂಡ ಅನೇಕ ಒಂದು ಎಕ್ಸಾಂಪಲ್ಸ್ ಏನ್ ಮಾಡ್ತಾರೆ ನಮಗೆ ಕೊಡ್ತಾರೆ ಅದರ. ಸೊ ನೋಡ್ಬೇಕಾದ್ರೆ ಏನಕ್ಕಾಗಿ ಬೇಡಿದ್ರು ಅಂದ್ರೆ ಒಬ್ಬೊಬ್ರಿಗಾಗಿ ಏನ್ ಮಾಡಿದ್ರು ಅಲ್ಲಿ ಪ್ರಾರ್ಥನೆ ಮಾಡಿದ್ರು ಅಂತ ನೋಡ್ತಿರ ಅವರ. ಯಾವ್ದಕ್ಕೆ ಅಂತಂದ್ರೆ ಲೌಕಿಕವಂತ ಆಶೀರ್ವಾದಗಳಿಗೆಲ್ಲ, ಅದೇ ದೇವ್ರು ಕೊಡಂತ ಒಂದು ಸ್ಪಿರಿಚುವಲ್ ಬ್ಲೆಸ್ಸಿಂಗ್ಸ್ಗಳಿಗೆ ಅದರ. ಸೊ ಪೀಟರ್ ಏನ್ ಮಾಡ್ತಾರೆ ಅಂದ್ರೆ ಜೈಲಲ್ಲಿ ಇರ್ತಾರೆ ಅದರ. ಸೊ ನೋಡ್ಬೇಕಾದ್ರೆ ಯಾಕೊಬ್ಬನ ಸಾಯಿಸೋ ರೀತಿಯಲ್ಲಿ ಪೀಟರ್ನು ಕೂಡ ಸಾಯಿಸ್ಬೇಕು ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡ್ತಾ ಇರ್ಬೇಕಾದ್ರೆ ಏನ್ ಮಾಡ್ತಾರೆ, ಸಭೆ ಮಕ್ಕಳೆಲ್ಲ ಕೂತ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ ಅವ್ರಿಗೂ ಸಹ ಒಂದು ಪ್ರಾರ್ಥನೆ ವಿಜ್ಞಾಪನೆಗಳನ್ನ ಮಾಡೋದಂತ ಎಕ್ಸಾಂಪಲ್ಸ್ ಏನ್ ಮಾಡ್ತೀವಿ ನಾವು ಓದ್ತೀರಿ ಅದರ. ಅದೇ ರೀತಿ ನೋಡ್ಬೇಕಾದ್ರೆ ಏನ್ರಿ ಅಪೋಸ್ತಲ ಪೌಲ್ ಸಭೆಗಳಿಗೆ ಗ್ರೀಟಿಂಗ್ಸ್ ಕೊಡ್ಬೇಕಾರೆ ಅಥವಾ ಸಭೆಗಳಿಗೆ ಎಂಡ್ ಮಾಡ್ಬೇಕಾದ್ರೆ ಕೂಡ ಏನ್ ಮಾಡ್ತಾರೆ, ದಯವಿಟ್ಟು ಏನ್ ಮಾಡಿ ನಮಗೋಸ್ಕರೆಲ್ಲ ಪ್ರೇಯರ್ ಮಾಡಿ ಅಂತ ಕೂಡ ಏನ್ ಮಾಡ್ತಾರೆ ರಿಕ್ವೆಸ್ಟ್ ನ ಅಲ್ಲೇ ಸಲ್ಸದ್ ನೋಡ್ತಿದ್ದಾರೆ. ಸೊ ಅದೇ ನೋಡ್ಬೇಕಾರೆ ಒಂದು ಪ್ರೇಯರ್ ಬಂದ್ಬಿಟ್ಟು ಒಂದು ಎಂತಾರೆ ಸಭೆಯಲ್ಲಿ ಏನಾಗಿದೆ ಒಂದು ಪ್ರಮುಖವಾಗಿರುವಂತ ಒಂದು ಸ್ಥಾನವಾಗಿದೆ ಅಂತ ನೋಡ್ತಿದ್ದಾರೆ. ಸೊ ಅದಕ್ಕೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಏನ್ ಮಾಡೋಣ ನಾವು ಓದೋಣ ಅದರ. ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದಿ ಇಷ್ಟ ಓದಿ ಓದಿ. ನಂಬಿಕೆಯು ಆತ್ಮನ ಫಲವು ಮತ್ತು ನೂತನ ಸೃಷ್ಟಿಯ
ಪುಣಿಮಾಸ್ಟರ್ ನಿಮ್ ಮೈಕ್ ಅರ್ಥ ಹತ್ರ ಇಟ್ಕೊಳ್ಳಿ ಪುಣಿಮಾಸ್ಟರ್ ಸ್ವಲ್ಪ ಲೌಡ್ ಆಗೋದಿ ಜೋರಕ್ ಓದಿ ವಾಯ್ಸ್ ತುಂಬಾ ಮೈಲ್ಡ್ ಆಗಿದೆ ನಾವು ದೇವರ ಮಕ್ಕಳಾಗೋ ಮುನ್ನ ಹೌದು ನಮ್ಮ ನೀತಿ ನಿರ್ಣಯಕ್ಕೂ ಮುಂಚೆ ನಾವು ದೇವರ ಶಾಂತಿಯನ್ನು ಮತ್ತು ಆತನಿಂದ ಪಾಪ ಕ್ಷಮಾಪಣೆಯನ್ನು ಮುನ್ನವೇ ನಂಬಿಕೆಯು ನಮ್ಮದಾಗಬೇಕು ಯಾಕೆಂದರೆ ನಾವು ನಂಬಿಕೆಯಿಂದಲೇ ನಿತ್ಯವಂತರೆಂದು ನಿರ್ಣಯಿಸಲ್ಪಟ್ಟಿದ್ದೇವೆ ನಾವು ಪವಿತ್ರಾತ್ಮನನ್ನು ಪಡೆದುಕೊಳ್ಳುವ ಮುಂಚೆಯೇ ನಮಗಿದ್ದರೆ ನಂಬಿಕೆಯು ಆತನ ಫಲವಾದ ನಂಬಿಕೆಯಾಗಲಾರದು ದೇವರ ಮತ್ತು ಆತನ ವಾಗ್ದಾನಗಳ ಬಗ್ಗೆ ನಮ್ಮ ಮನಸ್ಸಿನ ಕ್ರಿಯೆಗಳು ಮತ್ತು ಕಾರ್ಯಾಚರಣೆಗಳೇ ನಂಬಿಕೆಯಾಗಿದೆ ಅಜ್ಞಾನದ ಕಾರಣವು ಇಲ್ಲವೇ ತಮ್ಮ ಮನಸ್ಸಿನ ಬದ್ಧತೆಯಿಂದಾಗಿಯೋ ಯಾರು ದೇವರಲ್ಲಿ ತಮ್ಮ ಭರವಸೆಯನ್ನು ಕಾರ್ಯಗತಗೊಳಿಸುವುದಿಲ್ಲವೋ ಅಂತಹರು ಸ್ವಾರ್ಥ ಯುಗದ ಹಂಚಿಕೆಗಳ ಅನುಸಾರವಾಗಿ ಆಶೀರ್ವಾದಗಳನ್ನು ಹೊಂದಿಕೊಳ್ಳುವುದು ಅಸಾಧ್ಯ ಆದರೆ ಬರಲಿರುವ ಮಿಲೇನಿಯಂ ಧರ್ಮಯುಗದ ಆಶೀರ್ವಾದದಲ್ಲಿ ಪಾಲುಗಾರರಾಗುವುದನ್ನು ಅಡ್ಡಿಪಡಿಸುವ ಪರಿಸ್ಥಿತಿ ಅಲ್ಲ ಸುಧಾರ್ಥ ಯುಗದ ಈ ಕರೆಯು ನಂಬಿಕೆಯ ಮೂಲಕ ನಡೆಯುವವರಿಗೆ ಮಾತ್ರ ನೋಟದಿಂದಲ್ಲ ಯಾರು ಆ ರೀತಿಯಲ್ಲಿ ನಡೆಯಲಾರರು ಅಂತವರು ಈಗ ದೇವರೊಂದಿಗೆ ನಡೆಯಲಾರರು ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ ಪ್ರಾರಂಭದಲ್ಲಿ ಆ ರೀತಿಯ ನಂಬಿಕೆ ಇಲ್ಲದ ಪ್ರಸ್ತುತ ಸಮಯದಲ್ಲಿ ಯಾವುದೇ ಆರಂಭವನ್ನು ಮಾಡಲಾರರು ಮತ್ತು ಪ್ರಾರಂಭದಲ್ಲಿ ನಂಬಿಕೆ ಇಲ್ಲದ ಸಹ ಅದು ಬೆಳೆದು ಅಭಿವೃದ್ಧಿ ಇಲ್ಲದ ಹೊರತು ಅವರು ಜಯಿಸುವ ಶಕ್ತಿಯ ಕೊರತೆ ಇದ್ದವರಾಗುತ್ತಾರೆ ಯಾಕೆಂದರೆ ಮತ್ತವನ್ನು ಜಯಿಸುವಂತದ್ದು ತಮ್ಮ ನಂಬಿಕೆಯೇ ಅಂದು ಯೋಹಾನ 5:4 ಥ್ಯಾಂಕ್ ಯು ಸರ್ ಓಕೆ ಸದ್ಯ ನೋಡ್ಬೇಕಾದ್ರೆ ಏನಂತ ನೋಡ್ತೀರಿ ಈ ಪ್ಯಾರಾಗ್ರಾಫ್ ಅಲ್ಲಿ ಅಂದ್ರೆ ಫೇತ್ ಎ ಫ್ರೂಟ್ ಆಫ್ ದ ಸ್ಪಿರಿಟ್ ಅಂಡ್ ಎ ಪಾರ್ಟ್ ಆಫ್ ದ ಪ್ರೆಸೆಂಟ್ ಇನ್ಹೆರಿಟೆನ್ಸ್ ಆಫ್ ದ ನ್ಯೂ ಕ್ರಿಯೇಷನ್ ಅದರ ಸೊ ಇದಕ್ಕಿಂತ ಏನ್ ಮಾಡಿದ್ರಿ ನೂತನ ಸೃಷ್ಟಿಗಿರಂತ ಅನೇಕ ಒಂದು ಸಂತೋಷದ ಬಗ್ಗೆ ನೋಡಿದ್ರಿ ಅದರ ನೋಡಿದ್ರಿ ಅದರ ಸೊ ಇದಕ್ಕಿಂತ ಮುಂಚೆ ಚಾಪ್ಟರ್ ಗಳಲ್ಲಿ ಅದರ ಅಂದ್ರೆ ನೂತನಗಿರಂತ ಸೃಷ್ಟಿಗಿರಂತ ಸಂತೋಷ ಏನಪ್ಪಾ ಅಂದ್ರೆ ಕ್ರಿಸ್ತರ ಒಂದು ಹಿಂಸೆಗಳಲ್ಲಿ ಕಷ್ಟ ಸಂಕಟಗಳಲ್ಲಿ ಸಹಭಾಗಿ ಆಗೋದು ಅದನ್ನ ಏನ್ರಿ ಪ್ರಾರ್ಥನೆಯ ಮುಖಾಂತರ ದೇವರತ್ರ ಮಾಡೋದು ಎಲ್ಲ ವಿಜ್ಞಾಪನೆಗಳನ್ನ ಸಲ್ಲಿಸಿ ಏನ್ರಿ ದೇವ್ರನ್ನ ಏನ್ ಮಾಡೋದು ಅನ್ನ ಅನುಭವಗಳ ಮುಖಾಂತರ ರುಚಿ ನೋಡೋದು ಅಂತ ನೋಡಿದೆ ಅದನ್ನ ಇನ್ನೊಂದ್ ಏನ್ ಮಾಡ್ತಾರೆ ಅಂದ್ರೆ ನೂತನ ಸೃಷ್ಟಿಗೆ ಇವಾಗ ಕೊಟ್ಟಿರ್ತ ಇನ್ನೊಂದು ಒಂದು ಆಶೀರ್ವಾದ ಏನಪ್ಪಾ ಅಂತಂದ್ರೆ ಒಂದು ಸಂತೋಷದ ವಿಚಾರ ಏನಪ್ಪಾ ಅಂತ ನೋಡಿದ್ರೆ ನಮ್ಮ ನಂಬಿಕೆ ಅಂತ ಏನ್ ಮಾಡ್ತಾರೆ ಹೇಳ್ತಾರೆ ಅದರ ಯಾಕಪ್ಪ ನಂಬಿಕೆ ತುಂಬಾ ಇಂಪಾರ್ಟೆಂಟು ಅಂತ ಹೇಳ್ತಾರೆ ಅಂದ್ರೆ ನಾವು ದೇವ ದೃಷ್ಟಿಯಲ್ಲಿ ನೀತಿವಂತರಾಗಿರೋದೇ ಹೆಂಗೆ ಅಂದ್ರೆ ನಮ್ಮ ನಂಬಿಕೆ ಮುಖಾಂತರ ಅಲ್ವರ ಸೊ ನಾವೆಲ್ಲ ಏನಂತಾರೆ ಪಾಪಿಗಳಾಗಿದ್ರಿ ಆದ್ರೆ ದೇವ್ರು ನಮ್ಮನ್ನ ನೀತಿವಂತರಾಗಿ ಎಣಿಸಿರೋದು ಯಾವ್ದ್ರ ಒಂದು ಕೃಪೆ ಅಂತಂದ್ರೆ ಯಾವ್ದ್ರ ನಿಮಿತ್ತವಾಗಿ ಅಂದ್ರೆ ನಾವು ಆತನ ಮೇಲೆ ಇಟ್ಟಂತ ಒಂದು ನಂಬಿಕೆ ಮುಖಾಂತರ ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ ಈ ನಂಬಿಕೆ ತುಂಬಾ ಇಂಪಾರ್ಟೆಂಟ್ ಈ ನಂಬಿಕೆ ಇಲ್ದಿರ ಯಾರೋ ತನ್ನ ಓಟದಲ್ಲಿ ಯಾವ್ದೇ ರೀತಿ ಪ್ರೋಗ್ರೆಸ್ ಮಾಡಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ ಅದಕ್ಕೆ ನಾವು ಹೀಬ್ರೂಸ್ 11 ಚಾಪ್ಟರ್ ಕೂಡ ನೋಡ್ಬೇಕಾದ್ರೆ ಏನಂತ ನೋಡ್ತೀನಿ ಅಂತಂದ್ರೆ ಕಾಣ್ದಿರಂತ ವಿಚಾರಗಳನ್ನ ನಂಬದ್ ಏನಾಗಿದೆ ಅಂತ ಅಲ್ಲಿ ಅಲ್ಲಿ ನಂಬಿಕೆ ಆಗಿದೆ ಅಂತ ಹೇಳ್ತಾರಲ್ಲ ಸೊ ಅದಕ್ಕೆ ನಂಬಿಕೆ ಇಲ್ದಿರಾ ದೇವ್ರನ್ನ ಯಾರು ಮೆಚ್ಚಿಸೋದಿಕ್ಕೇನಿಲ್ಲ ಸಾಧ್ಯ ಇಲ್ಲ ಅಂತ ಏನ್ ಮಾಡ್ತೀವಿ ನಾವು ಸತ್ಯವಾದಲ್ಲಿ ಕೂಡ ಓಡ್ತೀರ ಅದಕ್ಕೆ ನಂಬಿಕೆ ತುಂಬಾ ಇಂಪಾರ್ಟೆಂಟ್ ಅಲ್ವರ ಆಮೇಲೆ ಏನ್ರಿ ಅಂತ ನೋಡ್ತಿದ್ರೆ ಈ ಲೋಕವನ್ನು ಜಯಿಸೋದೇನ್ರಿ ನಮ್ಮ ನಂಬಿಕೆನೇ ಲೋಕದಲ್ಲಿ ಅಂತ ಅನೇಕ ಪ್ರಾಬ್ಲಮ್ಸ್ಗಳು ಅನೇಕ ಕಷ್ಟ ಸಂಕಟ ತೊಂದರೆಗಳು ಇವೆಲ್ಲ ಬರ್ತಾವಂದ್ರೆ ಇದನ್ನ ಓವರ್ಕಮ್ ಮಾಡ್ಬೇಕು ನಾವು ಬೆಳಿಬೇಕು ಅಂತಂದ್ರೆ ನಾವು ಸತ್ಯದಲ್ಲಿ ನಿಂತ್ಕೊಬೇಕು ಅಂದ್ರೆ ಲೋಕನ ಜಯಿಸ್ಬೇಕು ಅಂದ್ರೆ ನಮ್ಗೆ ಏನ್ ಬೇಕು ಅಂದ್ರೆ ನಂಬಿಕೆ ಬೇಕು ನಂಬಿಕೆ ಇಲ್ದ್ರ ನಾವು ಜಯಿಸೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ನೋಡ್ತೀರಿ ಅದರ ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ ನಮ್ಗಿರೋಂತ ಅನೇಕ ಶತ್ರುಗಳಲ್ಲಿ ಒಂದು ಶತ್ರು ಅದು ಲೋಕ ಈ ಲೋಕನ ಜಯಿಸ್ಬೇಕು ಅಂತಂದ್ರೆ ಏನ್ರಿ ಲೋಕದಲ್ಲಿ ಬರುವಂತ ಅನೇಕ ಶೋಧನೆಗಳನ್ನ ಜಯಿಸ್ಬೇಕು ಅಂತಂದ್ರೆ ನಮಗೆ ದೇವ್ರ ಮೇಲೆ ನಮ್ಗೆ ನಂಬಿಕೆ ಇರ್ಬೇಕು ನಂಬಿಕೆ ಹೇಳ್ತಾರೆ ಜಯಿಸೋದಕ್ಕೆ ನಾವು ಖಂಡಿತ ಹೋಗೋ ಸಾಧ್ಯ ಇಲ್ಲ ಅದಕ್ಕೆ ಹೇಳ್ತಾರಲ್ಲ ನಮ್ಗೆ ಇನ್ನೊಂದು ದೇವ್ರ ಕೊಟ್ಟಿರಂತ ಒಂದು ಸ್ಪೆಷಲ್ ಪ್ರಿವಿಲೇಜ್ ಈ ಒಂದು ಕಾಲದಲ್ಲಿ ಏನಪ್ಪಾ ಅಂತಂದ್ರೆ ನಂಬಿಕೆ ನಂಬಿಕೆಗಿರಂತ ದೇವರ ಒಂದು ಕೊಡುವಂತ ಒಂದು ಸೂಪರ್ ಆಗಿರಂತ ಒಂದು ರಿವಾರ್ಡ್ ಅದಕ್ಕೆ ಹೇಳ್ತಾರ ನಂಬಿಕೆಯಿಂದ ಯಾರು ದೇವ್ರನ್ನ ಹುಡುಕ್ತಾರೋ ದೇವ್ರೇ ಮಾಡ್ತಾರ ಅವ್ರಿಗೆ ಖಂಡಿತ ಪ್ರತಿಫಲ ಕೊಟ್ಟೆ ಕೊಡ್ತಾರೆ ಅಂತ ಅಂತಂದ್ರೆ ಸರಿ ನೋಡ್ಬೇಕ್ರೆ ಏನ್ರಿ ನಂಬಿಕೆಗೆ ಏನಾಗಿದೆ ದೇವತ ಒಂದು ಪ್ರೈಸ್ ಇದೆ ಈ ನಂಬಿಕೆನ ಏನ್ ಮಾಡೋದು ನಮ್ಮನ್ನ ಒಂದು ಓಟಕ್ಕೆ ಅಂತೆ ಆದಿಯಿಂದ ಕನೆಯವರೆಗೂ ಏನ್ ಮಾಡೋದು ನಮ್ಮನ್ನ ಕಾಪಾಡೋದು ಅದಕ್ಕೆ ನಾವು ಮೋಸೆ ಬಗ್ಗೆ ಓದ್ಬೇಕಂತ ನಾವೇನ್ ನೋಡ್ತಿದ್ವಿ ಸತ್ಯವೇದದಲ್ಲಿ ಮೋಸೆ ಬಂದ್ಬಿಟ್ಟು ಏನ್ರಿ ಆ ನಂಬಿಕೆಯನ್ನ ಏನ್ ಮಾಡೋದು ಅಂತಂದ್ರೆ ಐಗುಪ್ತ ದೇಶನ ಬಿಟ್ಬಿಟ್ಟು ಎಂದ್ರೆ ಆ ಒಂದು ದೇವರ ನಿಮಿತ್ತವಾಗಿ ಬರುವಂತ ಅನೇಕ ಒಂದು ಶೋಧನೆಗಳನ್ನ ಈ ಐಗುಪ್ತ ದೇಶದ ಜನಗಳಿಗೆ ಅನುಭವಿಸೋಕೆ ಮಾಡಂತವ್ರು ಅವ್ರು ಸಿದ್ಧವಾಗಿದ್ರು ಅಂತ ಸೊ ಅದಕ್ಕೆ ನಂಬಿಕೆ ಆ ನಂಬಿಕೆನ ದೇವ್ರ ಏನ್ ಮಾಡಿದ್ರು ಒಂದ್ ಒಳ್ಳೆ ಪ್ರತಿಫಲ ಏನ್ ಮಾಡೋ ಅವ್ರಿಗೆ ಕೊಟ್ಟರು ಆಶೀರ್ವಾದ ಮಾಡಿದ್ರು ಅಂತ ಕೂಡ ನಾವೇ ಮಾಡ್ತಿದ್ವಿ ನಾವು ಸತ್ಯವೇದದಲ್ಲಿ ಓದ್ತೀವಿ ಅದಕ್ಕೆ ನಂಬಿಕೆ ಏನ್ರಿ ತುಂಬಾ ಇಂಪಾರ್ಟೆಂಟ್ ಅಂತ ಸೊ ಅದಕ್ಕೆ ನೆಕ್ಸ್ಟ್ ಚಾಪ್ಟರ್ ಓದೋಣ ನೆಕ್ಸ್ಟ್ ಐ ಮೀನ್ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದೋಣ ಎಸ್ತರ್ ಸಿಸ್ಟರ್ ಓದ್ತೀರಾ
ಓದ್ತೀನಿ ಬ್ರದರ್. ಎಸ್ಆರ್ ಕಾರ್ತಿಕ್ ಓದಿ. ಎಸ್ ಬ್ರದರ್. ನಂಬಿಕೆ ಮತ್ತು ಅಂಧಶ್ರದ್ಧೆ ಇವುಗಳಲ್ಲಿನ ಅಗಾಧವಾದ ವ್ಯತ್ಯಾಸಗಳನ್ನು ನಾವು ಗ್ರಹಿಸಬೇಕಾಗುವುದು. ಕೋಟ್ಯಾಂತರ ಜನರು ಅಂಧಶ್ರದ್ಧೆ ಮೂಢನಂಬಿಕೆಗಳನ್ನು ಹೊಂದಿದವರು ಆಗಿದ್ದಾರೆ. ಅಂಥವರು ಸಾವಿರದೊಂದು ಅಸಮಂಜಸವಾದ ಸಂಗತಿಗಳನ್ನು ಯಾವುದೇ ಸಾಕ್ಷಿಗಳಿಲ್ಲದೆ ಸುಲಭವಾಗಿ ನಂಬಿಬಿಡುತ್ತಾರೆ. ಈ ಮೂಢನಂಬಿಕೆಯುಳ್ಳವರು ನಂಬಬಾರದವುಗಳನ್ನು ನಂಬುವುದು ಮಾತ್ರವಲ್ಲ, ಇಂಥವರು ಅನ್ಯ ಜನರ ನಾಡಿನಲ್ಲಿ ಹೆಚ್ಚಾಗಿ ಕಂಡುಬರುತ್ತಾರೆ. ಅವರಲ್ಲಿ ಲಕ್ಷಾಂತರ ಜನರು ಕ್ರೈಸ್ತ ಹೆಸರುಗಳನ್ನು ಹೊಂದಿರುತ್ತಾರೆ ಮತ್ತು ಯಾವುದಾದರೂ ಪಂಗಡಕ್ಕೆ ಸೇರಿದವರಾಗಿರುತ್ತಾರೆ. ಇಂತಹ ಮೂಢನಂಬಿಕೆಗಳನ್ನು ಸುಲಭವಾಗಿ ನಂಬುವುದನ್ನು ಖಂಡಿಸಬೇಕು, ದೂಷಿಸಬೇಕು, ದೂರವಿರಿಸಬೇಕು ಮತ್ತು ಸೋಲಿಸಬೇಕು. ನಿಜವಾದ ನಂಬಿಕೆಯನ್ನು ಪ್ರೋತ್ಸಾಹಿಸಬೇಕು, ಹೆಚ್ಚಿಸಿಕೊಳ್ಳಬೇಕು, ಬಲಪಡಿಸಿಕೊಳ್ಳಬೇಕು ಮತ್ತು ಬೆಳೆಯುವಂತೆ ಮಾಡಬೇಕು. ದೇವರ ಮೇಲಣ ಭಕ್ತಿ ಎಂದರೆ ಆತನ ವಾಗ್ದಾನಗಳ ಮೇಲೆ ಬೆಳೆಸಿಕೊಳ್ಳುವ ವಿಶ್ವಾಸ, ಭರವಸೆ, ನಂಬಿಕೆಗಳೇ ಹೊರತು ಮಾನವ ಸಂಪ್ರದಾಯಗಳ ಮೇಲೆ, ತತ್ವಜ್ಞಾನದ ಮೇಲೆ ಅಥವಾ ಊಹಾಪೋಹಗಳ ಮೇಲೆ ಅಲ್ಲ. ಥ್ಯಾಂಕ್ ಯು ಸರ್. ಸರಿ ನೋಡ್ಬೇಕಾದ್ರೆ ಹೇಳ್ತಾರೆ ನಮ್ಮ ನಂಬಿಕೆ ಹೆಂಗಿರ್ಬೇಕು ಅಂತಂದ್ರೆ ಏನ್ರಿ ಅದು ಆಧಾರಭರಿತವಾಗಿರೋ ನಂಬಿಕೆ ಇರಬೇಕು ಹೊರತು ಮೂಢ ನಂಬಿಕೆನಾಗಿರ್ಬಾರ್ದು ಇರ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನೋಡ್ಬೇಕಾರೆ ಏನ್ರಿ ಅದಕ್ಕೆ ವ್ಯತ್ಯಾಸ ನಾವು ತಿಳ್ಕೊಬೇಕು, ನಂಬಿಕೆಗೂ ಮೂಢ ನಂಬಿಕೆಗೇನ್ರಿ ವ್ಯತ್ಯಾಸ ನಾವು ತಿಳ್ಕೊಬೇಕು ಅಂತ ಏನ್ ಮಾಡ್ತಾರೆ ಹೇಳ್ತಾರೆ. ಅದಕ್ಕೆ ನೋಡ್ಬೇಕು ಲೋಕದಲ್ಲಿ ಅನೇಕ ಜನಗಳಿಗೆ ಏನಿದೆ ನಂಬಿಕೆ ಇದೆ ಅದರ, ಆದ್ರೆ ಆ ನಂಬಿಕೆಗಳಲ್ಲಿ ಮೆಜಾರಿಟಿ ಇರೋದು ಏನಂದ್ರೆ ಮೆಜಾರಿಟಿ ಇರೋದು ಮೂಢ ನಂಬಿಕೆನೆ. ಇದನ್ನ ನಾವ್ ಎಲ್ಲಪ್ಪ ಅತಿ ಜಾಸ್ತಿಯಾಗಿ ನೋಡ್ಬೋದು ಅಂದ್ರೆ ಏನ್ರಿ ಒಂದು ಸೂಪರ್ಸ್ಟಿಷಿಯಸ್ ಬಿಲೀಫ್ಸ್ ಅಂತ ಅಂದ್ಬಿಟ್ಟು ನಾವು ಅಧಿಕವಾಗಿ ಎಲ್ಲಿ ಅಂದ್ರೆ ಅನ್ಯ ಜನಾಂಗದ ರಾಜ್ಯಗಳಲ್ಲಿ ಮಾಡೋದು, ಅಂದ್ರೆ ಅಪಾರ್ಟ್ ಫ್ರಮ್ ಕ್ರಿಶ್ಚಿಯನ್ ಕಂಟ್ರೀಸ್ ಏನ್ ಮಾಡೋದು ನಾವು ಇದ ತುಂಬಾ ಜಾಸ್ತಿ ನೋಡ್ಬೋದು. ಅದು ನಮ್ಮ ದೇಶದಂತೂ ತುಂಬಾ ಜಾಸ್ತಿ ಏನಾಗಿದೆ ಒಂದು ಮೂಢ ನಂಬಿಕೆಗಳು ಏನಾಗಿದೆ ಇಲ್ಲ ಅಂದ್ರೆ ನೋಡ್ಬೇಕ್ರೆ ಏನೋ ಒಂದು ವಿಚಾರ ಮಾಡ್ಬೇಕಾದ್ರೆ ಏನೋ ಒಂದು ರೀತಿ ಏನಂತ ಅವ್ರಿಗೆ ಅವ್ರಿಗೆ ಒಂದು ಮೂಢ ನಂಬಿಕೆ ಅಂದ್ರೆ ಅದ್ ನೋಡ್ಬೇಕು ಇಂಥ ದಿನನೇ ಹಿಂಗ್ ಮಾಡ್ಬೇಕು, ಅಂತ ದಿನಾನೇ ಹಿಂಗ್ ಮಾಡ್ಬೇಕು, ಇಂಥ ಟೈಮಲ್ಲೇ ಇಂಥ ಒಂದು ಕಾಲದಲ್ಲೇ ಮಾಡ್ಬೇಕು, ಒಂದು ಮಾಡಿದ್ರೆ ಏನಾಗ್ತದೆ ಕೆಲಸಗಳು ಒಳ್ಳೇದಾಗ್ತದೆ ಅಂತ ಏನಾಗ್ತದೆ ಒಂದು ಬಿಲೀಫ್. ಅದೇನಂದ್ರೆ ಒಂದು ಮೂಢ ನಂಬಿಕೆ. ಅದಕ್ಕೆ ನಾವೇನಪ್ಪ ನೋಡ್ತೀರಿ ಅಂದ್ರೆ ಬೈಬಲ್ ಅಲ್ಲಿ ಏನ್ರಿ ಅಂತ ನೋಡ್ತೀವಿ ಅಂತಂದ್ರೆ ಇಂತರ ಈ ಒಂದು ಮೂಢ ನಂಬಿಕೆಗಳ ಬಗ್ಗೆ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಎಫಿಷಿಯನ್ಸ್ ಅಲ್ಲಿ ಕೂಡ ಏನ್ ಮಾಡ್ತಾರೆ ಹೇಳ್ತಾರೆ ನಾವು ಒಂದು ಕಾಲದಲ್ಲಿ ಹೆಂಗಿದ್ರಂತೆ ಲೋಕದಲ್ಲಿ ಈ ಮೂಢ ನಂಬಿಕೆಗಳನ್ನ ದೇವ್ರನ್ನ ಅರಿದವರ ತರ ಏನಾಗಿದ್ರೆ ನಾವಿದ್ರೆ ಅದಕ್ಕೆ ನೋಡ್ಬೇಕಾದ್ರೆ ಅನ್ಯ ಜನಾಂಗದವ್ರು ಹೆಂಗಿದೆ ಅಂತಂದ್ರೆ ಈ ಒಂದು ಕ್ರಿಯೆಗಳ ಮುಖಾಂತರ ದೇವ್ರನ್ನ ತಿಳಿದಿರೋ ತರ ಏನ್ ಮಾಡ್ತಾರ ಅವರು ಅವರು ತಮ್ಮ ಒಂದು ಏನ್ ಮಾಡ್ತಾರೆ ಒಂದು ಬಿಹೇವಿಯರ್ಗಳನ್ನ ಅವ್ರು ಏನ್ ಮಾಡ್ತಾರ ಅವರು ಅಲ್ಲಿ ನೋಡ್ಸೋದನ್ನ ನಾವೇನ್ ಮಾಡ್ತೀವಿ ನಾವು ನೋಡ್ತೀರಿ ಅದರ ಸದ್ಯ ನೋಡ್ಬೇಕಾದ್ರೆ ಅಂತಾರೆ ಆ ಫೇತ್ಗು ಆಮೇಲೆ ಈ ಮೂಢ ನಂಬಿಕೆಗೆ ಏನಿದೆ ತುಂಬಾ ವ್ಯತ್ಯಾಸ ಇದೆ ಅದರ. ಸೊ ಫೇತ್ ಅಂದ್ರೆ ಏನ್ರಿ ದೇವ್ರು ನಮ್ಮನ್ನ ಕಾಪಾಡ್ತಾರೆ ಅಂತ ಅಂದ್ಬಿಟ್ಟು ಅದರ. ಆದ್ರೆ ಏನೋ ಮಾಡಿದ್ರೆ ಸುಮ್ನೆ ಕೈಕಾಲು ಕಟ್ಕೊಂಡ್ಬಿಟ್ಟು ಸುಮ್ಮನೆ ತೆಪ್ಪ ಕೂತ್ಕೊಂಡ್ಬಿಟ್ಟು ಇಲ್ಲ ಇಲ್ಲ ದೇವ್ರು ನನ್ನ ಕಾಪಾಡ್ತಾರೆ ಅಂತ ಹೇಳೋದು ಅದನ್ನೇನ್ರಿ ಅದೊಂದು ಮೂಢನ ನಂಬಿಕೆ ಎಲ್ಲರ. ಇನ್ನ ಅದಕ್ಕೆ ಬರ್ತಾರೆ ಸರ್ ಹೇಳ್ತಾರೆ ಇದು ಕ್ರಿಶ್ಚಿಯಾನಿಟಿ ಕೂಡ ಏನಾಗಿದೆ ಇದೆ ಅಂತ ಹೇಳ್ತಾರೆ ಅದರ. ಸೊ ನೋಡ್ಬೇಕಾದ್ರೆ ಏನ್ರಿ ಬೇರೆ ಬೇರೆ ಡಿನಾಮಿನೇಷನ್ಸ್ ಅಲ್ಲಿ ಇರೋಂತ ಒಂದು ಫಾಲ್ಸ್ ನಂಬಿಕೆ ಅದರ. ಅದಕ್ಕೆ ಒಂದು ಎಕ್ಸಾಂಪಲ್ ನೋಡ್ಬೇಕಾದ್ರೆ ಏನ್ರಿ ಒಬ್ಬ ವ್ಯಕ್ತಿ ಏನ್ ಮಾಡ್ತಾ ಇದ್ದಂತಂದ್ರೆ ಅವನು ತುಂಬಾ ಪ್ರಾರ್ಥನೆ ಮಾಡ್ತಾ ಇದ್ದಂತೆ ಒಬ್ಬ ಕ್ರಿಶ್ಚಿಯನ್ ಅವನು ಅಲ್ಲ ಪ್ರಾರ್ಥನೆ ಮಾಡಿ ದೇವತೆ ಏನ್ ಮಾಡ್ತಾರೆ ಎಲ್ಲ ಇದನ್ನು ಹೇಳ್ತಾ ಇದ್ದಂತೆ. ಒಂದಿನ ಹಿಂಗೆ ಆ ಊರಲ್ಲಿ ಭಯಂಕರ ಮಳೆ ಬಂದಂತೆ ಜಳಪದ ಬಂದ್ಬಿಟ್ಟು ಎಲ್ಲ ಊರೆಲ್ಲ ಕೊಚ್ಕೊಂಡು ಹೋಗಕ್ಕೆ ಶುರು ಆಯ್ತಂತೆ. ಅದಕ್ಕೆ ಎಲ್ಲರೂ ಅವರ ದೇವ್ರಗಳಿಗೆ ಏನ್ ಮಾಡಂತೆ ಪ್ರಾರ್ಥನೆ ಮಾಡೋಕ್ಕೆ ಶುರು ಮಾಡಂತೆ. ಇವನು ಕೂಡ ಏನ್ ಮಾಡಂತೆ ದೇವ್ರ ಹತ್ರ ಪ್ರಾರ್ಥನೆ ಮಾಡೋಕ್ಕೆ ಶುರು ಮಾಡಿದಂತೆ. ಅದು ಎಲ್ಲ ಹೋಗ್ಬಿಟ್ಟು ಮಾಡಿ ಮೇಲೆ ಕೂತ್ಕೊಂಡು ಟೆರಸ್ ಮೇಲೆ ಕೂತ್ಕೊಂಡು ಏನ್ ಮಾಡಿದೆ ದೇವ್ರ ಹತ್ರ ಪ್ರೇಯರ್ ಮಾಡ್ತಾರೆ ದೇವ್ರೇ ನಾನು ಇಷ್ಟೊಂದು ನಿನ್ಗೆ ಭಯಭಕ್ತಿ ನಡ್ಕೊಂತ ನಾನು ನಿನ್ ಸೇವಕ ನಾನು ಹಿಂಗೆ ಇಷ್ಟೆಲ್ಲ ಮಾಡಿದ್ದೀನಿ ದಯವಿಟ್ಟು ಅವನು ಪ್ರಾರ್ಥನೆ ಕೇಳೋದು ನಾನು ಏನ್ ಮಾಡೋದು ಈ ಒಂದು ಈ ಫ್ಲಡ್ಡಿಂದ ನನ್ನ ಕಾಪಾಡು ಅಂತ ಏನ್ ಮಾಡಂತೆ ಅವನು ಪ್ರೇಯರ್ ಮಾಡ್ತಾ ಇದ್ದಂತೆ. ಹಂಗೆ ಪ್ರೇಯರ್ ಮಾಡ್ತಾ ಇರ್ಬೇಕಾದ್ರೆ ಏನ್ರ ಆಯ್ತಂತಂದ್ರೆ ಪಕ್ಕದಲ್ಲೆಲ್ಲ ಹಂಗೆ ಹಿಂದೂಸು ಮುಸ್ಲಿಮ್ಸ್ ಅವರೆಲ್ಲ ಏನ್ ಮಾಡಂತೆ ಪ್ರೇಯರ್ ಮಾಡಂತೆ ಅಲ್ವರ ಅವರು ಪ್ರಾರ್ಥನೆ ಕೇಳ್ಬಿಟ್ಟು ದೇವ್ರ ಏನ್ ಮಾಡಂತೆ ಅವ್ರಿಗೆಲ್ಲ ಒಂದೊಂದು ಬೋಟ್ನ ಕಳ್ಸಿರಂತೆ. ಅವ್ರೇನ್ ಮಾಡಂತೆ ಆ ಬೋಟ್ನ ತಗೊಂಡು ಇವ್ರ ಹತ್ರ ಬಂದಂತೆ ಪಾಪ ಮಳೆ ನೀರು ಜಾಸ್ತಿ ಆಗ್ತೈತೆ ನೀವು ಮುಳುಗೋಗ್ಬಿಡ್ತೀಯ ಬಾ ನೀನು ಬೋಟಲ್ಲಿ ಹೋಗ್ಬಿಡು ಹೋಗ್ಬಿಡೋಣ ಬನ್ನಿ ಅಂತಂದ್ರೆ ಇವ್ನು ಹೇಳ್ತಾರೆ ಇಲ್ಲ ಇಲ್ಲ ನಾನು ದೇವ್ರ ಪ್ರೇಯರ್ ಮಾಡ್ತಾ ಇದ್ದೀನಿ ದೇವ್ರ ನನ್ಗೆ ಏನ್ ಮಾಡ್ತಾರೆ ಬಂದಿ ಕಾಪಾಡ್ತಾರೆ ನೀವು ಒಟ್ಬಿಡಿ ಅಂತ ಹೇಳ್ದಂತೆ. ಅದಕ್ಕೆ ಹಿಂದೂ ಒಟ್ಬಿಟ್ಟಂತೆ. ನೆಕ್ಸ್ಟ್ ಇದೇ ತರ ಮುಸ್ಲಿಂ ಅವ್ರು ಬಂದ್ರಂತೆ ಏನಪ್ಪ ಏನ್ ಮಾಡ್ತಾ ಇದೀಯಾ ನೀನು ಪ್ರೇಯರ್ ಮಾಡ್ತಾ ಇದೆಯಲ್ಲ ನೋಡು ಬೋಟ್ ಎಲ್ಲ ಇದೆ ಜಾಗ ಇದೆ ಬಂದ್ಬಿಡಿ ಹೋಗ್ಬಿಡೋಣ ಅಂತ ಕೇಳ್ದಂತೆ. ಅವಾಗ ಇಲ್ಲ ಇಲ್ಲ ನೀವು ಒಟ್ಬಿಡಿ ನಾನು ದೇವ್ರ ಪ್ರೇಯರ್ ಮಾಡ್ತಾ ಇದ್ದೀನಿ ದೇವ್ರ ನಂಗೆ ಖಂಡಿತವಾಗಿ ಏನ್ ಮಾಡ್ತಾ ನನ್ನ ಕಾಪಾಡ್ತಾರೆ ಅಂತ ಹೇಳಿದ್ರೆ ಇದೇ ತರ ನೋಡ್ಬೇಕು ಎಷ್ಟೋ ಜನಗಳು ಬಂದು ಹೋದ್ರೆ ಅಂತ ಏನೋ ಆಗ್ಲಿಲ್ವಂತೆ. ಕೊನೆಗೆ ಮನುಷ್ಯ ನೀರಲ್ಲಿ ಮುಳುಗ ಸತ್ತೋಗ್ಬಿಟ್ಟಂತೆ. ಹಂಗೆ ಅವ್ನು ಪರ್ಲೋಕಕ್ಕೆ ಹೋದಂತೆ. ಪರ್ಲೋಕಕ್ಕೆ ಹೋಗ್ಬೇಕಾದ್ರೆ ದೇವತೆ ಕೇಳಿದಂತೆ ಅಲ್ಲ ದೇವ್ರೆ ನಾನು ಹಿಂಗೆ ಇಷ್ಟೊಂದೆಲ್ಲ ಪ್ರೇಯರ್ ಮಾಡಿದೆ ಇಷ್ಟೊಂದೆಲ್ಲ ನಿಂಗೆ ಸೇವೆ ಮಾಡಿದೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ನಿಂಗೆ ಒಂದು ಪ್ರೇಯರ್ ಮಾಡಿದ್ರು ಸರಿ ನೀನು ನನಗೆ ಕಣ್ಣೇ ನೋಡ್ಸಿಲ್ವಲ್ಲ ಅಂತ ಕೇಳಿದಂತೆ. ಅದಕ್ಕೆ ಯಾಕಪ್ಪ ಏನಾಯ್ತು ಅಂತ ಹೇಳಿದಂತೆ ಅಲ್ಲ ದೇವ್ರೆ ನಾನು ಮಳೆ ಬೀಳ್ತಾ ಇತ್ತು ಜಡ ಪಡೆದೆಲ್ಲ ಕೊಚ್ಕೊಂಡು ಹೋಗ್ತಾ ಇತ್ತು ನಾನು ಸತ್ತೋಗ್ಬಿಟ್ಟೆ
ಆ ಟೈಮಲ್ಲಿ ನೀನ್ ಕಾಪಾಡೋ ಅಂತ ಅಂದ್ಬಿಟ್ಟು ಒಂದು ಬೋಟ್ ನ ಕಳಿಸು ಅಂತ ನಿನ್ನ ಹತ್ರ ಎಷ್ಟು ಬೇಡಿಕೊಂಡೆ, ನೀನೇನ್ ಮಾಡ್ಲಿಲ್ಲ ಒಂದು ಬೋಟ್ ಕಳ್ಸಿಲ್ವಲ್ಲ ಅಂತ ಕೇಳೋದಂತೆ. ಅವಾಗ ದೇವ್ರ ಹೇಳ್ತಾನಪ್ಪ, ನಾ ಒಂದ್ ಬೋಟ್ ಅಲ್ಲ ನಾಲ್ಕೈದು ಬೋಟ್ ಕಳಿಸ್ತೇನೆ, ನೀನ್ ಒಂದ್ ಬೋಟ್ ಅಲ್ಲ ನೀನೇನ್ ಮಾಡ್ಲಿಲ್ಲ, ನೀನು ಏರಿ ಬರ್ಲಿಲ್ಲ, ನಾನೇನ್ ಮಾಡ್ಲಿ ಅಂತ ಕೇಳ್ದಂತೆ. ಅದರ ಅದಕ್ಕೆ ಏನ್ರೀ ದೇವ್ರು ನಾವ್ ಮಾಡಂತ ಪ್ರೇಯರ್ಗೆ ಏನು ಸ್ಪೆಷಲ್ ಆಗಿ ಒಂದು ವಿಧದಲ್ಲೇ ನಮ್ಗೆ ಉತ್ತರ ಕೊಡ್ಬೇಕು ಅಂತ ನಾವೇ ಮಾಡ್ಕೊಬಿಡುದು, ಇದನ್ನ ನೋಡ್ಕೊಬಿಡುದು. ದಟ್ ಈಸ್ ಎಂತ ಸೂಪರ್ಸ್ಟಿಷಿಯಸ್ ಬಿಲೀಫ್, ಅದೇನ್ರಿ ಒಂದು ಮೂಢ ನಂಬಿಕೆ ಅಲ್ರ. ಆದ್ರೆ ನಮ್ಮ ಒಂದು ಪ್ರಾರ್ಥನೆಗೆ ದೇವ್ರು ಯಾವ ರೀತಿ ಉತ್ತರ ಕೊಟ್ರು ಏನಂತಾರ ಅಕ್ಸೆಪ್ಟ್ ಮಾಡೋದು ಏನ್ರಿ ಅದು ಅದು ನಂಬಿಕೆ. ಆದ್ರೆ ಅದಕ್ಕೆ ನಾವು ಸಮಾರಿಸ್ತಿದ್ದು ಬಗ್ಗೆ ಓದ್ತಿರಲ್ಲ ಸ್ನೇಹಿತರೆ, ಸಮಾರಿಟನ್ ಗುಡ್ ಸಮಾರಿಟನ್ ಒಳ್ಳೆಯ ಸಮಾರಿದ ಬಗ್ಗೆ ಏನ್ ಮಾಡ್ತೀವಿ ಕತೆ ಓದ್ತಿರಲ್ವ, ಅಲ್ಲಿ ಹೆಲ್ಪ್ ಮಾಡಿದ್ ಯಾರೋ ಅವ್ರಿಗೆ ಯಾರೋ ಒಂದು ಸ್ಟ್ರೇಂಜರ್ ಅದ್ರ ಅದೇ ತಗೊಂಡ್ ಬೇಕಾದ್ರೆ ದೇವ್ರೇನ್ ಮಾಡ್ತಾರೆ ಯಾರನ್ನು ಇಪ್ಪಿಸ್ಕೊಂಡು ಏನ್ ಮಾಡ್ತಾರೆ ನಮ್ಗೆ ನಮ್ಗೆ ಸಹಾಯ ಮಾಡ್ತಾರೆ ಅಲ್ವರ. ಆ ರೀತಿ ನೋಡ್ಬೇಕಾದ್ರೆ ಏನ್ರಿ ನಮ್ಮ ಒಂದು ಏನ್ತಾರೆ ಒಂದು ಒಂದು ನಂಬಿಕೆ ಏನಾಗಿರ್ಬೇಕು ಅಂದ್ರೆ ಒಂದು ಪ್ರಾಪರ್ ಆಗಿರೋ ನಂಬಿಕೆ ಏನಾಗಿರ್ಬೇಕು ಇರ್ಬೇಕು ಅಂತ ನಮ್ಮ ಏನ್ ಮಾಡ್ತಾರೆ ಬೈಬಲ್ ಓದ್ತಿರಿ ಅಲ್ವರ. ಅದಕ್ಕೆ ನೋಡ್ಬೇಕಾದ್ರೆ ಅಪೋಸ್ಟಲ್ ಪೌಲ್ ಕೂಡ ಏನ್ರಿ ಅವ್ರಿಗೆ ಎಷ್ಟೋ ಜನ ಏನ್ ಮಾಡೋದು ಹೆಲ್ಪ್ ಮಾಡಿದ್ರು ಅಲ್ವರ, ಯಾರ್ಯಾರೋ ಬಂದು ಹೆಲ್ಪ್ ಮಾಡಿದ್ರು. ಹೆಂಗ್ ಹೆಲ್ಪ್ ಮಾಡಿದ್ರು? ಎಲ್ಲ ಬಂದ್ಬಿಟ್ಟೇನ್ರಿ ಎಲ್ಲ ಬಿಲೀವರ್ಸ್ ಆಗಿರ್ಲಿಲ್ಲ, ಕೆಲವು ಜನ ಏನಾಗಿದ್ರು ಸ್ಟ್ರೇಂಜರ್ಸ್ ಏನಾಗಿದ್ರು ಅಲ್ಲಿದ್ರು ಅದ್ರ ಅದೇ ನೋಡ್ಬೇಕಾರೆ ಅವ್ನ ಕೆಲವು ಜನ ಏನ್ ಮಾಡ್ತಾರೆ ರೋಮ್ಗೆ ಸೆರೆ ಕರ್ಕೊಂಡು ಹೋಗ್ತಾರೆ ಅಲ್ಲ, ಪಿಲಾತ್ ಮುಂದೆ ಏನ್ ಮಾಡ್ತಾರೆ ವಿಟ್ನೆಸ್ ಮಾಡ್ತಾರೆ ಅದ್ರ ಅಲ್ಲಿ ವಿಟ್ನೆಸ್ ಮಾಡಿದ್ರೆ ಏನಾಯ್ತು ಅಂದ್ರೆ ನೆಕ್ಸ್ಟ್ ಯಾರಿಗೆ ಅಲ್ಲಿ ಬೆನಿಫಿಟ್ ಆಯ್ತು ಅಂದ್ರೆ ರೋಮ್ ಅಲ್ಲಿ ಒಬ್ಬ ಸೀಸರ್ ಮುಂದೆ ಮಾತಾಡಕ್ಕೆ ಏನಾಯ್ತು ಅಲ್ಲಿ ಅಲ್ಲಿ ಅವಕಾಶ ಆಯ್ತು ಅಲ್ವರ. ಆ ರೀತಿ ನೋಡ್ಬೇಕಾರೆ ಅನೇಕ ಜನ ಅಲ್ಲಿ ಅನೇಕ ಅಗ್ರಿಯಪ್ಪ ಅದ್ರ ಅವರಲ್ಲಿ ಏನ್ ಮಾಡ್ತಾರೆ ಫೇವರ್ ಕೊಡ್ತಾರೆ. ಯಾರಿಗೆ ಫೇವರ್ ಕೊಡ್ತಾರೆ? ಪೌಲ್ಗೆ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಫೇವರ್ ಕೊಡ್ತಾರಲ್ವ. ಸೊ ಅದೆಲ್ಲ ಏನಂತಂದ್ರೆ ಅವ್ ಒಂದಲ್ಲ ಒಂದ್ ರೀತಿಯಲ್ಲಿ ದೇವರು ಅವ್ರ ಪ್ರಾರ್ಥನೆಗಳಿಗೆ ಕೊಟ್ಟಂತ ಒಂದು ಹಿಂದೆ ಪ್ರತಿಫಲಗಳು ಒಂದು ವಿಧದಲ್ಲಿ ಏನ್ ಮಾಡೋದು ಅದನ್ನ ಇಪ್ಪಿಗಿಸ್ಕೊಂಡ್ರು. ಈ ರೀತಿ ಏನ್ ಮಾಡ್ಕೋ ದೇವ್ರ ಮಕ್ಕಳು ಅದನ್ನ ಏನಂತಾರೆ ಪ್ರಾಪರ್ ಆಗಿ ಅದನ್ನ ರೆಕಗ್ನೈಸ್ ಮಾಡೋತಿಯಲ್ಲಿ ಇರ್ಬೇಕು ಅಂತ ಹೇಳ್ತಾರಲ್ಲ, ನಂಬಿಕೆಗೂ ಮುಣ ನಂಬಿಕೆಗಿರಂತ ವ್ಯತ್ಯಾಸ ಅಲ್ವರ. ಅದಕ್ಕೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದೋಣ. ಅನು ಸಿಸ್ಟರ್ ಅಥವಾ ವಿಜಯ ಪ್ರತಾಪ್ ಬದರ್ ಓದಕ್ಕಾಗ್ತದ? ದೇವರು ಆತನ ಹೆಸರ ಅಭಿಪ್ರಾಯ ನೀಡಿದಂತೆ ಸ್ವಯಂ ಇರುವಾತನು, ಸರ್ವಶಕ್ತನು, ಮಹಾಜ್ಞಾನಿಯು, ನ್ಯಾಯಾಧಿಪತಿಯು ಮತ್ತು ಸರ್ವ ಸೃಷ್ಟಿಯನ್ನು ಪ್ರೀತಿ ಮಾಡುವವನು ಆಗಿದ್ದಾನೆ. ಆತನನ್ನು ಯಾರು ದೃಢ ನಿಶ್ಚಯದಿಂದ ಹುಡುಕುತ್ತಾರೋ ಅವರಿಗೆ ಆತನು ಪ್ರತಿಫಲವನ್ನು ನೀಡುವವನಾಗಿದ್ದಾನೆ ಎಂದು ನಾವು ನಂಬುವುದಾಗಲಿ, ಅದರ ಪರಿಣಾಮವಾಗಿ ನಾವು ಆತನನ್ನು ಹುಡುಕುತ್ತೇವೆ. ಆತನನ್ನು ತಿಳಿದುಕೊಳ್ಳಲು ಮತ್ತು ಆತನ ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಬಯಸುತ್ತೇವೆ ಮತ್ತು ಈ ರೀತಿಯಾಗಿ ತಿಳಿದು ಅರ್ಥ ಮಾಡಿಕೊಳ್ಳುವುದರಿಂದ ನಮಗೆ ಅದರಲ್ಲಿ ಭರವಸೆ ಮೂಡುತ್ತದೆ. ಅದರಲ್ಲಿ ಭರವಸೆ ಮೂಡುವಾಗ ನಾವು ನಮ್ಮ ಜೀವನ ಕ್ರಮವನ್ನು ಅದರಂತೆ ನಿರ್ದೇಶಿಸಿಕೊಳ್ಳುತ್ತೇವೆ. ವಿಶ್ವಾಸದ ಈ ಆರಂಭವು ದೇವರ ಅನುಗ್ರಹದಡಿ ಕ್ರಿಸ್ತನನ್ನು ದೇವರೊಡನೆ ಮರು ಅನ್ಯೋನ್ಯತೆ ಹೊಂದುವ ಮತ್ತು ಆತನ ಕೃಪೆಗೆ ಹಿಂದಿರುಗುವ ನೂತನ ಮತ್ತು ಜೀವವುಳ್ಳ ಮಾರ್ಗವನ್ನಾಗಿ ನಮಗೆ ಸೂಚಿಸುತ್ತದೆ. ಈ ವಿಶ್ವಾಸವು ಕ್ರಿಸ್ತನನ್ನು ಗ್ರಹಿಸುವುದರಿಂದ ಮತ್ತು ತನ್ನನ್ನೇ ವಿಧೇಯತೆಯಲ್ಲಿ ತೊಡಗಿಸಿಕೊಳ್ಳುವುದರಿಂದ ವೃದ್ಧಿಗೊಳ್ಳುತ್ತದೆ ಮತ್ತು ಕರ್ತನ ಆಶೀರ್ವಾದಗಳು ಇದರ ಮೇಲೆ ಹೆಚ್ಚಾಗಿ ಬರುತ್ತದೆ ಮತ್ತು ನೂತನ ಸೃಷ್ಟಿಯನ್ನು ಅಂಗೀಕರಿಸುವುದರ ಮತ್ತು ಅದರ ಸದಸ್ಯ ಹೊಂದುವ ಷರತ್ತು ಮತ್ತು ನಿಯಮಗಳ ಬಗ್ಗೆ ಜ್ಞಾನೋದಯವನ್ನುಂಟು ಮಾಡುತ್ತದೆ. ಬೆಳೆಯುತ್ತಿರುವ ನಂಬಿಕೆಯು ದೇವರ ವಾಗ್ದಾನಗಳನ್ನು ಗ್ರಹಿಸುತ್ತದೆ. ದೇವರ ಬಾಧ್ಯಸ್ಥರಾಗುವ ಮತ್ತು ಕರ್ತನು ವಿಮೋಚಕನು ಆದ ಕ್ರಿಸ್ತನೊಂದಿಗೆ ಜೊತೆ ವಾರಸುದಾರರಾಗುವುದನ್ನು ಗ್ರಹಿಸುವಂತೆ ಮಾಡುತ್ತದೆ. ಇದರ ಫಲಿತಾಂಶವೇನೆಂದರೆ ಆತ್ಮನ ಆಶೀರ್ವಾದ, ಹುಟ್ಟುವಿಕೆ, ಪುತ್ರರೆನಿಸಿಕೊಂಡು ಅಭಿಷೇಕ ಹೊಂದುವ ಸೌಭಾಗ್ಯ. ಮುಂದುವರೆದು ಪರಿಣಾಮವೇನೆಂದರೆ ದೇವದರ್ಶನ ಗುಡಾರದ ಪವಿತ್ರ ಸ್ಥಾನದ ಬಂಗಾರದ ದೀಪಸ್ತಂಭದ ಬೆಳಕಿನೊಂದಿಗೆ ಹೆಚ್ಚಾದ ಜ್ಞಾನೋದಯ ಉಂಟಾಗಿ ನಂಬಿಕೆಗಳು ಅದಿಲ್ಲದೆ ನೋಡಲಾದವುಗಳನ್ನು ನೋಡಲು ಶಕ್ತರನ್ನಾಗಿ ಮಾಡುವುದು. ಬೆಳಕಿನ ಬಗ್ಗೆ, ಹುಳಿಯಿಲ್ಲದ ರೊಟ್ಟಿಯ ಬಗ್ಗೆ, ಬಂಗಾರದ ದೀಪಸ್ತಂಭದ ಬಗ್ಗೆ, ಧೂಪದ ಬಗ್ಗೆ ಮತ್ತು ತೆರೆಯ ಆಚೆ ಬದಿಯಲ್ಲಿರುವ ಕೃಪಾಸನದ ಬಗ್ಗೆ ಮಹಾಯಾಜಕನ ವಿಶೇಷ ಸೇವೆಯನ್ನು ಗ್ರಹಿಸುವುದು. ಜೀವವುಳ್ಳ ವಿಧೇಯತೆಯು ನಂಬಿಕೆಯು ದೇವರ ವಾಕ್ಯಗಳಲ್ಲಿ ಪ್ರಕಟಿಸಿರುವಂತೆ ಕ್ರಮೇಣವಾಗಿ ಈ ವಿವಿಧ ರೀತಿಯ ದೈವ ಕೃಪೆ ಮತ್ತು ಆಶೀರ್ವಾದ ಲಕ್ಷಣಗಳನ್ನು ಹೊಂದಿಕೊಂಡು ಅದು ಬಲದಿಂದ ಬಲಕ್ಕೆ, ಸ್ಪಷ್ಟತೆಯಿಂದ ಸ್ಪಷ್ಟತೆಗೆ ಬೆಳೆಯುತ್ತಾ ಕಡೆಗೆ ನೂತನ ಮನಸ್ಸಿನ ಪ್ರಾಥಮಿಕ ಭಾಗವಾಗಿ ಬಿಡುತ್ತದೆ. ಈ ಅನುಕೂಲಕರ ಅಂಶದಿಂದ ಈ ಹಿಂದೆ ಅದು ನೋಡಲಾಗದ ಸಂಗತಿಗಳನ್ನು ನೋಡುತ್ತದೆ. ಈ ಬಗ್ಗೆ ಅಪೋಸ್ತಲನು
ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂತಹದ್ದೆಲ್ಲವನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅದರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ. 1 ಕೊರಿಂಥ 2:9 ಎಂದು ಬರೆಯುತ್ತಾನೆ. ಅಲ್ಲಿನ ಕರ್ತನಲ್ಲಿ ಪ್ರೀತಿ ಅಂತ ಸರ್ವ ಸರ್ವ ನೋಡ್ಬೇಕಾದ್ರೆ ಏನ್ರಿ ನಂಬಿಕೆ, ಅದರ ಯಾರ ಮೇಲೆ ನಂಬಿಕೆ, ಕಾಣ್ದಿರಂತ ಒಬ್ಬ ಸೃಷ್ಟಿಕರ್ತ ಮೇಲೆ ಏನ್ರಿ ಒಂದು ನಂಬಿಕೆ ಅಲ್ವರ. ಅವರು ಅಂತ ಸೃಷ್ಟಿಕರ್ತ ಅಂದ್ರೆ ಏನ್ರಿ ಆಲ್ ಪವರ್ಫುಲ್, ಸರ್ವಶಕ್ತನು, ಸರ್ವಜ್ಞಾನಿ ಅದರ, ಯಾವಾಗ ಏನ್ರಿ ನೀತಿವಂತನಾಗಿರಂತ ಒಂದು ಪ್ರೀತಿಮಯ ಒಂದು ಸೃಷ್ಟಿಕರ್ತ ಮೇಲಿರಂತ ಒಂದು ನಂಬಿಕೆ. ಈ ಒಂದು ನಂಬಿಕೆ ನಮ್ನ ಏನ್ ಮಾಡ್ತಾರೆ ಅಂದ್ರೆ ದಿನನಿತ್ಯ ಏನ್ ಮಾಡ್ತಾರೆ ಕ್ರಿಸ್ತನ್ ಗಾತ್ರಕ್ಕೆ ಸೇರಿಸ್ತಾರೆ, ಮತ್ತೆ ಇನ್ನ ಅಧಿಕವಾಗಿ ಸತ್ಯಕ್ಕೆ ಏನ್ ಮಾಡ್ತಾರೆ ನಮ್ನ ಅಲ್ಲಿ ಸೇರಿಸ್ತಾ ಬರ್ತಾರೆ ಅಂತ ಹೇಳ್ತಾರೆ. ಅದ್ರ ಅದಕ್ಕೆ ನೋಡ್ಬೇಕು ಅದಕ್ಕೆ ಏನ್ ಮಾಡ್ತಾರೆ ಅನೇಕ ಒಂದು ಪ್ರೊಸೆಸ್ ಗಳು ಹೇಳ್ತಾರೆ. ಅದ್ರ ಅದೇ ನೋಡ್ಬೇಕ್ರೆ ಏನ್ರಿ ನಮ್ಗೆ ದೇವ್ರ ಮೇಲೆ ನಂಬಿಕೆ ಬರ್ತಾ ಬರ್ತಾ ನಿಧಾನವಾಗಿ ಏನ್ ಮಾಡ್ತೀವಿ ಕ್ರಿಸ್ತನ್ ಕಡೆಗೆ ಏನ್ ಮಾಡ್ತೀವಿ ನಾವು ಬರ್ತೇವೆ ಕ್ರಿಸ್ತನ್ ಕಡೆಗೆ ಬರ್ತಾ ಬರ್ತಾ ಇನ್ನ ಅಧಿಕವಾಗಿ ಆತನ ಬಗ್ಗೆ ತಿಳ್ಕೊಬೇಕು ಅಂತ ಏನ್ ಮಾಡ್ತೀವಿ ತುಂಬಾ ಇನ್ನ ಆಸಕ್ತಿ ಉಳ್ಳವರಾಗಿರ್ತೀರಿ. ಈ ಒಂದು ಅಧಿಕವಾಗಿ ತಿಳ್ಕೊಂತ ತಿಳ್ಕೊಂತ ನೆಕ್ಸ್ಟ್ ಏನಾಗ್ತದೆ ನಮ್ಮ ಒಂದು ಜೀವಿತನ ಸಂಪೂರ್ಣವಾಗಿ ಆತನ ವಾಕ್ಯದ ಪ್ರಕಾರ ಅಂತಾರೆ ನಾವು ಅನುಸರಿಸ್ಕೊಂಡು ನಡಿಬೇಕು ಅಂತಂದ್ಬಿಟ್ಟು ಅಳವಡಿಸ್ಕೊಂಡು ನಡಿಬೇಕು ಅಂತ ಏನ್ ಮಾಡ್ತೀವಿ ನಮ್ಮ ಜೀವಿತಗಳನ್ನ ಯಾರಿಗೆ ಒಪ್ಪಿಸ್ಕೊಡ್ತೀರಿ ಕ್ರಿಸ್ತಗೆ ಏನ್ ಮಾಡ್ತೀವಿ ನಾವು ಒಪ್ಪಿಸ್ಕೊಡ್ತೀವಿ. ಅದಕ್ಕೆ ನೋಡ್ಬೇಕು ಇದು ಸ್ಟೇಜ್ ಬೈ ಸ್ಟೇಜ್ ನಾಮಾನ್ 7 ಡಿಪ್ಪಿಂಗ್ ಅದರ ನಮ್ಗೆಲ್ಲ ಬೇಸಿಕ್ ಕ್ಲಾಸ್ ಗ್ಯಾಪ್ ಇದೆ ಅದರ ನಾಮಾನು 7 ಸತಿ ಏನ್ ಮಾಡೋದು ಮುಳುಗಿದ ತಕ್ಷಣ 7 ಸತಿಗೆ ಪಾಪ ಐ ಮೀನ್ ಕುಷ್ಠರೋಗ ಸಂಪೂರ್ಣವಾಗಿ ವಾಸಿ ಆಗೋದು ಅದರ. ದೇವ್ರ ಮಕ್ಕಳು ಒಂದು ಹೆಜ್ಜೆಯಿಂದ ಇನ್ನೊಂದು ಹೆಜ್ಜೆ, ಒಂದು ಮುಳುಗುವಿಂದ ಇನ್ನೊಂದು ಮುಳುಗಿಗೆ ಹೋಗೋದು ಏನಪ್ಪ ಅಂತಂದ್ರೆ ನಂಬಿಕೆ ಒಂದು ಆಧಾರದ ಮೇಲೆಗೆ. ಅದಕ್ಕೆ ನಂಬಿಕೆ ಆಧಾರದಿಂದ ಏನ್ರಿ ನಾವು ಕ್ರಿಸ್ತನ ಮಾಡ್ತೀವಿ ನಾವು ಬೆಳಿತೀರಿ. ಹೆಂಗ್ ಬೆಳಿತೀರಿ ಆ ಒಂದು ದೇವದಸ್ಥ ಗುಡಾರದಲ್ಲಿ ಏನಂತಾರೆ ಅಂಗಳದಲ್ಲಿ ಇರೋಂತ ನಾವು ನಂಬಿಕೆ ಮುಖಾಂತರ ಏನ್ ಮಾಡ್ತೀರಿ ಇವಾಗ ಆ ಬಲಿಪೀಠದಿಂದ ಗಂಗಾಳದ ಹತ್ರ ಬಂದು ನೆಕ್ಸ್ಟ್ ಅಂತಾರೆ ಪರಿಶುದ್ಧ ಸ್ಥಳಕ್ಕೆ ಏನ್ ಮಾಡ್ತೀವಿ ನಾವು ಬರ್ತೀವಿ ಅದರ. ಸೊ ನಂಬಿಕೆಯಿಂದ ಏನ್ ಮಾಡೋದಂದ್ರೆ ಆ ದೀಪ ಸ್ತಂಭದಲ್ಲಿರೋಂತ ಒಂದು ಬೆಳಕನ್ನ ಏನ್ ಮಾಡೋದು ನಾವು ಉಪಯೋಗಿಸ್ಕೊಂಡು ಆ ಮೇಜ್ ಮನೆಯಂತ ರೊಟ್ಟಿ ಏನ್ ಮಾಡೋದವ್ವ ನಾವು ತಿನ್ನೋದು ಇದು ಹೆಂಗೆ ನಂಬಿಕೆಯಿಂದಲೇ ಅಲ್ವರ. ಅದೇ ನೋಡ್ಬೇಕಾದ್ರೆ ನಾವು ಪವಿತ್ರ ಆತ್ಮನ ಪ್ರಭಾವದಿಂದ ಇವತ್ತೇನ್ ಮಾಡ್ತೀರಿ ದೇವರ ವಾಕ್ಯದ ರುಚಿ ಏನ್ ಮಾಡ್ತಾ ಇದ್ ನಾವು ನೋಡ್ತಾ ಇದ್ರಿ ಹೆಂಗೆ ನಂಬಿಕೆಯಿಂದಲೇ. ಅದು ಮಾತ್ರ ಅಲ್ಲ ನಮ್ಮ ಜೀವಿತದಲ್ಲಿ ಎಲ್ಲಾ ರೀತಿಯಲ್ಲಿ ದೇವರು ಸೂಪರ್ವೈಸ್ ಮಾಡ್ತಾರೆ ಮಾನಿಟರ್ ಮಾಡ್ತಾ ಇದಾರೆ ಅಂತಂದ್ಬಿಟ್ಟು ನಾವು ನಂಬಿ ನಮ್ಮ ಜೀವಿತದನ್ನ ಕಂಪ್ಲೀಟ್ ಆಗಿ ದೇವ್ರಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡೋದು ಆ ಧೂಪ ವೇದಿ ಮೇಲೆ ಏನ್ರಿ ನಮ್ಮ ಒಂದು ಯಜ್ಞಗಳನ್ನ ದೇವರಿಗೆ ಸಲ್ಸೋದು ನಮ್ಮ ಒಬಿಡಿಯನ್ಸ್ ನ ನೋಡ್ಸೋದು ಹೆಂಗಿದೆ ಅಂತಂದ್ರೆ ಇದು ಹೆಂಗಿದೆ ನಂಬಿಕೆಯಿಂದಲೇ. ಅದ್ ನೋಡ್ಬೇಕಾದ್ರೆ ಇವೆಲ್ಲ ಪೌರಸ್ ಏನಪ್ಪ ನಮ್ಗೆ ತರ್ತಾರೆ ಅಂತಂದ್ರೆ ಏನ್ರಿ ಕಣ್ಣಿಗೆ ಕಾಣದಂತ ಒಂದು ವಿಚಾರಗಳು, ಕಿವಿಗೆ ಕೇಳಿದಂತ ಅನೇಕ ವಿಚಾರಗಳನ್ನ, ಯಾರ ಬಗ್ಗೆ ದೇವ್ರ ಬಗ್ಗೆ ಇಟ್ಟಂತ ಅನೇಕ ಒಂದು ಸತ್ಯಾಂಶಗಳನ್ನ ತಿಳಿಯೋದಕ್ಕೆ ದೇವ್ರೇನ್ ಮಾಡ್ತಾರೆ ನಮ್ಗೆ ಕೃಪೆ ಕೊಟ್ಟು ಏನ್ ಮಾಡ್ತಾರೆ ನಮ್ಗೆ ನಮ್ ನಡ್ಸೋದು ಹೆಂಗಪ್ಪ ಅಂದ್ರೆ ನಂಬಿಕೆಯಿಂದಲೇ ಅಂತ ಹೇಳ್ತಾರೆ. ಅದಕ್ಕೆ ನೋಡ್ಬೇಕಾದ್ರೆ ನೋಡಿ 1 ಕೊರಿಂಥ 9 ಹೇಳ್ತಾರೆ 1 ಕೊರಿಂಥ 2:9 ಆದರೆ ಬರೆದಿರುವ ಪ್ರಕಾರ ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂತದ್ದೆಲ್ಲವನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅದರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ. ಮನುಷ್ಯನ ಹೃದಯದಲ್ಲಿ ಏನಾಗಿಲ್ಲ ಹುಟ್ಟಲಿಲ್ಲ. ಅದರ ಆಲೋಚನೆ ಕೂಡ ಏನಾಗುತ್ತೆ ಅವೆಲ್ಲ ಮನುಷ್ಯನಿಗೆ ಇಟ್ಟಿದೇರಂತ ಅಷ್ಟೊಂದು ಆಶೀರ್ವಾದಗಳನ್ನ ಏನ್ ಮಾಡೋದು ದೇವ್ರು ಸತ್ಯವೆದಳ್ತಾರೆ. ಇದನ್ನೆಲ್ಲ ನಾವು ನೋಡ್ತಾ ಇದ್ದಂಗೆ ಅಂತಂದ್ರೆ ನಂಬಿಕೆಯಿಂದ ಅದರ ಯೋಚನೆ ಮಾಡಿರ್ತೀವಿ ನಾವು ಬೇಸಿಕ್ ಕ್ಲಾಸ್ ಎಷ್ಟೋ ವಿಚಾರಗಳು ನೋಡಿದಿರಿ. ಅದರ ಆತ್ಮ ಏನಾಗ್ತದೆ ಸಾಯ್ತದೆ, ನರ್ಕ ಅಂತಂದ್ಬಿಟ್ಟು ಒಂದು ಸ್ಥಳ ಇಲ್ಲ, ಪರಲೋಕದ ರಕ್ಷಣೆ ಇದೆ, ಭೂಲೋಕದ ರಕ್ಷಣೆ ಇದೆ, ಸತ್ತೋಗಿದಂತ ಎಲ್ಲಾ ವ್ಯಕ್ತಿಗಳು ಏನ್ ಮಾಡ್ತಾರೆ ಕ್ರಿಸ್ತ ರಾಜ್ಯದಲ್ಲಿ ಭೂಲೋಕದಲ್ಲಿ ವಾಪಸ್ ಎದ್ದು ಬರ್ತಾರೆ. ಭೂಲೋಕ ಹೆಂಗಿರ್ತಾರೆ, ರಾಜ್ಯ ಹೆಂಗಿರ್ತಾರೆ, ಕ್ರಿಸ್ತನ್ ರಾಜ್ಯ ಮೊದಲನೇ ಹೋಗ್ತಾರೆ ಅಂತ ಎಲ್ಲಾ ಕಂಡೀಷನ್ ಏನ್ ಮಾಡ್ತಾರೆ ದೇವ್ರು ವಾಪಸ್ಸು ತರ್ತಾರೆ. ಆ ಭೂಮಿನ ಏನ್ ಮಾಡ್ತಾರೆ ಈಡೇನ್ ತೋಟತರ ಮಾಡ್ತಾರೆ ಅಂದ್ಬಿಟ್ಟು ಇದೆಲ್ಲ ನಮ್ ತರ ನಾವ್ ಹಿಂಗೆ ನಂಬಿಕೆಯಿಂದ. ಈ ನಂಬಿಕೆ ದೇವ್ರು ನಮ್ಗೆ ನೂತನ ಸೃಷ್ಟಿಗೆ ಇವಾಗ ಕೊಟ್ಟಿರೋಂತ ಒಂದು ಬ್ಲೆಸ್ಸಿಂಗ್. ಅದರ ಯೋಚನೆ ಮಾಡಿರ್ತೀನಿ ನಂಬಿಕೆ ಇಲ್ದ್ರೆ ನಾವು ಬಾಳಕ್ ಸಾಧ್ಯನಾ? ಈ ತರ ಮುಂದಕ್ಕೆ ಒಂದು ಯುಗ ಬರ್ತಾರೆ, ಒಂದು ಕಾಲ ಬರ್ತದೆ, ಅದನ್ನ ನಾವು ಏನ್ ಮಾಡಿ ಕ್ರಿಸ್ತನಿಗೆ 1000 ವರ್ಷ ಆಳ್ವಿಕೆ ಮಾಡ್ಬೋದು ಅಂತಂದ್ಬಿಟ್ಟು ಇದೆಲ್ಲ ಹೆಂಗ್ ನೋಡ್ತಾ ಇದ್ರಿ ನಂಬಿಕೆಯನ್ನ ನೋಡ್ತಾ ಇದ್ರಲ್ಲ. ನಂಬಿಕೆನೇ ಇಲ್ಲ ಅಂತಂದ್ರೆ ನಾವು ಕೂತ್ಕೊಂಡು ಇವತ್ತು ಇಷ್ಟೆಲ್ಲ ಒಂದ್ ಟೈಮ್ನ ಸ್ಪೆಂಡ್ ಮಾಡಿ ವಾಕ್ಯನ ಕೇಳ್ತಾ ಇದ್ರ? ಖಂಡಿತವಾಗಿಲ್ಲ. ಅದೇ ನೋಡ್ಬೇಕ್ರೆ ಇದು ದೇವ್ರು ನಮಗೆ ಕೊಟ್ಟಿರಂತ ಒಂದು ಸೂಪರ್ ಆಗಿರಂತ ಫ್ರೂಟ್, ಒಂದು ಆಶೀರ್ವಾದ, ನೂತನ ಸೃಷ್ಟಿ ಕೊಟ್ಟಿರಂತ ಒಂದು ಬ್ಲೆಸ್ಸಿಂಗ್ ಅಂತ ಏನ್ ಮಾಡ್ತಾರೆ ಅಲ್ಲಿ ಅದ್ ಹೇಳ್ತಾರೆ. ಅದ್ರ ಅದ್ಕೊಂಡು ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದೋಣ. ಸುಕನ್ಯಾ ಸಿಸ್ಟರ್, ನಿಮ್ಮ ಹತ್ರ ವಾಲ್ಯೂಮ್ ಇದೆಯಾ, ಓದಕ್ ಆಗ್ತದ? ಬ್ರದರ್ ಓದ್ತೀನಿ. ಬ್ರದರ್ ಥ್ಯಾಂಕ್ ಯು. ದೇವರು ಆತನ ಹೆಸರು ಅಭಿಪ್ರಾಯ ನೀಡುವಂತೆ ಸ್ವಯಂ ಇರುವ ಆತನು
ಸರ್ವಶಕ್ತನು, ಮಹಾಜ್ಞಾನಿಯು, ನ್ಯಾಯಾಧಿಪತಿಯು. ಸಿಸ್ಟರ್ ಅದಲ್ಲ ಸುಕನ್ಯಾ ಸಿಸ್ಟರ್, ಅದರ ರೈಟ್ ಆತ್ಮನಿಂದ ಉದ್ಧರಿಸಲ್ಪಟ್ಟಂತ ವಾಗ್ದಾನ ಅಂತ ನೋಡಿ ಅಲ್ಲಿಂದ ಓದ್ಬೇಕು ಸಿಸ್ಟರ್. ಆತ್ಮನಿಂದ ಉದ್ಧರಿಸಲ್ಪಟ್ಟ ವಾಗ್ದಾನದ ಮಾತುಗಳ ಮೂಲಕ ಇದು ಮಿಗಿಲಾದ ಮಹತ್ತರ ಮತ್ತು ಅಮೂಲ್ಯವಾದ ಸಂಗತಿಗಳನ್ನು, ಪರಲೋಕದ ಸಂಗತಿಗಳನ್ನು, ಪ್ರಥಮ ಪುನರ್ತಾನದಲ್ಲಿ ಪಡಕೊಳ್ಳಿರುವ ಮಹಿಮಾ ಸಂಗತಿಗಳನ್ನು, ಆಗ ಸ್ಥಾಪಿತವಾಗಲಿರುವ ದೇವರ ರಾಜ್ಯವನ್ನು, ಈ ಲೋಕದ ಎಲ್ಲಾ ಕುಟುಂಬಗಳಿಗೆ ಆಶೀರ್ವಾದಗಳನ್ನು ತರುವ ನೀತಿವಂತರ ಆಳ್ವಿಕೆಯನ್ನು, ಪಾಪದ ಪರ ರಾಜ್ಯ ಮತ್ತು ದೇವರ ಮಹಿಮೆಯೊಂದಿಗೆ ಸಹಕರಿಸದ ಪ್ರತಿ ವ್ಯಕ್ತಿ ಮತ್ತು ಸಂಗತಿಗಳ ನಾಶನವನ್ನು ದೇವರ ಪ್ರೀತಿ ನಿಯಮಕ್ಕೆ ಅನುಸಾರವಾಗಿ ತೋರಿಸುತ್ತದೆ. ನೂತನ ಸೃಷ್ಟಿಯು ಇವೆಲ್ಲವೂ ವಿಶ್ವಾಸದ ತಿಳುವಳಿಕೆಯ ಕಣ್ಣುಗಳ ಮೂಲಕ ನೋಡುತ್ತದೆ. ಈ ಕಣ್ಣುಗಳು ಸ್ವಾಭಾವಿಕ ಮನುಷ್ಯನಿಗೆ ಅಸ್ಪಷ್ಟವಾದ ಮತ್ತು ಅನಿಶ್ಚಿತವಾದ ಇದರಲ್ಲಿನ ಅನೇಕ ಸಂಗತಿಗಳನ್ನು ಈ ಕಣ್ಣುಗಳು ನೋಡುತ್ತವೆ ಎಂದು ಅಪೋಸ್ತಲನ್ನು ಭರವಸೆ ನೀಡುವವನಾಗಿದ್ದಾನೆ. ಯಾಕೆಂದರೆ ನಮಗಾದರೂ ದೇವರು ತನ್ನ ಆತ್ಮನ ಮೂಲಕ ಅದನ್ನು ಪ್ರಕಟಿಸಿದನು. ಆ ಆತ್ಮನು ಎಲ್ಲ ವಿಷಯಗಳನ್ನು, ದೇವರ ಅಗಾಧವಾದ ವಿಷಯಗಳನ್ನು ಕೂಡ ಪರಿಶೋಧಿಸುವವನಾಗಿದ್ದಾನೆ. 1 ಕೊರಿಂಥ 7:9. ಇನ್ನು ನೋಡದಿರುವ ಸಂಗತಿಗಳ ಬಗ್ಗೆ ಆತ್ಮನಿಂದ ಹುಟ್ಟಿದ ಈ ನಂಬಿಕೆಯು ನೂತನ ಸೃಷ್ಟಿಯ ಬಾಧ್ಯತೆಗಳ ಪ್ರಸ್ತುತ ಭಾಗವಾಗಿದೆ. ಇದು ಅಂತಿಮವಾಗಿ ಇದರ ಪ್ರತಿಯೊಂದು ನಿರೀಕ್ಷೆ ಮತ್ತು ಸಂತೋಷಗಳೊಂದಿಗೆ ಜೊತೆಗೂಡಿದೆ. ಮುಂಬರಲಿರುವ ಮಹಿಮೆಯ ಸಾಧ್ಯವಾದ ಪೂರ್ವಾಸವಿಯನ್ನು ಮಾತ್ರವೇ ಇದು ನೀಡುವುದಾಗಿದೆ. ನಿಜವಾಗಿಯೂ ಅಪೋಸ್ತಲನು ಹೇಳುವಂತೆ ಈ ಪುನಾದಿಯ ಮೇಲೆ ನಮ್ಮ ಎಲ್ಲ ನಿರೀಕ್ಷೆಗಳು ಮತ್ತು ಸಂತೋಷಗಳು ಕಟ್ಟಲ್ಪಡುವುದಾಗಿದೆ. ನಂಬಿಕೆಯು ನಾವು ನಿರೀಕ್ಷಿಸುವಗಳ ವಿಷಯವಾಗಿ ಭರವಸೆದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ. ಇಬ್ರಿಯ 11:1. ಇದರಿಂದ ನಾವಿನ್ನು ನೋಡದ ಸಂಗತಿಗಳು ನಮ್ಮ ಮನಸ್ಸಿಗೆ ನಾವು ನೋಡಿದ ಸಂಗತಿಗಳಷ್ಟೇ ಸುಸ್ಪಷ್ಟ ಸಂಗತಿಗಳಾಗಿ ಬಿಡುತ್ತವೆ. ಹೌದೆಂದು ಅಪೋಸ್ತಲನು ಹೇಳುತ್ತಾನೆ. ಈ ದೃಷ್ಟಿಕೋನದಿಂದ ನಾವು ನಮ್ಮ ಪ್ರಾಕೃತಿಕ ಕಣ್ಣುಗಳಿಂದ ನೋಡುವ ಸಂಗತಿಗಳು ಅಹೈಕವಾದವುಗಳೆಂದು ನಾವು ನಮ್ಮ ಪ್ರಾಕೃತಿಕ ಕಣ್ಣುಗಳಿಂದ ನೋಡಲಾಗದಿದ್ದರೂ ನಮ್ಮ ವಿಶ್ವಾಸದ ಕಣ್ಣುಗಳಿಂದ ನೋಡುವುಗಳು ಸಹ ಸತ್ಯವಾದವುಗಳು, ಸುಸ್ಪಷ್ಟವಾದವುಗಳು ಮತ್ತು ನಿತ್ಯ ನಿರಂತರವಾದವುಗಳು ಆಗಿವೆ ಎಂದು ತಿಳಿದುಕೊಳ್ಳಬೇಕಾಗುವುದು. ಓಕೆ, ಥ್ಯಾಂಕ್ ಯು ಸರ್. ಅದಕ್ಕೆ ನೋಡ್ಬೇಕಾದ್ರೆ ಹೇಳ್ತಾರೆ ಏನ್ರಿ, ಇನ್ನ ಏನಪ್ಪ ನಂಬಿಕೆಯಿಂದ ನಾವ್ ಏನಪ್ಪ ನೋಡ್ತೇವೆ ಅಂದ್ರೆ ಫ್ಯೂಚರ್, ಅದರ ಫ್ಯೂಚರ್ ಆಗುವಂತ ವಿಚಾರಗಳು ಏನಪ್ಪ ಅಂದ್ರೆ ದೇವ್ರು ನಮಗ್ ಕೊಡುವಂತ ರಿವಾರ್ಡ್. ಅದರ ನಾವು ಇವತ್ತು ನಂಬಿಕಸ್ಥನಾಗಿದ್ರೆ ದೇವ್ರಿಗೆ ಮರಣದವರೆಗೂ ಕ್ರಿಸ್ತನ ಒಂದು ಮಾರ್ಗದಲ್ಲಿ ಕ್ರಿಸ್ತನ ಸ್ವರೂಪದ ಬೆಳೆದಕ್ಕೆ ನಾವು ಆದಷ್ಟು ನಾವೇನು ಮನಸ್ಪೂರ್ವಕ ಪ್ರಯತ್ನ ಮಾಡಿದಾವಾಗ ಏನ್ರಿ, ನಾವು ದೇವ್ರಿಗೆ ನಂಬಿಕಸ್ಥರಾಗಿದ್ರೆ ನಮ್ಮ ಮರಣದ ನಂತರ ದೇವ್ರೇನ್ ಮಾಡ್ತಾರೆ, ಮೊದಲನೇ ಪದ ನೋಡ್ತಾರೆ ನಮ್ಗೆ ದೈವಿಕ ಸ್ವಭಾವ ಕೊಡ್ತಾರೆ ಅಂತ ಅಂದ್ಬಿಟ್ಟು ಇದನ್ನ ಕೂಡ ನಾವ್ ಹೆಂಗ್ ನಂಬ್ತೀರಿ ಏನ್ರಿ, ಒಂದು ನಂಬಿಕೆ ಒಂದು ಮುಖಾಂತರನೇ. ಇದು ಕೂಡ ಏನ್ರಿ ದೇವರ ನೂತನ ಸೃಷ್ಟಿ ಕೊಟ್ಟಿರಂತ ಒಂದು ಸೂಪರ್ ಆಗಿರಂತ ಒಂದು ಬ್ಲೆಸ್ಸಿಂಗ್ಸ್. ಅದರ ಅದು ಮಾತ್ರ ಅಲ್ಲ, ಅವಾಗ ಹೇಳ್ದಂತೆ ಏನ್ರಿ ಕ್ರಿಸ್ತನ್ ರಾಜ್ಯದಲ್ಲಿ ಇಡೀ ಲೋಕ ಜನಗಳಿಗೆ ಏನಾಗೋದು ದೇವರು ಮಾಡಂತ ಒಂದು ಆಶೀರ್ವಾದ, ಪ್ರತಿಯೊಬ್ಬರಿಗೂ ಬರುವಂತ ದೇವರ ಒಂದು ಕೃಪೆ, ಇದನ್ನೆಲ್ಲ ಎದುರು ನೋಡ್ತಾ ಇದ್ರೆ ಹೆಂಗೆ ಅಂತಂದ್ರೆ ನಂಬಿಕೆಯಿಂದ ಹೇಳ್ತಾರೆ. ಅದಕ್ಕೆ ನೋಡ್ಬೇಕ್ರೆ ದೇವರು ಒಂದು ಪವಿತ್ರ ಆತ್ಮ ದೇವರು ನಮಗೆ ಕೊಟ್ಟಿರೋದ್ರಿಂದ ಇದು ಎಂತ ವಿಚಾರಗಳನ್ನ ನಾವು ನೋಡ್ತಾರೆ ಅಂತಂದ್ರೆ ಆಳವಾಗಿರಂತ ವಿಚಾರ ಅಲ್ಲರ. ಎಂತ ಆಳವಾಗಿರೋ ವಿಚಾರ ಅಂತಂದ್ರೆ ಏನ್ರಿ ದೇವರು ಏನ್ರಿ ಒಂದು ಒಂದು ಡೀಪ್ ಥಿಂಗ್ಸ್ ಆಫ್ ಗಾಡ್ ಅಲ್ಲರ, ದೇವರ ಮೈಂಡ್ ಅಲ್ಲಿರೋಂತ ಅನೇಕ ಒಂದು ಆಲೋಚನೆಗಳು, ಆತನ ಒಂದು ಮುಖ್ಯವಾಗಿರೋಂತ ಒಂದು ಯೋಜನೆನ ತಿಳ್ಕೊಳಕ್ಕೆ ದೇವ್ರು ನಮ್ಗೆ ಕೊಡಂತ ಒಂದು ಕೃಪೆ ಹೆಂಗೆ ಅಂತಂದ್ರೆ ನಂಬಿಕೆಯಿಂದಲೇ. ಅದಕ್ಕೆ ನೋಡ್ಬೇಕಾರೆ ಏನ್ರಿ ನಾವು ಬೇಸಿಕ್ ಕ್ಲಾಸ್ಗಳು ಎಲ್ಲ ನೀವು ಕೂಡ ನೋಡ್ತಿರೋದ್ರೆ ಎಷ್ಟೋ ಜನಕ್ಕೆ ನಾವೇನ್ ಮಾಡ್ತೀರಿ, ನೀವು ವಿಟ್ನೆಸ್ ಮಾಡಿರ್ತೀರ. ಆದ್ರೆ ಎಲ್ಲರೂ ದೇವ್ರ ಮಕ್ಳು ಸತ್ಯಕ್ಕೆ ಬರ್ತಾರೆ, ಎಲ್ಲ ಸತ್ಯ ಕೇಳ್ತಾರ ಅಂತಂದ್ರೆ ಕೇಳಕ್ ಹೋಗಲ್ಲ. ಯಾಕೆಂದ್ರೆ ನಂಬಿಕೆನೆ ಮೇನು ಆಧಾರ, ನಂಬಿಕೆ ಇಲ್ದಿರ ಕಾರಣದಿಂದ ಏನ್ರಿ ಅವರು ಪ್ರೋಗ್ರೆಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸತ್ಯ ನೋಡ್ಬೇಕ್ರೆ ಈ ಪ್ರೋಗ್ರೆಸ್ ಮಾಡ್ಬೇಕು, ಈ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ನಮ್ಗೇನ್ ಬೇಕು, ನಂಬಿಕೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಅದರ ಅದಕ್ಕೆ ಏನ್ರಿ ಇದ್ರಲ್ಲಿ ಇರೋಂತ ಲಾಸ್ಟ್ ಪ್ಯಾರಾಗ್ರಾಫ್ ಏನ್ ಮಾಡೋಣ ಓದ್ಬಿಡೋಣ. ವೀರಭದ್ರ ನಿಮ್ಮ ಹತ್ರ ವಾಲ್ಯೂಮ್ ಇದೆಯಾ, ಓದಕ್ಕಾಗ್ತದ? ನಿಮ್ ಸೌಂಡ್ ಕೇಳಿಸ್ತಾ ಇಲ್ಲ, ಜೋರಕ್ ಮಾತಾಡಿ. ಇವಾಗ ಓಕೆ ಓದಿ. ಚಾಪ್ಟರ್
379 ನೋಡಿ 379 ನಲ್ಲಿ 379 ಆ 379 ಕೊನೆಯ ಪ್ಯಾರಾಗ್ರಾಫ್ ನಮ್ಮ ಪ್ರಸ್ತುತವಾದ ಅಂತ ಇದೆಯಲ್ಲ ಅದ ಕರೆಕ್ಟ್ ನಮ್ಮ ಪ್ರಸ್ತುತವಾದ ಪ್ರಾಪ್ತಿಗೆ ಮತ್ತು ನಮ್ಮ ಪ್ರಸ್ತುತ ಬಾಧ್ಯತೆಗಳನ್ನು ಉಳಿಸಿಕೊಳ್ಳುವುದಕ್ಕೆ ಬರಲಿರುವ ಆಶೀರ್ವಾದಗಳ ಪೂರ್ವಭಾವಿಯಾಗಿ ಸವಿ ನೋಡಲು ನಂಬಿಕೆ ಎಷ್ಟು ಅಗತ್ಯ ಎಂಬುದನ್ನು ಅಪೊಸ್ತಲನಾದ ಯಾಕೋಬನು ಈ ಮಾತುಗಳ ಮೂಲಕ ಸ್ಪಷ್ಟವಾಗಿ ತೋರಿಸಿದ್ದಾನೆ. ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆ ಆಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿನಿಂದ ಕೊಡುವವನಾಗಿದ್ದಾನೆ. ಸ್ವಲ್ಪವೂ ಸಂಶಯ ಪಡದೆ ನಂಬಿಕೆ ಇಟ್ಟು ಕೇಳಿಕೊಳ್ಳಬೇಕು. ಸಂದೇಹ ಪಡುವವನು ಗಾಳಿಯಿಂದ ಪಡೆಯಲ್ಪಟ್ಟ ಸಮುದ್ರದ ತೆರೆಯಂತೆ ಅಲಿಯುತ್ತಿರುವನು. ಆ ಮನುಷ್ಯನು ತಾನು ಕರ್ತನಿಂದ ಏನಾದರೂ ಹೊಂದುವೆನೆಂದು ಭಾವಿಸದೇ ಇರಲಿ. ಅವನು ಎರಡು ಮನಸ್ಸುಳ್ಳವನು, ತನ್ನ ನಡತೆಯಲ್ಲೆಲ್ಲ ಚಂಚಲನು ಆಗಿದ್ದಾನೆ. ಯಾಕೋಬ 1:5-8. ನಂಬಿಕೆಯಲ್ಲಿ ಬಲಗೊಳ್ಳದೆ ಜಯಶಾಲಿಗಳಾಗುವುದು ಎಷ್ಟರ ಮಟ್ಟಿಗೆ ಅಸಾಧ್ಯ ಎಂಬುದನ್ನು ಅಪೊಸ್ತಲನು ಇಲ್ಲಿ ತೋರಿಸಿಕೊಡುವವನಾಗಿದ್ದಾನೆ. ಆದುದರಿಂದ ಪರಿಶುದ್ಧ ಗ್ರಂಥವು ನಂಬಿಕೆಯಲ್ಲಿ ಬೆಳೆಯುವುದನ್ನು ಎಲ್ಲೆಡೆ ಮನಸ್ಸಿಗೆ ನಾಟುವಂತೆ ಬೋಧಿಸುತ್ತದೆ. ಅಪೊಸ್ತಲರಂತೆ ಕರ್ತನ ಜನರೆಲ್ಲರೂ ಇದಕ್ಕಾಗಿ ಕರ್ತನೆ ನಮ್ಮ ವಿಶ್ವಾಸವನ್ನು ಹೆಚ್ಚಿಸು ಎಂದು ಪ್ರಾರ್ಥಿಸಬೇಕು. ಹೀಗೆ ಬೇಡುವಾಗ ಅವರು ಈ ಪ್ರಾರ್ಥನೆಯ ಪೂರೈಸುವಿಕೆಗೆ ಸಂಕಲ್ಪಿಸಿರುವ ಸಾಧನವನ್ನು ಹಲೋ ವೀರಭದ್ರ ಮ್ಯೂಟ್ ಮ್ಯೂಟ್ ಆಗ್ಬಿಟ್ಟಿದೆ ನೋಡಿ ನಿಮ್ದು. ಈ ಪ್ರಾರ್ಥನೆಯ ಪೂರೈಸುವಿಕೆಗೆ ಸಂಕಲ್ಪಿಸಿರುವ ಸಾಧನವನ್ನು ಉಪಯೋಗಿಸಬೇಕು. ಅವರ ಪ್ರಾರ್ಥನೆಯು ಶ್ರದ್ಧಾಪೂರ್ವಕವಾಗಿದ್ದರೆ ಆ ಸಾಧನವನ್ನು ಅವರು ಪ್ರಾಮಾಣಿಕವಾಗಿ ಉಪಯೋಗಿಸಬೇಕು. ಅವರು ತಮ್ಮ ಪ್ರಾರ್ಥನೆಯಲ್ಲಿ ದೇವರನ್ನು ಬಯಸಬೇಕು. ಆತನ ವಾಕ್ಯಗಳನ್ನು ತಿಳ್ಕೊಳ್ಳಲು ಬಯಸಬೇಕು. ಅದಕ್ಕೆ ವಿಧೇಯರಾಗಲು ಬಯಸಬೇಕು. ಆತನ ಸೇವೆಯನ್ನು ಬಯಸಬೇಕು ಮತ್ತು ಅದರಲ್ಲಿ ಸಂತೋಷಿಸಬೇಕು. ಆತ್ಮನ ಎಲ್ಲಾ ಕೃಪೆಯನ್ನು ಧರಿಸಿಕೊಳ್ಳಲು ಬಯಸಬೇಕು. ಇವು ಅವರ ಮನೋವೃತ್ತಿಯಾದಲ್ಲಿ ಅವರಲ್ಲಿ ಬಲವಾದ ವಿಶ್ವಾಸ ಉಂಟಾಗುವುದು, ನಂಬಿಕೆಯಲ್ಲಿ ಪೂರ್ಣ ಭರವಸೆಗಳು ಉಂಟಾಗುವವು. ಹೀಗೆ ನೀವು ಮಾಡಿದರೆ ಎಂದಿಗೂ ಎಡಹುವುದಿಲ್ಲ ಮತ್ತು ನಮ್ಮ ಕರ್ತನು ರಕ್ಷಕನೂ ಆಗಿರುವ ಯೇಸುಕ್ರಿಸ್ತನ ನಿತ್ಯ ರಾಜ್ಯದಲ್ಲಿ ಪ್ರವೇಶಿಸುವ ಹಾಗೆ ದೇವರು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವನು. 2 Petra 1. ಸರಿಗೆ ನೋಡ್ಬೇಕು. ಕೊನೆಯದಾಗಿ ಬ್ರದರ್ ಅಸಲ್ ಏನಪ್ಪ ಹೇಳ್ತಾರೆ ಅಂತಂದ್ರೆ, ಏನ್ರೀ ನಮ್ಮ ನಂಬಿಕೆ ಎಷ್ಟು ಇಂಪಾರ್ಟೆಂಟ್ ಅಂತ ತಿಳ್ಕೊಂಡಿದ ಮೇಲೆ, ಈ ನಂಬಿಕೆ ನಮ್ಮ ಹತ್ರ ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಆ ನಂಬಿಕೆಗೋಸ್ಕರ ಏನ್ ಮಾಡ್ಬೇಕು, ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡ್ಬೇಕು ಅಂತ ಹೇಳ್ತಾರೆ. ಅದು ನೋಡ್ಬೇಕಾರೆ ಏನ್ರಿ ನಮ್ಮ ಪ್ರೇಯರ್ ಅಲ್ಲಿ ಏನಿರ್ಬೇಕು, ಇಂಥ ರಿಕ್ವೆಸ್ಟ್ಗಳು ಏನಾಗಿರ್ಬೇಕು ಇರ್ಬೇಕು ಅದ್ರ. ಅದು ನೋಡ್ಬೇಕಾರೆ ಏನ್ ಹೇಳ್ತಾರೆ ಅಂತಂದ್ರೆ, ಯಾರಿಗಾರ ಒಂದು ಜ್ಞಾನದಲ್ಲಿ ಕೊರತೆ ಇದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ತಾರೆ, ದೇವ್ರ ಹತ್ರ ಏನ್ ಮಾಡಿ ನೀವು ಪ್ರಾರ್ಥನೆ ಮಾಡಿ. ಅದರ ಚಂಚಲತ್ವ ಇಲ್ದಿರಂತ ದೇವರು ಖಂಡಿತವಾಗಿ ಏನ್ ಮಾಡ್ತಾರೆ, ನಿಮ್ಗೆ ಉತ್ತರ ಏನ್ ಮಾಡ್ತಾರೆ, ನಿಮ್ಗೆ ಕೊಟ್ಟೆ ಕೊಡ್ತಾರೆ. ದೇವರು ಖಂಡಿತವಾಗಿ ಏನ್ ಮಾಡ್ತಾರೆ, ನಿಮ್ಗೆ ಸಹಾಯ ಮಾಡ್ತಾರೆ. ಅದ್ರ ಅದಕ್ಕೆ ಒಂದು ಬ್ಯೂಟಿಫುಲ್ ಎಕ್ಸಾಂಪಲ್ ಕೊಡ್ತಾರೆ, ಶಿಷ್ಯನ್ರಿಗಳು ಅಂದ್ರೆ ಯೇಸು ಕ್ರಿಸ್ತ ಕೇಳಿದ್ ಅದರ ಲಾರ್ಡ್ ಇನ್ಕ್ರೀಸ್ ಅವರ್ ಫೈತ್ ಅಂತ ಅಂದ್ಬಿಟ್ಟು. ಅದರ ಅದೇ ನೋಡ್ಬೇಕಾರೆ ಏನ್ರಿ, ಆ ಒಂದು ಸಮುದ್ರ ಅಲ್ಲೊಲ್ಲ ಕಲ್ಲೊಲವಾಗಿ ಒಂದು ಒಂಥರ ಘೋಷಣೆ ಮಾಡ್ತಾ ಇರ್ಬೇಕಾರೆ, ಯೇಸು ಸಮ ಇದ್ಬಿಟ್ಟು ಏನ್ ಮಾಡ್ತಾರೆ, ಎಲ್ಲ ಅಲ್ಪ ವಿಶ್ವಾಸಿಗಳೇ ಅಂತ ಏನ್ ಮಾಡ್ತಾರೆ, ಸಮುದ್ರ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಸೈಲೆಂಟ್ ಮಾಡ್ತಾರೆ ಅಲ್ವರ. ಸದ್ರಬೇಕಾರೆ ಅವಾಗ ಶಿಷ್ಯನ್ಗಳು ಏನಪ್ಪ ಕೇಳ್ತಾರೆ ಅಂದ್ರೆ, ಸ್ವಾಮಿ ನಮ್ಮ ನಂಬಿಕೆ ಏನ್ ಮಾಡಿ ನೀನು ಬಲಪಡಿಸು. ಅದರ ಅದಕ್ಕೆ ಯೇಸುಕ್ರಿಸ್ತ ಎಷ್ಟೊಂದು ಸತಿ ಅದ್ಭುತ ಮಾಡ್ಬೇಕಾರೆ ಏನ್ ಕೇಳ್ತಾರೆ, ನಿನ್ಗೆ ನಂಬಿಕೆ ಇದೆಯಾ, ನಿನ್ಗೆ ಸ್ವಸ್ಥ ಆಗ್ತಂತ ನಂಬಿಕೆ ಇದೆಯಾ ಅಂತಂದ್ ಕೇಳ್ಬೇಕಾರೆ ಅವ್ರು ಏನ್ ಉತ್ತರ ಕೊಡ್ತಾರೆ, ನಂಬಿಕೆ ಇದ್ರೆ ಹೌದು ಸ್ವಾಮಿ, ಆದ್ರೆ ನಮ್ಮ ಏನಂತಾರೆ ಅಪ ನಂಬಿಕೆ ಏನ್ ಮಾಡು ನೀನು, ಏನ್ ಮಾಡು ನೀನು ಹೋಗಲಾಡ್ಸು ಅಲ್ಲರ, ನಮ್ಮ ನಂಬಿಕೆ ಏನ್ ಮಾಡು ದೃಢಪಡಿಸು ಅಂತ ಕೇಳ್ಕೊಂತಾರೆ. ಅದರ ಯೇಸು ಕ್ರಿಸ್ತು ಒಟ್ಟೋಗೋ ನೀನ್ ದೃಢಪಡಿಸ್ಕೊಂಡ್ ಬಾ ಅಂತ ಹೇಳಕ್ ಹೋಗಿಲ್ಲ. ಆದ್ರೆ ಇರಂತ ಅಲ್ಪ ನಂಬಿಕೆನ ಏನ್ ಮಾಡ್ತಾರೆ, ಇನ್ನಾ ದೃಢವಾಗಿ ರೀತಿಲಿ ಏನ್ ಮಾಡ್ತಾರೆ, ಅವ್ರಿಗೆ ಸಹಾಯ ಏನ್ ಮಾಡ್ತಾರೆ ಮಾಡ್ತಾರೆ. ಅದ್ರ ಅದೇ ರೀತಿ ನೋಡ್ಬೇಕಾರೆ ಏನ್ರಿ ಅವಾಗ ದೇವ್ರು ನಮ್ಗೆ ಏನ್ ಮಾಡ್ತಾರೆ, ಖಂಡಿತವಾಗ ನಂಬಿಕೆನ ಸ್ಟ್ರಾಂಗ್ ಮಾಡ್ಕೊಳಕ್ಕೆ ಕೃಪೆ ಕೊಡ್ತಾರೆ. ಅದ್ ಹೆಂಗ್ ಕೊಡ್ತಾರೆ ಅಂತ ಹೇಳ್ಬೇಕಾರೆ, ಇದನ್ನ ದೇವ್ರ ಮಕ್ಳಿಗೆ ಹೆಂಗ್ ಉಪಯೋಗಿಸ್ಕೊಬೇಕು ಅಂತ ಹೇಳ್ತಾರೆ ಅಲ್ಲ. ದೇವ್ರು ನಮ್ಗೆ ಕೃಪೆ ಕೊಡ್ತಾರೆ ಏನ್ರ, ನಂಬಿಕೆಗೋಸ್ಕರ ಪ್ರೇಯರ್ ಮಾಡಿದಾಗ ನಂಬಿಕೆನ ಡೆವಲಪ್ ಮಾಡ್ಕೊಳಕ್ಕೆ ಗ್ರೇಸ್ ಕೊಡ್ತಾರೆ. ಆದ್ರೆ ಇದ್ ಹೆಂಗೆ ಡೆವಲಪ್ ಮಾಡ್ಕೊಡೋದು ಅಂತ ಹೇಳ್ತಾರೆ, ಮೊದಲನೇದಾಗೇನ್ರಿ ಪ್ರಾರ್ಥನೆ ಮಾಡಕ್ ನಾವು ಅದ್ ಇಟ್ಟಿದ್ಮೇಲೆ ದೇವ್ರ ವಾಕ್ಯದಲ್ಲಿ ಇನ್ನ ದೇವ್ರ ಬಗ್ಗೆ ಅಧಿಕವಾಗಿ ತಿಳ್ಕೊಳಕ್ ಏನ್ ಮಾಡ್ತದ, ನಮ್ಮ ಒಂದು ಡೆಡಿಕೇಶನ್ ಯಾವ್ದ್ಮೇಲೆ ಇರ್ಬೇಕು ಅಂದ್ರೆ ದೇವ್ರ ವಾಕ್ಯನ ಓದೋದಲ್ಲಿ ಇರ್ಬೇಕು. ಆಮೇಲೆ ಏನ್ ಓದ್ತಿರೋ
ಅದಕ್ಕೆ ವಿಧೇಯರಾಗಿ ನಡೀ ರೀತಿಲಿ ಏನಾಗಿರ್ಬೇಕು ನಾವು ಇರಬೇಕು. ಅಂದ್ರೆ ಆತನ ಒಂದು ಕೊಟ್ಟಂತ ಏನೇ ಒಂದು ಕೆಲಸ ಇರಲಿ, ಅದರ ಸಣ್ಣ ಪುಟ್ಟ ಏನೇ ಕೆಲಸ ಇರ್ಬೋದು, ಅದರ ನಮ್ಗೆ ದೇವರು ವಾಕ್ಯನ ಕಲಿತಾ ಕಲಿತಾ ಏನ್ ಮಾಡ್ತಾರೆ, ದೇವ್ರು ನಮ್ಗೆ ಅವಕಾಶಗಳನ್ನ ಕೊಡ್ತಾರೆ. ಅದ್ರ ಅದು ಸ್ತ್ರೀ ಇರ್ಬೋದು, ಪುರುಷರು ಇರ್ಬೋದು, ಯಾರೇ ಇರ್ಬೋದು, ಏನೇ ಅವಕಾಶ ಕೊಡ್ಲಿ, ನಿನ್ನ ದೇವರ ಗುಣಗಳನ್ನ ನಾವು ವ್ಯಕ್ತಪಡಿಸಕ್ ಅವಕಾಶ ಕೊಟ್ಟವಾಗ ಅದೇನ್ ಮಾಡ್ಬೇಕು ಅಂತಂದ್ರೆ ಅದನ್ನ ಉಪಯೋಗಿಸ್ಬೇಕು. ಹೆಂಗೆ ಸಂತೋಷವಾಗಿ ಏನ್ ಮಾಡಕ್ ನಾವದನ್ನ ಅದನ್ನ ಉಪಯೋಗಿಸ್ಬೇಕು. ಈ ರೀತಿ ಕ್ರಿಸ್ತನ ಒಂದು ಗುಣಗಳನ್ನ ಬೆಳೆಸ್ಕೊಳಕ್ ನಾವೇನ್ ಮಾಡ್ಬೇಕಂತ ಪ್ರಯಾಸ ಮಾಡ್ಬೇಕು, ನಾವು ಪಡ್ಬೇಕು ಈ ತರ ಒಂದು ಆಟಿಟ್ಯೂಡ್ ಅಲ್ಲಿ. ಏನ್ರಿ ಇದು ಇನ್ ಪ್ರೋಗ್ರೆಸ್ ಡೆವಲಪ್ಮೆಂಟ್ ಇರೋ ಸ್ಟೇಜಸ್. ಅದ್ರ ಏನ್ರಿ ದೇವ್ರ ವಾಕ್ಯನ ಏನ್ರಿ ಆಸಕ್ತಿಯಿಂದ ಓದೋದು, ದೇವ್ರ ವಾಕ್ಯನ ಆಸಕ್ತಿಯಿಂದ ಓದ್ಬೇಕಾದ್ರೆ ಅನೇಕ ವಿಚಾರಗಳು ನಮ್ಗೆ ಏನಂತ ತಿಳಿಯಪಡ್ತದೆ. ಅದನ್ನ ಕ್ರಿಯೆ ರೂಪದಲ್ಲಿ ಏನ್ ಮಾಡ್ಬೇಕು ಇವಾಗ ನಾವು ತರಬೇಕು. ಹೆಂಗ್ ತರಬೇಕು ಅಂದ್ರೆ ದೇವ್ರ ನಮ್ಗೇನೋ ಒಂದು ಗ್ರ್ಯಾಂಡ್ ಆಗಿರೋಂತ ಒಂದು ಇಂತ್ರೆ ಕೆಲಸಗಳನ್ನ ಕೊಡೋದಕ್ಕೋಸ್ಕರ ವೇಟ್ ಮಾಡ್ಬಾರ್ದು. ಏನೇ ಸಣ್ಣ ಪುಟ್ಟ ಕೆಲಸ ಕೊಡ್ಲಿ, ಏನೇ ಇರ್ಬೋದು ಅದು, ಮನೆ ವಿಚಾರದಲ್ಲಿ ಮನೆ ಕೆಲಸನೇ ಇರ್ಬೋದು, ಅದರ ಆ ಒಂದ್ ಮಾಡಂತ ವಿಚಾರಗಳಲ್ಲಿ ನಮ್ಮ ಒಂದು ಆಟಿಟ್ಯೂಡ್ ಏನ್ ಮಾಡ್ಬೇಕು ಅಲ್ಲಿ ಅಲ್ಲಿ ನಮ್ಮ ದೇವರು ನಮ್ಮನ್ನ ನೋಡ್ತಾರೆ. ಅದರ ಸೊ ಏನ್ ಆಟಿಟ್ಯೂಡ್ ನೋಡ್ತಾರೆ, ನಮ್ಮ ಬಿಹೇವಿಯರ್, ನಮ್ಮ ರಿಯಾಕ್ಷನ್, ನಾವ್ ಯಾವ ತರ ವರ್ತಿಸ್ತೀರಿ ಅಂದ್ಬಿಟ್ಟು ಆ ವರ್ತನೆಗಳಲ್ಲಿ ನಮ್ಮ ಬದಲಾವಣೆ ಮಾಡ್ಕೊಂಡು ನಾವು ಕ್ರಿಸ್ತನ ಗುಣಲಕ್ಷಣಗಳು ಎಷ್ಟು ಬೆಳೆಸ್ತಾ ಇದ್ದೀರೋ ಅಂತಂದ್ರೆ ಏನಪ್ಪ ಮೀನಿಂಗ್ ಅಂತಂದ್ರೆ ಏನ್ರಿ ಅದು ನಾವು ನಂಬಿಕೆಯಿಂದ ಕ್ರಿಸ್ತನ ಒಂದು ಎಂತ ಸ್ವರೂಪದ ಬೆಳೆದಿಕ್ಕೆ ನಾವೇ ಮಾಡ್ತಿದ್ರಿ, ನಾವು ಪ್ರಯತ್ನ ಮಾಡ್ತಿದ್ರಿ ಅಂದ್ಬಿಟ್ಟಾರೆ. ಈ ತರ ನಾವು ಬೆಳೀತಾ ಹೋದಂದ್ರೆ ಖಂಡಿತವಾಗ ಅದೇನ್ ಮಾಡ್ತಾರೆ, ವಿಶಾಲವಾಗಿ ಧಾರಾಳವಾಗಿ ಏನ್ ಮಾಡ್ತಾರೆ, ಒಂದು ನಮ್ಗೆ ಪರಲೋಕಕ್ಕೆ ಏನ್ ಮಾಡ್ತಾರೆ ಎಂಟ್ರೆನ್ಸ್ ಕೊಡ್ತಾರೆ ಅಂತ ಹೇಳ್ತಾರೆ. ದಿಸ್ ಇಸ್ ದ ಏನ್ ವೇ ಟು ಎಂಟರ್ ಇನ್ ಟು ಲಾರ್ಡ್ಸ್ ಅಬೌಡ್ ದೇವ್ರ ಸನ್ನಿಧಾನ ಸೇರಿದಕ್ಕೆನ್ರೆ ಇದೇ ದೇವ್ರ ನಮ್ ಕೊಟ್ಟಂತ ಒಂದು ಎಂತ ಮಾರ್ಗ ಅದ್ ಹೇಳ್ತಾರೆ. ಇದು ದೇವ್ರ ನಮ್ ಕೊಟ್ಟಂತ ಒಂದು ಬ್ಯೂಟಿಫುಲ್ ಆಗಿರಂತ ಬ್ಲೆಸ್ಸಿಂಗ್ಸ್ ಅಂತ ಏನ್ ಮಾಡ್ತಾರೆ ಹೇಳ್ತಾರೆ. ನೋಡಿ ಅದಕ್ಕೆ ನಮ್ಮ ನೂತನ ಸೃಷ್ಟಿ ಬಗ್ಗೆ ಒಂದು ಹಾಡು ಬರೀತಾರೆ ಇಂಗ್ಲಿಷ್ ಅಲ್ಲಿ, ದ ಲೈಫ್ ಸಾಂಗ್ ಆಫ್ ದ ನ್ಯೂ ಕ್ರಿಯೇಷನ್ ಅಂತ ಹೇಳ್ತಾರೆ. ಅದನ್ನ ಓದ ನೋಡಿದ್ದೀನಿ, ಚೆನ್ನಾಗಿದೆ ಅಂತೀನಿ. ನೂತನ ಸೃಷ್ಟಿಯ ಜೀವದ ಹಾಡು. ನನ್ನ ಜೀವನವು ಕೊನೆಯಿಲ್ಲದ ಹಾಡಿನಲ್ಲಿ ಹರಿಯುತ್ತಿದೆ. ಭೂಮಿಯ ಆಕ್ರಂದನಕ್ಕಿಂತ ಮೇಲೆ ನಾನು ದೂರವಲ್ಲದ ಸವಿಯಾದ ಸಂಗೀತವನ್ನು ಕಂಡೆ. ಅದು ನೂತನ ಸೃಷ್ಟಿಯ ಜಯಕಾರ ಮಾಡುತ್ತಿದೆ. ಎಲ್ಲಾ ತರದ ಗೊಂದಲಮಯ ಹೋರಾಟದ ನಡುವೆ ಗುನುಗುನುಗಿಸುವ ಆ ಹಾಡು ಕೇಳುತ್ತಿದೆ ನನಗೆ. ನನ್ನ ಆತ್ಮದಲ್ಲಿಯೇ ಅದರ ಪ್ರತಿಧ್ವನಿಯು ಕಂಡು ಬರುತ್ತಿದೆ. ಹಾಡದೇನಾ ಹೇಗಿರಲಿ ನೋಡ್ರ. ಅದ್ ಹೇಳ್ತಾರೆ, ದ ಲೈಫ್ ಸಾಂಗ್ ಆಫ್ ದ ನ್ಯೂ ಕ್ರಿಯೇಷನ್ ಅಂತ ಹೇಳ್ತಾರೆ. ಮೈ ಲೈಫ್ ಫ್ಲೋಸ್ ಆನ್ ಇನ್ ಎಂಡ್ಲೆಸ್ ಸಾಂಗ್ ಅಬೌ ಅರ್ತ್ಸ್ ಲ್ಯಾಮೆಂಟೇಷನ್. ಐ ಕ್ಯಾಸ್ಟ್ ದ ಸ್ವೀಟ್ ನಾಟ್ ಫಾರ್ ಆಫ್ ಹಿಮ್ ದ ಟೇಲ್ಸ್ ಎ ನ್ಯೂ ಕ್ರಿಯೇಷನ್ ಥ್ರೂ ಆಲ್ ದ ಟುಮಲ್ಟ್ ಅಂಡ್ ಸ್ಟ್ರೈಫ್. ಐ ಹಿಯರ್ ದ ಮ್ಯೂಸಿಕ್ ರಿಂಗಿಂಗ್ ಇಟ್ ಫೈಂಡ್ಸ್ ಅನ್ ಎಕೋ ಇನ್ ಮೈ ಸೋಲ್ ಹೌ ಕ್ಯಾನ್ ಐ ಕೀಪ್ ಫ್ರಮ್ ಸಿಂಗಿಂಗ್ ಅಂತ ಹೇಳ್ತಾರೆ. ಅದರ ಏನಪ್ಪ ನೂತನ ಸೃಷ್ಟಿಯ ಸಾಂಗ್ ಅಂದ್ರೆ ಇದು ಸತ್ಯಕ್ಕೆ ಕಂಪೇರ್ ಮಾಡ್ತಾರೆ ನೋಡಿತೀನಿ. ಅದಕ್ಕೆ ನೋಡ್ಬೇಕ್ರೆ ನನ್ನ ಜೀವ ಏನ್ರಿ ಒಂದು ಏನ್ರಿ ಒಂದು ಅಂತ್ಯನೇ ಇಲ್ದಿರಂತ ಒಂದು ಸಂಗೀತ ಅಲ್ಲಿ ಸಂತೋಷ ಪಡ್ತಾರೆ ಅಂತ ಹೇಳ್ತಾರೆ. ಅದರ ಈ ಒಂದು ಸಂತೋಷ ಹೆಂಗಿದೆ, ಲೋಕದಂತ ಎಲ್ಲಾ ದುಃಖಗಳು ಕಷ್ಟಗಳು ಸಂಕಟಗಳಿಗಿಂತ ಮೇಲೆ ಇರುವಂತ ಏನ್ರಿ ಒಂದು ಸಂತೋಷದ ಸತ್ಯ ಅಂತ ಹೇಳ್ತಾರೆ. ಅದರ ಅದ್ ನೋಡ್ಬೇಕ್ರೆ ಏನ್ರಿ ಈ ಒಂದು ಸತ್ಯ ಏನ್ರಿ ನೂತನ ಸೃಷ್ಟಿನ ಏನ್ರಿ ಒಂದು ಒಂದು ಎತ್ತಿಡಿ ಅಂತ ಒಂದು ಏನಾಗಿದೆ ಒಂದು ಒಂದು ಹಾಡಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ಅದೇ ನೋಡ್ಬೇಕ್ರೆ ಎಲ್ಲಾ ಒಂದು ಲೋಕದಂತ ಎಲ್ಲಾ ಘರ್ಷಣೆಗಳು ಎಲ್ಲಾ ಒಂದು ಏನ್ರಿ ಗೊಂದಲಗಳಿಂದ ಏನ್ರಿ ಅದಕ್ಕಿಂತ ಏನ್ರಿ ಮೇಲೆ ಒಂದು ಇರುವಂತ ಒಂದು ಸೂಪರ್ ಆಗಿರೋಂತ ಏನ್ರಿ ಒಂದು ಹಾಡು ಅಂತ ಹೇಳ್ತಾರೆ. ಅಂದ್ರೆ ಅದೇ ನೋಡ್ಬೇಕ್ರೆ ಈ ಹಾಡ್ನ ನನ್ನ ಮನ್ಸಲ್ಲಿ ಏನ್ರಿ ಯಕೋ ತರ ನುಡಿತಾರಂತ ಒಂದು ಹಾಡ್ನ ನಾನು ಹಾಡಿದ್ರೆ ಹೇಗೆ ಇರಲಿ ಅಂತ ಹೇಳ್ತಾರೆ. ಅದೇ ನೋಡ್ಬೇಕ್ರೆ ಏನ್ರಿ ಈ ಸತ್ಯ ಅದರ ಈ ಸತ್ಯ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂದ್ರೆ ಯಾರಲ್ಲಿ ಸತ್ಯ ಹೋಗ್ತದೋ ಈ ಸತ್ಯ ತನ್ನ ಇಟ್ಕೊಳಕ್ ಯಾರ ಕೈಲಿ ಸಾಧ್ಯನೇ ಇಲ್ಲ ರೀ. ಬಾಯಿ ಬಿಟ್ಟು ಈ ಸತ್ಯನ ಹೇಳ್ಬೇಕು ಅಂತ ಬಂದೇ ಬರ್ತದೆ. ಅದರ ಅದ್ ನೋಡ್ಬೇಕ್ರೆ ಇವನ್ ದ ಡಮ್ ಶಲ್ ಸ್ಪೀಕ್ ಬೈಬಲ್ ಹೇಳ್ತಾರಲ್ಲ, ಕಿವಿಡರ ಕಿವಿಗಳು ಏನ್ ಮಾಡ್ತದೆ ಕೇಳ್ತದೆ. ಅದರ ಏನ್ರಿ ಮೂಗರು ಏನ್ ಮಾಡ್ತಾರಂತಲ್ಲಿ ಮಾತಾಡ್ತಾರೆ. ಅದಕ್ಕೆ ದೇವರು ಯಾರ ಮುಖಾಂತರ ಮಾತಾಡ್ತಾರೆ ಸತ್ಯ ಅಂತ ಹೇಳ್ಬೇಕ್ರೆ ಹೇಳ್ತಾರೆ ಪೇದೆಗಳ ಮುಖಾಂತರ ಅಂತ ಹೇಳ್ತಾರೆ. ಅದರ ಅದ್ ನೋಡ್ಬೇಕ್ರೆ ಜ್ಞಾನಿಗಳು ನಾಚಿಕೆ ಪಡಿಸೋದಕ್ಕೋಸ್ಕರ ದೇವ್ರೇನ್ ಮಾಡಿದ್ರೆ ಅಜ್ಞಾನಿಗಳನ್ನ ಲೋಕತಂತ ಪೆದ್ರನ್ನೇ ಮಾಡೋದಂತೆ ದೇವ್ರು ಆಯ್ಕೆ ಮಾಡಂತ. ಅದ್ ನೋಡ್ಬೇಕ್ರೆ ಈ ಸತ್ಯ ಸುವಾರ್ತೆ ಒಂದು ವಿಷಯದಲ್ಲಿ ನೋಡೋದಂತ ದೇವ್ರ ಎಂತ ಆಯ್ಕೊಂಡ್ ಮಾಡ ಇಂಥವನ್ನೇ ಆಯ್ಕೆ ಮಾಡಿರೋದು. ಅದರ ಏನೋ ಕೆಲ್ಸಕ್ಕೆ ಬರ್ದಿರೋರು ಮಾತಾಡಕ್ಕೆ ಬರ್ದಂತ ದೇವ್ರ ಮಕ್ಳಿಗೆ ಮುಖಾಂತರ ಮಾಡ್ತಾರೆ ಸತ್ಯಾಂಶಗಳ ಮಾತಾಡ್ತಾರೆ. ಪೀಟರ್ ಹೇಳ್ತಾರಲ್ಲ ಯೇಸುಕ್ರಿಸ್ತ ಹೇಳ್ಬೇಕ್ರೆ ಯೇಸುಕ್ರಿಸ್ತ ಅವನ ಕರಿಬೇಕನ್ ಹೇಳ್ತಾರೆ, ಬಾ ನನ್ನ ಹಿಂದೆ ಬಾ, ನಾನೇನ್ ಮಾಡ್ತೀನಿ ನಿನ್ನ ಮೀನ್ ಹಿಡಿಯೋರ್ನ ಮಾಡ್ತೀನಿ, ಮನುಷ್ಯರೆಂಬಂತ ಮೀನ್ ಹಿಡಿಯೋ ತರ ಮಾಡ್ತೀನಿ ಅಂತ ಹೇಳ್ತಾರೆ. ಅವಾಗ ಪೀಟರ್ ಇಮ್ಮೆಟರ್ ರಿಯಾಕ್ಷನ್ ಕೊಡದೆ ಅಂದ್ರೆ, ಸ್ವಾಮಿ ನಾನು ದೊಡ್ಡ ಪಾಪಿ, ನಂದು ದಯವಿಟ್ಟು ಏನ್ ಮಾಡಿ ದೂರ ಹೊಟ್ಟೋಗು. ಏನಕ್ಕೆ ಹಂಗ ಹೇಳಿದ್ದು ಅಂದ್ರೆ ಇವರು ಕ್ರಿಯೆಗಳೆಲ್ಲ ಎಷ್ಟು ಮೋಸವಾಗಿದೆ ಅಂದ್ರೆ ಯೇಸು ಕ್ರಿಸ್ತನ ಜೊತೆಗೆ ಇದ್ಬಿಟ್ರೆ ಯೇಸು ಕ್ರಿಸ್ತನ್ ಕೆಟ್ಟಸ ಬಂದ್ಬಿಡ್ತಾರೆ, ದಯವಿಟ್ಟು ಏನ್ ಮಾಡಿ ನೀವು ಬಿಟ್ಟೋಗಿ ಅಂತ ದೇವ್ರ ಆಚ್ಕೊಂಡಂತ ಮಕ್ಳುಗಳು ಅಂತವ್ರೆ. ಅದ್ರ ಅಂಥವ್ರಿಂದ ಎಂಥ ಒಂದು ಕೀರ್ತಿ ಒಂದು ಮಹಿಮೆ ದೇವ್ರು ಕೊಟ್ಟರು ಅಂತಂದ್ರೆ ಅವ್ರ ಬಾಯಿಂದ ಏನಂತಂದ್ರು ದೇವ್ರು ಅಲ್ಲರ ಅದ್ ಹೇಳ್ತಲ್ಲ, ಐ ಶಲ್ ಬ್ರಿಂಗ್ ದ ಪ್ರೇಸಸ್ ಆಫ್ ಗಾಡ್ ಫ್ರಮ್ ದ ಮೌತ್ ಆಫ್ ದ ಬೇಬ್ಸ್ ಅಂಡ್ ಚೈಲ್ಡ್.
ಎಳೆ ಮಕ್ಕಳು ಮಕ್ಳು ಕೇಳ್ತಾರೆ ಅಂತ ಮನಸ್ಸಿನಂತ ಒಂದು ಇದನ್ನ ಮಾಡ್ತಾರೆ ದೇವರು ಸ್ತೋತ್ರಗಳನ್ನ ದೇವರು ತರ್ತಾರೆ ಅಂತ ಅಂದ್ರೆ ಅದಕ್ಕೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಹೇಳ್ತಾ ಇರ್ತೀನಿ ವಾಟ್ ದೋ ಮೈ ಜಾಯ್ ಸನ್ ಕಂಫರ್ಟ್ ಡೈ ದ ಲಾರ್ಡ್ ಮೈ ಸೇವಿಯರ್ ಲಿವೆತ್ ವಾಟ್ ದೋ ದ ಡಾರ್ಕ್ನೆಸ್ ಗ್ಯಾದರ್ ಅರೌಂಡ್ ಸಾಂಗ್ ಇನ್ ದ ನೈಟ್ ಗಿವೆತ್ ನೋ ಸ್ಟ್ರಾಂಗ್ ಕ್ಯಾನ್ ಶೇಕ್ ಮೈ ಇನ್ಮೋಸ್ಟ್ ಕಮ್ ವೈಲ್ ಟು ದಟ್ ರೆಫ್ಯೂಜ್ ಕ್ಲಿಂಗ್ ಸಿನ್ಸ್ ಕ್ರೈಸ್ಟ್ ಇಸ್ ಅ ಲಾರ್ಡ್ ಆಫ್ ಹೆವನ್ ಅಂಡ್ ಅರ್ತ್ ಹೌ ಕ್ಯಾನ್ ಐ ಕೀಪ್ ಫ್ರಮ್ ಸಿಂಗ್ ಏನ್ ಬ್ಯೂಟಿಫುಲ್ ಆಗಿರೋ ಪ್ಯಾರಾಗ್ರಾಫ್ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ವಾಟ್ ದೋ ಮೈ ಜಾಯ್ಸ್ ಅಂಡ್ ಕಂಫರ್ಟ್ ಡೈ ನನ್ನ ಸಂತೋಷ ನನ್ನ ಸುಖ ನನ್ನೆಲ್ಲ ಒಂದು ಏನ್ರಿ ಆರಾಮು ನನಗಿರೋಂಥ ಸುಖ ಸಂತೋಷಗಳು ಕೊಡುವಂಥ ಎಲ್ಲ ಒಂದು ಐಶ್ವರ್ಯ ವಸ್ತು ಇದೆಲ್ಲ ಕಾರ್ಯಗಳು ಇವೆಲ್ಲ ಸತ್ತೋದ್ರೆ ಏನಂತೆ ಅದರ ನನ್ನ ಕರ್ತನೋ ಏನಾಗಿದ್ದಾನೆ ಯಾವತ್ತೋ ಸದಾಕಾಲ ಜೀವಿಸ್ತಾ ಇದ್ದಾನೆ ಅದರ ನನ್ನ ಸುತ್ತಲೂ ಬಂದ್ಬಿಟ್ಟು ಬರೀ ಕತ್ಲು ಮುಂದೆ ಏನಾಗ್ತಾರೆ ಅಂತಂದ್ಬಿಟ್ಟು ಏನೂ ಗೊತ್ತಿಲ್ಲದೆ ಇರೋ ಸಂದರ್ಭದಲ್ಲಿ ಅದರ ಏನ್ರಿ ದೇವ್ರು ನಂಗೆ ಏನ್ ಮಾಡ್ತಾರೆ ಈ ಒಂದು ಸಂಗೀತನ ಏನ್ ಮಾಡ್ತಾರೆ ದೇವ್ರು ನನ್ಗೆ ನಾ ಕತ್ಲಲ್ಲಿ ನನ್ಗೆ ಎಂತ ಉದಯ ಆಗ ರೀತಿಲಿ ಮಾಡ್ತಾರೆ ಅದರ ನನ್ನ ಸುತ್ತಲೂ ಬಂದ್ಬಿಟ್ಟು ಏನ್ರಿ ಎಷ್ಟೇ ಒಂದು ಮೋಡ ಅಥವಾ ಒಂದು ಸ್ಟ್ರಾಮ್ ಅಂತ ಹೇಳ್ತಾರೆ ಅದರ ಬಿರುಗಾಳಿ ಬೀಸ್ತಾ ಇದ್ರು ನನ್ನಲ್ಲಿರೋಂಥ ಒಂದು ಸಮಾಧಾನ ಏನ್ ಮಾಡೋಕ್ಕಾಗಲ್ಲ ಕೆಡ್ಸೋದಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಏನ್ರಿ ನಾನು ಕ್ರಿಸ್ತನ ಮತ ಒಂದು ಏನ್ರಿ ಒಂದು ಆಶ್ರಯದಲ್ಲಿ ಏನ್ ಮಾಡಿದ್ದೇನೋ ನಾನು ವಾಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಅದಕ್ಕೆ ನೋಡ್ಬೇಕ್ರಿ ಯಾಕಂದ್ರೆ ನಮ್ಮ ಕರ್ತನ ಏನ್ರಿ ಆಕಾಶಕ್ಕೂ ಭೂಮಿಗೂ ಏನ್ರಿ ಅವರು ಒಡೆಯನು ಅದರ ಹಂಗಿರ್ಬೇಕ್ರೆ ಈ ಒಂದು ಹಾಡನ್ನ ಹಾಡ್ದಿರೆ ಹಿಂಗೆ ಇರಕ್ಕೆ ಸಾಧ್ಯ ಅದರ ಯೋಚನೆ ಮಾಡಿ ಏನ್ ಮಾತ್ಕೋತ ಸಿನ್ಸ್ ಕ್ರೈಸ್ಟ್ ಇಸ್ ಅ ಲಾರ್ಡ್ ಆಫ್ ಹೆವನ್ ಅಂಡ್ ಅರ್ತ್ ಹೌ ಕ್ಯಾನ್ ಐ ಕೀಪ್ ಫ್ರಮ್ ಸಿಂಗಿಂಗ್ ಅಂತ ಹೇಳ್ತಾರೆ ಅಲ್ವರ ಯೋಚನೆ ಮಾಡಿ ನಾವೇನಾರ ಏನ್ರಿ ಈ ಒಂದು ಇಡೀ ದೇಶದಲ್ಲೇ ಇಡೀ ಲೋಕದಲ್ಲಿ ದೊಡ್ಡ ಶ್ರೀಮಂತನ ಒಂದು ಮಗ ಅಥವಾ ದೊಡ್ಡ ಶ್ರೀಮಂತನಿಗೆ ಕೇಳಿ ನಾವು ರೈಟ್ ಹ್ಯಾಂಡ್ ಆಗಿ ಕೆಲಸ ಮಾಡ್ತಾಯಿದ್ರಿ ಅಂತಂದ್ರೆ ನಮ್ಮ ಒಂದು ಬಾಡಿ ಲ್ಯಾಂಗ್ವೇಜ್ ಹೆಂಗಿರ್ತಾರೆ ನಮ್ಮ ಒಂದು ನಡವಳಿಕೆ ಹೆಂಗಿರ್ತಾರೆ ಅದರ ಏನ್ ಧೈರ್ಯವಾಗಿರ್ತೀವಿ ಅದರ ಹೇ ಲೋಕದಲ್ಲಿ ದೊಡ್ಡ ಶ್ರೀಮಂತರಪ್ಪ ನನ್ಗೆ ಯಾರಿರೋದು ನಂಗೆ ರೈಟ್ ಹ್ಯಾಂಡು ಯಾರು ನನ್ನ ಮುಟ್ಟಕ್ಕೆ ಸಾಧ್ಯನೇ ಅಂತ ಒಂದು ನಂಬಿಕೆ ಇರ್ತೀನಿ ಆ ಥರ ಹೇಳ್ತಾರೆ ಅದರ ಕ್ರೈಸ್ಟ್ ಈಸ್ ಅ ಲಾರ್ಡ್ ಆಫ್ ಹೆವನ್ ಅಂಡ್ ಅರ್ತ್ ಅದರ ಹೌ ಕ್ಯಾನ್ ಐ ಕೀಪ್ ಫ್ರಮ್ ಸಿಂಗಿಂಗ್ ಅದರ ಯೇಸುಕ್ರಿ ಸಿಂಗಿಂಗ್ ಕೊಟ್ಟರು ದೇವರು ಆಕಾಶದಲ್ಲಿ ಭೂಲೋಕದ ಸರ್ವಾಧಿಕಾರ ಕೊಟ್ಟರೆ ಇವಾಗ ಯೇಸುಕ್ರಿ ಎರಡನೇ ಬೈಕಲ್ಲಿ ಬಂದ್ಬಿಟ್ಟು ರಾಜಾಧಿಕಾರನ ವಹಿಸ್ಕೊಂಡು ರಾಜ ಆಡಳಿತನ ಶುರು ಮಾಡ್ತಾರೆ ಸಂದರ್ಭದಲ್ಲಿ ನಮ್ಮ ನಂಬಿಕೆ ಹೆಂಗಿರ್ಬೇಕು ಕ್ರಿಸ್ತನ ಮೇಲೆ ಸಂಪೂರ್ಣವಾಗಿ ಏನಾಗಿರ್ಬೇಕು ಹಂಗಿರ್ಬೇಕಾದ್ರೆ ಈ ಸತ್ಯನ ಹಾಡ್ದಿರೋದಕ್ಕೆ ಹಿಂಗೆ ಸಾಧ್ಯ ಲಾಸ್ಟ್ ಪ್ಯಾರಾಗ್ರಾಫ್ ಹೇಳ್ತಾ ನೋಡ್ತೀನಿ ಐ ಲಿಫ್ಟ್ ಮೈ ಐಸ್ ದ ಕ್ಲೌಡ್ಸ್ ಗ್ರೋಸ್ ಥಿನ್ ಐ ಸಿ ದ ಬ್ಲೂ ಅಬೌವ್ ಇಟ್ ಅದರ ಆ್ಯಂಡ್ ಡೇ ಬೈ ಡೇ ದಿಸ್ ಪಾತ್ವೇ ಸ್ಮೂತ್ಸ್ ಸಿನ್ಸ್ ಫಸ್ಟ್ ಐ ಲರ್ನ್ ಟು ಲವ್ ಇಟ್ ದ ಪೀಸ್ ಆಫ್ ಕ್ರೈಸ್ಟ್ ಮೇಕ್ಸ್ ಫ್ರೆಶ್ ಮೈ ಹಾರ್ಟ್ ಎ ಫೌಂಟೇನ್ ಎವರ್ ಸ್ಪ್ರಿಂಗಿಂಗ್ ಆಲ್ ಥಿಂಗ್ಸ್ ಆರ್ ಮೈನ್ ಸಿನ್ಸ್ ಐ ಆಮ್ ಹಿಸ್ ಹೌ ಕ್ಯಾನ್ ಐ ಕೀಪ್ ಫ್ರಮ್ ಸಿಂಗಿಂಗ್ ಅದ್ರ ಹೇಳ್ತಾರೆ ಇಫ್ ಐ ಲಿಫ್ಟ್ ಮೈ ಐಸ್ ದ ಕ್ಲೌಡ್ಸ್ ಗ್ರೋ ಥಿನ್ ಅದರ ಈ ಸುತ್ತಲೂ ನೋಡ್ತಾ ಇದ್ರೆ ಬರೀ ಮೋಡಗಳು ಕಾರ್ಗತ್ಲು ಕಾಣಿಸ್ತದೆ ಆದ್ರೆ ಕಣ್ಣೆತ್ತು ನೋಡಿದ್ರೆ ಏನಾಗ್ತದೆ ಇದು ಇದು ಬರ್ತಾ ಬರ್ತಾ ಮೇಘಗಳು ತುಂಬಾ ತೆಳ್ಳಕ್ಕೆ ಆಗ್ಬಿಡ್ತಾರೆ ಏನಂತದ ಏನ್ ಬಾರ ಅಂತ ಅನ್ಸದ ಯಾಕೆಂದ್ರೆ ಅದ್ರ ಮೇಲೆ ಏನಿದೆ ಒಂದು ಸಂತೋಷ ಇದೆ ಅಂತಂದ್ಬಿಟ್ಟು ಅಂದ್ರೆ ಅದೇ ನೋಡ್ಬೇಕಾದ್ರೆ ಏನ್ರಿ ಈ ತರ ನೋಡ್ತಾ ಏನಾಗ್ತದೆ ಅಂದ್ರೆ ನಮ್ಮ ದಿನನಿತ್ಯ ಮಾರ್ಗ ಏನಾಗ್ತದೆ ಹೋಗ್ತಾ ಇಕ್ಕಟ್ಟದ ಮಾರ್ಗ ತುಂಬಾ ಬಹಳ ಸ್ಮೂತ್ ಆಗ್ಬಿಡ್ತದೆ ಅಲ್ವರ ಏನ್ರಿ ಮೊದಲಕ್ಕಿಂತ ಏನಾಗ್ತಾರೆ ಇವಾಗ ಇನ್ನ ತುಂಬಾ ಸ್ಮೂತ್ ಆಗ್ಬಿಡ್ತಾರೆ ಅಂತ ಹೇಳ್ತಾರೆ ಅದೇ ನೋಡ್ಬೇಕ್ರೆ ಈ ತರ ಕ್ರಿಸ್ತನ ಸಮಾಧಾನ ನನ್ನ ಮನ್ಸಲ್ಲಿ ಏನಾಗ್ತದೆ ಯಾವತ್ತೋ ಇರೋದ್ರಿಂದ ಏನಾಗ್ತದೆ ಅಂತಂದ್ರೆ ಏನ್ರಿ ಇದು ಒಂದು ನಮ್ಮ ಮನ್ಸಲ್ಲಿ ಏನಂತಾರೆ ಒಂದು ಒಂದು ಬುಗ್ಗೆ ತರ ಹೋಗ್ತಾ ಇರ್ತಾರೆ ಅದ್ ನೋಡ್ಬೇಕ್ರೆ ಏನ್ರಿ ಈ ತರ ಏನ್ರಿ ಎಲ್ಲವೋ ಏನಾಗಿದೆ ಕ್ರಿಸ್ತನ ಮುಖಾಂತರ ನಂದಾಗಿರೋದ್ರಿಂದ ಆತನ ಒಂದು ಸಂಗೀತವನ್ನು ಹಾಡಿದ ಹೇಗೆ ಇರಲಿ ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ನನ್ನ ಕರ್ತನಲ್ಲಿ ಪ್ರೀತಿ ಅಂತ ಸರ್ವ ಸರ್ವಣ ಎಷ್ಟು ಒಂದು ಬ್ಯೂಟಿಫುಲ್ ಆಗಿ ಬರ್ತದಂತ ಒಂದು ಚಾಪ್ಟರ್ ಅದರ ಸೊ ನಮ್ಮ ನಂಬಿಕೆಗೆ ಏನೊಂದು ಪ್ರತಿಫಲ ದೇವ್ರು ನಮ್ಗೆ ಕೊಟ್ಟಿರೋಂಥ ಒಂದು ಸಂತೋಷಗಳ ಬಗ್ಗೆ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅದನ್ನ ನೋಡ್ಬೇಕಾದ್ರೆ ಏನ್ರಿ ಸಿಕ್ಸ್ತ್ ವಾಲ್ಯೂಮ್ ಅದರ ಈ ಚಾಪ್ಟರ್ ಎಂಡ್ ಆಗ್ತಾರೆ ನಾವು ಬರೋ ದಿನಗಳಲ್ಲಿ ಏನ್ ಮಾಡೋಣ ನೆಕ್ಸ್ಟ್ ಒಂದು ಸಿಕ್ಸ್ತ್ ವಾಲ್ಯೂಮ್ ಬೇರೆ ಚಾಪ್ಟರ್ ನೀವು ಮಾಡೋಣ ನಾವು ಕಂಟಿನ್ಯೂ ಮಾಡಿ ನಾವು ನೋಡೋಣ ಅದರ ಸೊ ದೇವ್ರ ವಾಕ್ಯಗಳನ್ನ ಆಶೀರ್ವದಿಸ್ಲಿ ಅದೇ ತರ ನಿಮ್ ಎಲ್ಲಾರ್ದು ಏನ್ ಮಾಡ್ಲಿ ದೇವ್ರ ಕೃಪೆ ಕೊಟ್ಟು ನಡ್ಸ್ಕೊಡ್ಲಿ ಕೊನೆಯದಾಗಿ ನಾವೇನ್ ಮಾಡೋಣ ಒಂದು ಪ್ರಾರ್ಥನೆ ಮಾಡಿ ನಿಮ್ ಮುಕ್ತಾಯ ಮನ ಯಾರಿಗಾರ ಸಂದೇಹಗಳಿದೆಯಾ ಯಾರಿಗಾರ ಡೌಟ್ಸ್ ಏನೇ ಇದೆಯಾ ಓಕೆ ಸರಿ ಹಂಗಾದ್ರೆ ನಾವೇನ್ ಮಾಡೋಣ ಒಂದು ಪ್ರೇಯರ್ ಮಾಡಿ ನಾವು ಮುಗಿಸೋಣ ನಮ್ಮ ಮಧ್ಯದಂತ ವಿಜಯ ಪ್ರತಾಪ್ ಬ್ರದರ್ ಪ್ರಾರ್ಥನೆ ಮಾಡಕ್ ಆಗ್ತದ ಥ್ಯಾಂಕ್ ಯು ಬ್ರದರ್ ಸುಜ್ಞಾನ ಶ್ರೇಷ್ಠನು ಅತಿಶಯ ಅನ್ನುವ ಚನಾಪರನು ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂತಹ ಪರಲೋಕದ ನಮ್ಮ ತಂದೆಯಾದ ದೇವರೇ ಸ್ವಾಮಿ ನಿಮ್ಮ ಅಪಾರವಾದಂತಹ ಪ್ರೀತಿ ಕೃಪೆ ಕರುಣೆಗಳಿಂದ ನಮ್ಮನ್ನ ಈವರೆಗೂ ಜೀವಿತರ ಸಂಖ್ಯೆಯಲ್ಲಿ
ಈ ರಾತ್ರಿ ವೇಳೆಯಲ್ಲಿ ಸ್ವಾಮಿ ನೀನು ಆಯ್ದುಕೊಂಡಂತ ಒಂದು ಚಿಕ್ಕ ಗುಂಪಾದ ಮಕ್ಕಳನ್ನ ಈ ರೀತಿಯಾಗಿ ಒಟ್ಟಾಗಿ ಸೇರಿಸ ಸ್ವಾಮಿ, ನಾವು ಕಲಿಯುವಂತೆ ಅದನ್ನ ತಿಳಿದುಕೊಳ್ಳುವಂತೆ ಅದರಲ್ಲಿ ನಾವಿದ್ದೇವೆ ಅನ್ನುವಂಥದ್ದನ್ನ ನಮಗೆ ನೆನಪು ಮಾಡಿ ಕೊಡುತ್ತಾ ಇರುವುದಕ್ಕಾಗಿ ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ತಂದೆಯೇ. ನಂಬಿಕೆಯ ವಿಷಯವಾದಂತ ಮೂಢನಂಬಿಕೆಯ ವಿಷಯವಾದಂತ ಎಲ್ಲಾ ಸಂಗತಿಗಳನ್ನ ಸ್ವಾಮಿ ನೀನು ನಿಮ್ಮ ಭಕ್ತರ ಮುಖಾಂತರವಾಗಿ ನಮಗೆ ತಿಳಿಸಿಕೊಟ್ಟು ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಜೀವಿಸಬೇಕು ಅನ್ನುವಂಥದ್ದನ್ನ ಸ್ವಾಮಿ ನಮಗೆ ನಿನ್ನ ವಾಕ್ಯಗಳ ಮುಖಾಂತರವಾಗಿ ತಿಳಿಯಪಡಿಸ್ತಾ ಇರುವುದಕ್ಕಾಗಿ ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ತಂದೆಯಾದ ದೇವರೇ, ಈ ದಿನ ಕೊಟ್ಟಂತ ಈ ಸಂಪುಟ ಅಭ್ಯಾಸದಲ್ಲಿ ಸ್ವಾಮಿ ನೀನು ತೋರಿದಂತ ಮಹಾಕೃಪೆಗಾಗಿ ಸ್ತೋತ್ರವಾಗಲಿ ಕರ್ತನೆ. ಇವುಗಳನ್ನು ನಾವು ಮರೆಯದೆ ಸ್ವಾಮಿ, ಇವುಗಳನ್ನು ನಾವು ಸದಾ ನೆನಪು ಮಾಡಿಕೊಂಡು ಅದರಂತೆ ನಾವು ನಡೆಯುವ ಹಾಗೆ ಇಲ್ಲಿ ನೆರೆದಿರತಕ್ಕಂತ ಪ್ರತಿಯೊಬ್ಬ ಸಹೋದರ ಸಹೋದರಿಗಳನ್ನ ಕೂಡ ನೀವು ಆಶೀರ್ವದಿಸಬೇಕಾಗಿ ನಿಮ್ಮನ್ನು ಬೇಡಿಕೊಳ್ಳುತ್ತೇವೆ ತಂದೆಯೇ. ಅಪ್ಪ ಕರ್ತನೆ, ನಾವು ನಿಮ್ಮಿಂದ ಹೊಂದದೇ ಇರುವಂತದ್ದು ಒಂದೂ ಇಲ್ಲ ಸ್ವಾಮಿ, ಸಕಲವನ್ನು ನೀವು ನಮಗೆ ದಯಪಾಲಿಸಿ ಕೊಟ್ಟಿದ್ದೀರಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರವಾಗಲಿ. ಮನುಷ್ಯ ಮಾತ್ರದವರು ಸ್ವಾಮಿ, ನಾವು ಬಲಹೀನರು, ಆದಾಗ್ಯೂ ಕೂಡ ನಾವು ನಿನ್ನ ಬಲವನ್ನೇ ಆಶ್ರಯಿಸಿಕೊಂಡು ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವೆ ಸ್ವಾಮಿ. ನಿಮ್ಮ ಪ್ರೀತಿ, ನಿಮ್ಮ ಮಮತೆ, ನಿಮ್ಮ ನಡೆಸುವಿಕೆ ನಮಗೆ ಅಪಾರವಾಗಿ ದೊರಕುತ್ತಾ ಇರುವುದಕ್ಕಾಗಿ ಸ್ವಾಮಿ ನಿಮ್ಮ ನಾಮಕ್ಕೆ ಕೋಟ್ಯಾನುಕೋಟಿ ಸ್ತೋತ್ರವನ್ನ ಸಲ್ಲಿಸುವವರಾಗಿದ್ದೇವೆ. ಅಪ್ಪ ಕರ್ತನೆ, ವಾಕ್ಯವನ್ನ ಹಂಚಿದಂತ ರಹಸ್ಯಗಳನ್ನ ಬಿಡಿಸಿ ಹೇಳ್ತಾ ಇರ್ತಕ್ಕಂತ ನಿಮ್ಮ ಪ್ರಿಯ ಸೇವಕರನ್ನ ಸ್ವಾಮಿ, ನಮ್ಮ ಪ್ರಿಯ ಸೇವಕರನ್ನ ಹೆಚ್ಚಾಗಿ ಆಶೀರ್ವದಿಸಬೇಕೆಂಬುದಾಗಿ ಬೇಡಿಕೊಳ್ಳುತ್ತೇವೆ. ಅವರ ಕುಟುಂಬ ವರ್ಗದವರನ್ನ ಎಲ್ಲರನ್ನ ಆಶೀರ್ವದಿಸು ಸ್ವಾಮಿ. ನಿನ್ನ ವಾಕ್ಯಗಳನ್ನ ನಮಗೆ ಅವರು ಉಣಬಡಿಸ್ತಾ ಇದ್ದಾರೆ, ಅದಕ್ಕಾಗಿ ಸ್ತೋತ್ರವಾಗಲಿ. ಅನೇಕ ಆತ್ಮಗಳು ಸ್ವಾಮಿ ನಿನ್ನ ಬಳಿಗೆ ಅವರು ಕರೆತರುವಂತ ಒಂದು ಜವಾಬ್ದಾರಿಯನ್ನು ಅವರಿಗೆ ನೀನು ವಹಿಸಿದ್ದಿ. ಅದನ್ನ ಅವರು ಸ್ವಾಮಿ ಶ್ರದ್ಧೆ ಭಕ್ತಿ ಆಸಕ್ತಿಯಿಂದ ಮಾಡುತ್ತಾ ಇದ್ದಾರೆ ಸ್ವಾಮಿ, ಅದಕ್ಕಾಗಿ ಸ್ತೋತ್ರವಾಗಲಿ. ವಾಕ್ಯಗಳನ್ನ ಹೇಳಿದಂತ ಎಲ್ಲಾ ಸಹೋದರ ಸಹೋದರಿಯರನ್ನ ಮಕ್ಕಳನ್ನ ಸ್ವಾಮಿ ನೀನು ಆಶೀರ್ವದಿಸಪ್ಪ. ಅವರಿಗೆ ಬೇಕಂತ ಎಲ್ಲಾ ರೀತಿಯ ಆಶೀರ್ವಾದಗಳನ್ನ, ಈ ಲೋಕದ ಜೀವಿತಕ್ಕೆ ಬೇಕಂತ ಎಲ್ಲಾ ರೀತಿಯ ಅನುಕೂಲವನ್ನು ಅವರಿಗೆ ಒದಗಿಸಿಕೊಟ್ಟು ಕಾಪಾಡು. ಅದೇ ರೀತಿ ಸ್ವಾಮಿ ಅವರು ಆತ್ಮಿಕವಾಗಿಯೂ ಹೆಚ್ಚಾದಂತ ರೀತಿಯಲ್ಲಿ ಬೆಳೆಯುವ ಹಾಗೆ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವದಿಸಿ ಕಾಪಾಡು. ಎಲ್ಲಾ ದಿವಸಗಳಲ್ಲಿ ಹೀಗೆ ಒಟ್ಟಾಗಿ ಸೇರಿ ನಿನ್ನ ವಾದ ಮಕ್ಕಳಾಗಿ ಲೋಕದಲ್ಲಿ ಜೀವಿಸುವಂತೆ ಪ್ರತಿಯೊಬ್ಬೊಬ್ಬರನ್ನ ನಡೆಸ ಬೇಕಾಗಿ ನಿಮ್ಮ ಒಬ್ಬನೇ ಮಗನು ನಮ್ಮ ರಕ್ಷಕನಾದ ಯೇಸು ಸ್ವಾಮಿ ದಿವ್ಯವಾದ ಹೆಸರಿನಲ್ಲಿ ಅತಿ ವಿನಯದಿಂದಲೂ ತಾಳ್ಮೆಯಿಂದಲೂ ಪ್ರಾರ್ಥಿಸುತ್ತೇವೆ ತಂದೆಯೇ. ಆಮೆನ್ ಆಮೆನ್. ಎಲ್ಲರಿಗೂ ನಮಸ್ಕಾರ. ನಮಸ್ತೆ ಬ್ರದರ್. ತುಂಬಾ ಸಂತೋಷ ನೀವೆಲ್ಲ ಜಾಯ್ನ್ ಆಗಿದ್ಕೆ. ಅನು ಸಿಸ್ಟರ್ ತುಂಬಾ ಥ್ಯಾಂಕ್ಸ್ ಬಂದಿದ್ಕೆ. ಹೇಗಿದ್ದೀರಾ, ಆರೋಗ್ಯ ಎಲ್ಲ ಹೇಗಿದೆ? ಪರವಾಗಿಲ್ಲ ಬ್ರದರ್, ಸ್ವಲ್ಪ ರೆಸ್ಟ್ ಅಲ್ಲಿ ಇದೀನಲ್ಲ, ಅದ ಇನ್ನು ತೋರಿಸ್ಬೇಕು ಇವಾಗ. ನೆಕ್ಸ್ಟ್ ನಾಳೆ ನಾಳೆದ್ರಿಂದ ಮತ್ತೆ ಬೇರೆ ಕಡೆ ತೋರಿಸೋಣ ಅಂತಿದೀವಿ, ಕೊಲಂಬಿಯಾ ಏಷ್ಯಾದಲ್ಲಿ ತೋರಿಸೋಣ ಅಂತಿದೀವಿ. ಓಕೆ ಓಕೆ ಸ್ಟಾರ್, ಏ ಮರಿ ಮಾಡಿ, ದೇವ್ರು ನಿಮ್ಗೆ ಒಳ್ಳೆ ಆರೋಗ್ಯ ಕೊಡ್ತಾರೆ. ಎಲ್ಲರೂ ಪ್ರೇಯರ್ ನೆನ್ಸ್ಕೊಳ್ಳಿ. ಅನು ಸಿಸ್ಟರ್ ಎಷ್ಟೋ ಆರೋಗ್ಯದಲ್ಲಿ ಇಂಪ್ರೂವ್ ಆಗಿದ್ದಾರೆ, ಅದೇ ತರ ನಮ್ಮ ಯೋಗೇಶ್ ಬ್ರದರು, ಆಮೇಲೆ ದಿವ್ಯಾ ಸಿಸ್ಟರ್ ಮಂಗಳೂರಿಂದ, ಆಮೇಲೆ ನಮ್ಮ ವಿಜಯ ಸಿಸ್ಟರ್, ಅವ್ರನ್ನೆಲ್ಲ ನೀವು ಮಾಡಿ ನೀವು ಪ್ರಾರ್ಥನೆ ನೆನ್ಸ್ಕೊಳ್ಳಿ. ಸುಜಾತ ಸಿಸ್ಟರ್ ನಮಸ್ಕಾರ, ಹೇಗಿದ್ದೀರಾ? ಸಂತೋಷ ಸಿಸ್ಟರ್. ಆಮೇಲೆ ಸುಗುಣ ಸಿಸ್ಟರ್ ನಮಸ್ಕಾರ. ನಮಸ್ತೆ ಸರ್, ಎಲ್ಲಾನು ಕೇಳಿದೆ ಅಂತಂದ್ರೆ ಆಮೇಲೆ ಹೇಳ್ತೀನಿ. ನಮ್ಮ ಪ್ರಭಾ ಸಿಸ್ಟರ್ಗು ನಮಸ್ಕಾರ, ವಿಜಯ ಸಿಸ್ಟರ್ಗು ನಮಸ್ಕಾರ, ಎಸ್ಆರ್ ಸಿಸ್ಟರ್ ನಮಸ್ಕಾರ. ನಮಸ್ತೆ ಬ್ರದರ್. ನಮಸ್ಕಾರ ಸಿಸ್ಟರ್. ನಮ್ಮ ಇನ್ನೊಬ್ರು ಎಸ್ಆರ್ ಸಿಸ್ಟರ್ ಕೂಡ ಮೊಬೈಲ್ ಅಲ್ಲಿ ಜಾಯ್ನ್ ಆಗಿದ್ದಾರೆ, ಅವ್ರಿಗೂ ನಮಸ್ಕಾರ. ಓಕೆ, ಥ್ಯಾಂಕ್ ಯು ಎವ್ರಿಬಡಿ. ಪೂರ್ಣಿಮಾ ಸಿಸ್ಟರ್ ನಮಸ್ಕಾರ, ನಮಸ್ಕಾರ. ವೀರಭದ್ರ ಬ್ರದರ್ ನಮಸ್ಕಾರ. ಓಕೆ ಬಾಯ್ ಬ್ರದರ್. ಬಾಯ್ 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 ಬಾಯ್.